ಎಲ್ಲರಿಗೂ ನಮಸ್ಕಾರ. ಸಂಸ್ಕೃತ ಕವಿಗಳ ಕೃಷ್ಣಕಾವ್ಯ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಆದರದ ಸ್ವಾಗತ. ನಿನ್ನೆ ಸುಮಾರು 2 ಗಂಟೆಗಳ ಹೊತ್ತು ನಾವು ಕೃಷ್ಣ ದರ್ಶನದಲ್ಲಿ ಮುಳುಗಿದ್ವಿ. ನಿನ್ನೆ ಮಾತಾಡ್ತಾ ಡಾಕ್ಟರ್ ಗಣೇಶ್ ಅವರು ಕೊಳಲಿಗೆ ಇರುವಂಥ ಒಂದು ಸೌಭಾಗ್ಯದ ಬಗ್ಗೆ ಹೇಳಿದರು. ಸದಾ ಕೃಷ್ಣನ ತುಟಿಯಲ್ಲಿ ಮತ್ತು ಕಟಿಯಲ್ಲಿ ಇರುವಂಥ ಸೌಭಾಗ್ಯ ಕೊಳಲಿನದು ಅಂತ. ಅಂಥ ಸೌಭಾಗ್ಯ ನಮಗೆ ಸಿಗದೆ ಹೋದರೂ ಆ ಕೊಳಲನ್ನು ಕೇಳುವಂಥ ಸೌಭಾಗ್ಯ ಇವತ್ತು ಕೃಷ್ಣನೇ ನಮಗೆ ಕರುಣಿಸಿದ್ದಾನೆ. ನಿನ್ನೆಗಿಂತ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ಸೇರ್ಪಡೆ ಆಗಿದೆ. ಇವತ್ತು ಡಾಕ್ಟರ್ ಗಣೇಶ್ ಅವರು ಮತ್ತು ಶಶಿಧರ್ ಅವರ ಜೊತೆ ವೇದಿಕೆಯನ್ನು ಅಲಂಕರಿಸಿರುವ ಶ್ರೀಯುತ ವೇಣುಗೋಪಾಲ್ ಅವರು ಕೊಳಲಿನ ಮೂಲಕ ಅವರು ಕೃಷ್ಣನನ್ನು ಇವತ್ತು ನಮ್ಮ ಪಾಲಿಗೆ ದರ್ಶನ ಮಾಡಿಕೊಡ್ತಾ ಇದ್ದಾರೆ. ಶ್ರೀಯುತ ವೇಣು ಅವರು KS ಗೋಪಾಲಕೃಷ್ಣನವರ ಹತ್ತಿರ ಅವರು ಅಭ್ಯಾಸವನ್ನು ಮಾಡಿದಂಥವರು. ಗೋಪಾಲಕೃಷ್ಣನ ಕೈಯಲ್ಲಿ MS ಶ್ರೀನಿವಾಸ ಮೂರ್ತಿಗಳ ಹತ್ತಿರ ಆರಂಭದ ಅಭ್ಯಾಸ, ನಂತರ KS ಗೋಪಾಲಕೃಷ್ಣನವರ ಹತ್ತಿರ ಅವರ ಕೈಯಲ್ಲಿ ವೇಣುವಾಗಿ ಈಗ ಸ್ವತಃ ತಾವೇ ವೇಣುಗೋಪಾಲರಾಗಿದ್ದಾರೆ. ಈ ಒಂದು ಸೇರ್ಪಡೆ ನಮಗೆ ಅನಿರೀಕ್ಷಿತವಾಗಿ ನಿನ್ನೆ ಮಧ್ಯಾಹ್ನ ಈ ರೀತಿಯ ಒಂದು ಆಲೋಚನೆ ಬಂತು. ಊಟ ಮಾಡ್ತಿದ್ದಾಗ ಉಪಾಧ್ಯಾಯರು ಅವರು ಊಟ ಮಾಡಲಿಲ್ಲ, ಹಾಗಾಗಿ ಹಸಿದು ಬ್ರಾಹ್ಮಣನ ಮಾತಾಡಿಸ್ಬಾರ್ದು ಅಂತ ಹೇಳ್ತಾರಲ್ಲ, ಹಾಗೇನೋ ಅವರಿಗೆ ಆ ಸಮಯದಲ್ಲಿ ಮಾತಾಡಿಸ್ತಾ ಇದ್ದಾಗ ಅವರು ತಕ್ಷಣ ಈ ರೀತಿ ಒಂದು ಸೇರ್ಪಡೆ ಆದರೆ ಹೇಗಿರುತ್ತೆ ಅಂತ ಕೇಳಿದ್ರು. ಅದು ಇವತ್ತು ಬೆಳಿಗ್ಗೆ ತನಕ ಹಾಗೂ ಈಗ ಬೆಳಿಗ್ಗೆ ಅದು ಅಂತಿಮವಾಗಿ ಅದು ನಿರ್ಣಯ ಆಗಿ ಈ ಒಂದು ಸೇರ್ಪಡೆ ಆಗಿದೆ. ಇದು ಒಂದು ವಿಶೇಷವಾದ ನಮ್ಮ ಒಂದು ಬಯಸದೆ ಬಂದ ಭಾಗ್ಯ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಕೂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಲಿಕ್ಕೆ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು, ಶಶಿಧರ್ ಅವರು ಮತ್ತು ವೇಣುಗೋಪಾಲ್ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ದಿನದ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂಥೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅಭಿಜ್ಞಾನದ ಪರವಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಬರ್ಹಿಬರ್ಹ ನಮಸ್ತುಭ್ಯಂ ಭ್ರಾತಸ್ತೆ ಭೂತಿರೀದೃಶಿ ಯೋ ವೇದೈರುಹ್ಯತೆ ಮೂರ್ಧ್ನಾ ಮೂರ್ಧ್ನಾ ತೇನ ತ್ವಮುಹ್ಯಸೆ. ಇದು ನಮ್ಮ ಮಧ್ಯೆ ನಮ್ಮ ಸುಕೃತದಿಂದ ಇರುವ ಈ ಹೊತ್ತಿನ ಈ ಕಾಲದ ಸಂಸ್ಕೃತದ ವರಕವಿ ಡಾಕ್ಟರ್ ಶಂಕರ್ ಬರೆದ ಪದ್ಯ. ಕೃಷ್ಣನ ನವಿಲುಗರಿಯ ಬಗ್ಗೆ ಆ ಮಂಗಳಾಚರಣದಿಂದ ಆರಂಭ ಮಾಡ್ತಾ ಇದ್ದೀನಿ. ಬರ್ಹಿಬರ್ಹ ನಮಸ್ತುಭ್ಯಂ ಭ್ರಾತಸ್ತೆ ಭೂತಿರೀದೃಶಿ. ನವಿಲುಗರಿಯೇ ಅಣ್ಣ, ನವಿಲುಗರಿ ನಿನಗೆ ನನ್ನ ನಮಸ್ಕಾರ. ನಿನ್ನ ಸೌಭಾಗ್ಯ ಎಂಥ ಅಸಾಧಾರಣವಾದದ್ದು. ಯಾಕೆಂದರೆ ಯೋ ವೇದೈರುಹ್ಯತೆ ಮೂರ್ಧ್ನ ಮೂರ್ಧ್ನಾತೇನ ತ್ವಮುಹ್ಯಸೆ. ಯಾರನ್ನು ವೇದಗಳು ತಮ್ಮ ತಲೆಯ ಮೇಲೆ ಹೊತ್ತಿವೆಯೋ ಅವನು ನಿನ್ನನ್ನು ತನ್ನ ತಲೆಯ ಮೇಲೆ ಹೊತ್ತಿದ್ದಾನೆ. ಇನ್ನು ಅದಕ್ಕಿಂತ ವಿಶೇಷ ಇನ್ನು ಏನು ಕಾಣಬೇಕಾಗಿದೆ ಅಂತ ಹೇಳಿಬಿಟ್ಟು ನಿನ್ನೆ ಕೊಳಲಿನ ಬಗ್ಗೆ ಬಂತು. ಅದಕ್ಕೆ ಇಂದು ಕೃಷ್ಣನ ಸಂಕೇತದಲ್ಲಿ ಒಂದು ಕೊಳಲು ಒಂದು ನವಿಲುಗರಿ ಎರಡು ಸಾಕು. ಇನ್ಯಾವುದೂ ಬೇಕಿಲ್ಲ ಕೃಷ್ಣನ ತೋರಿಸೋದಕ್ಕೆ. ಅವನ ಮುಖವೂ ಬೇಕಾಗಿಲ್ಲ, ಅವನ ಕಾಲು ಬೇಕಾಗಿಲ್ಲ, ಆ ಥರದ ಸ್ಥಿತಿ. ಅದಕ್ಕಾಗಿ ನೀಲಕಂಠ ಜಯಂತಿ ನೀಲಕಂಠಾಸ್ಥೆ ಯಚ್ಚಿಖಂಡ ದಿಧೀರ್ಷಯ ಶಂಕೆ ಬ್ರಹ್ಮ ನಿರಾಕಾರಂ ವಲ್ಲವಾಕಾರತಾ ಮಗಾತ್. ಇದು ಆ ನಮ್ಮ ಕವಿ ಶಂಕರನದೇ ಪದ್ಯ. ಜಯಂತಿ ನೀಲಕಂಠಾಸ್ಥೆ ಯಚ್ಚಿಖಂಡ ದಿಧೀರ್ಷಯ. ನನಗೆ ನವಿಲುಗಳ ಬಗ್ಗೆ ಗೌರವ ಇದೆ, ಅವುಗಳ ಜಯವಾಗಲಿ ಅಂತ ನಾನು ಹಾರೈಸ್ತೀನಿ. ಯಾಕೆಂದರೆ ಈ ನವಿಲುಗರಿಯನ್ನು ತನ್ನ ತಲೆಯ ಮೇಲೆ ತಳೆಯಬೇಕು ಅಂತ ನಿರಾಕಾರವಾದ ಬ್ರಹ್ಮ ಈ ಸುಂದರವಾಗಿ ಕೃಷ್ಣ ರೂಪದಲ್ಲಿ ಸಾಕಾರವಾಯಿತು ಅಂತ. ನಮ್ಮ ಭಾರತದ ರಾಷ್ಟ್ರಪಕ್ಷಿ ನವಿಲು. ಆ ನವಿಲು ಮತ್ತೊಂದು ಸ್ವಾರಸ್ಯ ಏನೆಂದರೆ ಜಿತೇಂದ್ರಿಯತ್ವಕ್ಕೆ ಸಂಕೇತ ಅಂತ ಹೇಳ್ತಾರೆ. ಅದು ನಮ್ಮ ಕವಿ ಸಮಯಗಳಲ್ಲಿ ಒಂದು.
ಹಾಗಾಗಿ ನವಿಲಿನ ಮೂಲಕ ಬ್ರಹ್ಮಚರ್ಯವನ್ನು, ಕೊಳಲಿನ ಮೂಲಕ ಪ್ರೀತಿಯನ್ನು ತೋರಿಸ್ತಾ ಇದ್ದಾನೆ. ಸಾಮಾನ್ಯವಾಗಿ ವೈರಾಗ್ಯ ಮತ್ತು ಭೋಗ ಒಟ್ಟಿಗೆ ಇರೋದಿಲ್ಲ ಅಂತ. ಇದು ಗಾಂಧರ್ವ ವೇದ ಸಂಗೀತ, ಅದು ಇರುತ್ತೆ, ಪರಮ ವೈರಾಗ್ಯವಾದಂತಹದ್ದು ಅದು ಇರುತ್ತೆ. ನವಿಲುಗರಿಗಿರುವ ಬಣ್ಣ ಬೆಡಗು ವಿಲಾಸ ನೋಡಿದ್ರೆ ಇದು ಅಪ್ಪಟ ಹಾದಿ ಬೀದಿ ರಸಿಕ ಅಂತ ಕರೀಬೇಕು. ಆದರೆ ಅದರೊಳಗೆ ಅಂತರ್ಗತವಾದದ್ದು ಪರಮ ವೈರಾಗ್ಯ. ಈ ದ್ವಂದ್ವಗಳನ್ನು ಸಮಾಹಾರ ಮಾಡಿ ನಿರ್ಗುಣ ಬ್ರಹ್ಮ ಸಗುಣವಾಗುವ ಸೊಗಸನ್ನು ಕಾಣಿಸ್ತಾ ಇರೋದು ಶಂಕರನ ಒಂದು ವೈಶಿಷ್ಟ್ಯ. ಆಮೇಲೆ ಇನ್ನೊಂದು, ಕಾಮಂ ಪುರಾಣ ಪುರುಷ ಕಶ್ಚಿದ್ವಹತು ಕೌಸ್ತುಭಂ ಅಸ್ಮಾಕಂ ಬಾಲಕೃಷ್ಣಸ್ತು ಶಿಖಂಡೇನೇವ ಶೋಭತೆ. ಆ ಪುರಾಣ ಪುರುಷ ಮಹಾವಿಷ್ಣು ವಜ್ರ ಅಂದರೆ ಸಮುದ್ರ ಮಥನ ಕಾಲದಲ್ಲಿ ಹೊರಹೊಮ್ಮಿದ 14 ರತ್ನಗಳಲ್ಲಿ ಒಂದಾದ ಕೌಸ್ತುಭಮಣಿಯನ್ನು ಎದೆಯ ಮೇಲೆ ಮೆರೆಸಲಿ. ಆದರೆ ನಮಗೆ ಕಾಡಲ್ಲಿ ಸಿಗುವ ಅಗ್ಗದ ನವಿಲುಗರಿಯನ್ನು ತಲೆಯ ಮೇಲೆ ಮೆರೆಸುವ ಬಾಲಕೃಷ್ಣ ಸಾಕು ಅಂತ. ಅಂದರೆ ನಿನ್ನೆ ನಾನು ಹೇಳಿದ್ದೆ, ವಿಹಾಯ ಕೋದಂಡ ಶರೋ ಮುಹೂರ್ತಂ ಗೃಹಾಣ ಪಾಣೋ ಮಣಿಚಾರು ವೇಣು ಅಂತ ರಾಮನನ್ನು ಲೀಲಾಶುಕ ಗೇಲಿ ಮಾಡುವುದು. ಇಲ್ಲಿ ಕೃಷ್ಣನ ಅವತಾರದ ಮೂಲ ಸ್ವರೂಪವಾದ ವಿಷ್ಣುವನ್ನೇ ವಿನೋದವಾಗಿ ತೆಗೆದುಕೊಂಡು ನಮಗೆ ಆ ಶಂಖಚಕ್ರ ಗದಾಧಾರಿಯಾದ ಆದಿಶೇಷ ಶಾಯಿ ವಿಷ್ಣುವಿಗಿಂತ ನಮಗೆ ವೇಣುಗೋಪಾಲ ಮೂರ್ತಿ, ಯಮುನಾ ತಟವಿಹಾರಿಯಾದ ಆ ಮೂರ್ತಿ, ಬರ್ಹಬರ್ಹಾಲಂಕೃತನಾದಂಥ ಮೂರ್ತಿ, ಬರ್ಹಿಬರ್ಹಾಲಂಕೃತನಾದ ಮೂರ್ತಿ ಸಾಕು, ಇನ್ಯಾವುದು ಬೇಡ ಅನ್ನುವಂಥದ್ದು. ಇಂಥ ಕೃಷ್ಣನಿಗೆ ನವಿಲುಗರಿಯನ್ನು ಮೊದಲು ತಲೆಗೆ ಸಿಕ್ಕಿಸಿ ಅಲಂಕಾರ ಮಾಡಿದವಳು ತಾಯಿ. ಕೊಳಲನ್ನು ಕೊಟ್ಟವಳು ತಾಯೇ, ನವಿಲುಗರಿನ ಕೊಟ್ಟವಳು ತಾಯೇ. ಅದು ತ್ವಮಧ್ಯ ಶಬರೋಸೀತಿ ಮಾತ್ರ ಬದ್ಧ ಶಿಖಂಡಯ ಸ್ತೂಯಮಾನೋ ಹರಿರ್ಜೀಯಾನ್ ಮುಹುರ್ರೀಕ್ಷಿತ ಮುಹುರೀಕ್ಷಿತ ದರ್ಪಣ. ತಲೆಗೆ ಚೆನ್ನಾಗಿ ಅಲಂಕಾರ ಮಾಡಿ, ನಮ್ಮ ತಮಿಳಲ್ಲೆಲ್ಲ ಕೊಂಡೆ ಅಂತ ಕರಿತೀವಿ, ಕೃಷ್ಣರ ಕೊಂಡೆ ಅಂತಲೇ ಬಹಳ ಪ್ರಸಿದ್ಧವಾದದ್ದು. ಆ ಕೃಷ್ಣನಿಗೆ ಹಾಕಬೇಕಾದಂಥ ಗಂಟು ಹಾಕಿ, ಹೂವು ಮುಡಿಸಿ, ಗುಂಜಾಭರಣ ತೊಡಿಸಿ, ಆಮೇಲೆ ನವಿಲುಗರಿಯನ್ನು ಅದರ ಮೇಲೆ ಮುಕುಟಾಯಮಾನವಾಗಿ ಇಟ್ಟು, ನೀನೀಗ ಬೇಡ್ರ ಹುಡುಗನಂತೆ ಇದೀಯಾ ಅಂತಂದರೆ, ಕೃಷ್ಣ ಹೌದಾ ನಿಲ್ಲಿ ನೋಡ್ಕೊಳ್ಳೋಣ ಅಂತ ಕನ್ನಡಿ ಮತ್ತೆ ಮತ್ತೆ ನೋಡೋದಕ್ಕೆ ಆರಂಭ ಮಾಡಿದ ಅಂತ ಹೇಳಿಬಿಟ್ಟಿದ್ದರೆ, ವಿಶ್ವಂ ದರ್ಪಣ ದೃಶ್ಯಮಾನ ನಗರಿ ತುಲ್ಯಂ ನಿಜಾಂತರ್ಗತಂ ಪಶ್ಯನ್ ಮಾಯನ್ ಪಶ್ಯನ್ ಆತ್ಮನಿ ಮಾಯೆಯಾ ಬಹಿರ್ವೋದ್ಭೂತಂ ಯಥಾ ನಿದ್ರಯ ಅಂತ. ವಿಶ್ವವನ್ನೇ ಕನ್ನಡಿಯಲ್ಲಿ ನೋಡುವ ಪ್ರತಿಬಿಂಬದಂತೆ ಕಾಣುವ ಆ ಸಕಲಾಧ್ಯಾಸಗಳ ಅಧಿಷ್ಠಾನ ಮೂರ್ತಿ, ಆತ ವಿವರ್ತ ಸ್ವರೂಪವಾದ ವಿಶ್ವದ ಕನ್ನಡಿಯನ್ನು ಮತ್ತೆ ಮತ್ತೆ ನೋಡಿದ ಅನ್ನುವುದು ಇಲ್ಲಿರುವ ಅತಿಶಯವಾದ ಸ್ವಾರಸ್ಯ. ಯಾವನಿಗೆ ಚಂದ್ರಬಿಂಬವೇ ಕನ್ನಡಿಯೋ, ಯಾವನು ನಿರಾಕಾರನಾಗಿ ಸಕಲ ಗುಣಗಳನ್ನು ತನ್ನೊಳಗೆ ಪ್ರತಿಫಲಿಸಬಲ್ಲಂತಹ ಅಮೋಘವಾದ ಆದರ್ಶ, ಆದರ್ಶ ಅಂದರೆ ಕನ್ನಡಿ ಅಂತ ಒಂದರ್ಥ, ಅದು ಹೈಯೆಸ್ಟ್ ಐಡಿಯಲ್ ಅಂತಲೂ ಅರ್ಥ, ಅಂಥವನು ಇನ್ನೊಂದು ಕನ್ನಡಿಯನ್ನು ನೋಡದ ಅಂತನ್ನುವುದರಲ್ಲಿ ಅತ್ಯಂತ ರಮಣೀಯವಾದಂತಹ ವ್ಯತಿರೇಕದ ಧ್ವನಿ ಉಂಟು. ಇದು ನಮ್ಮ ಸೌಭಾಗ್ಯದಿಂದ ನಮ್ಮ ಕಣ್ಣು ಮುಂದೆ ಇರುವಂಥ ಶಂಕರ ಬರೆದಂಥ ಪದ್ಯಗಳ ಸ್ವಾರಸ್ಯ. ದಯಮಾಡಿ ಎದ್ದು ನಿಂತ್ಕೊಳ್ಬೇಕು ಅಂತ ಹೇಳ್ತೀನಿ ಶಂಕರನ್ನ. ಯಾಕೆಂದರೆ ಈ ಹೊತ್ತು ನಮ್ಮ ದೇಶದಲ್ಲಿ ನಾನು ಬಲ್ಲ ಸಂಸ್ಕೃತ ವಿದ್ವಾಂಸರು ಯಾರೂ ಇಂಥ ಕವಿ ಇಲ್ಲ. ಆ ಕವಿಗೆ ನನ್ನ ನಮಸ್ಕಾರ. ಈಗ ನಾವು ಕೃಷ್ಣನ ವಿಯೋಗ ಉಂಟಾದ ಸಂದರ್ಭದಲ್ಲಿ ರಾಧೆ ಯಾವ ಪದ್ಯವನ್ನು ಹೇಳಿದಳೋ ಅದನ್ನು ಹರಿ ಎನ್ನುವಂತಹ ಒಬ್ಬ ಗೌಡೀಯ ವೈಷ್ಣವ ಪರಂಪರೆಯ ಭಕ್ತ ಕವಿ ಹೇಳಿದ ಪದ್ಯದಿಂದ ಆರಂಭ ಮಾಡೋಣ. ಮಾಯಾಹೀತ್ಯಪಮಂಗಲಂ ವಜ ಕಿಲ ಸ್ನೇಹೇನ ಶೂನ್ಯಂ ವಚಃ ಮಾಯಾಹೀತ್ಯಪಮಂಗಲಂ ವಜ ಕಿಲ ಸ್ನೇಹೇನ ಶೂನ್ಯಂ ವಚಃ ತಿಷ್ಠೇತಿ ಪ್ರಭುತ ಯಥಾ ರುಚಿ ಕುರುಷ್ವಾತ್ರಾಪ್ಯುದಾಸೀನತ ತಿಷ್ಠೇತಿ ಪ್ರಭುತ ಯಥಾ ರುಚಿ ಕುರುಷ್ವಾತ್ರಾಪ್ಯುದಾಸೀನತ
ನೋ ಜೀವ ಮಿವಿನ ತ್ವಯೇತಿ ವಚನಂ ಸಂಭಾವ್ಯತೆ ವಾನ ಆತ್ಮಾನಂ ಶಿಕ್ಷಯ ಕೃಷ್ಣ ಯತ್ಸಮುಚಿತಂ ವಾಕ್ಯಂ ತ್ವಯಿ ಪ್ರಸ್ಥಿತೇ. ಕೃಷ್ಣ ಗೋಕುಲದಿಂದ ಮಧುರೆಗೆ ಹೊರಟಾಗ ಬಹುಶಃ ರಾಧೆ ಹೇಳಿದ ಮಾತಿದು ಬಹಳ ರಮಣೀಯವಾದ ಮುಕ್ತಕ. ಬೇರೆ ಬೇರೆ ಪಾಠಗಳಲ್ಲಿ ಬೇರೆ ಬೇರೆ ಪಾಠಾಂತರವಾಗಿ ಕೂಡ ಸಿಗುತ್ತದೆ. ಮಾಯಾಹೀತ್ಯಪಮಂಗಲಂ, ಹೋಗಬೇಡ ಅಂದರೆ ಅಮಂಗಳ. ವ್ರಜಕಿಲ, ಹೋಗು ಅಂದರೆ ಸ್ನೇಹೇನ ಶೂನ್ಯಂ ವಚಃ, ಒಂದಿಷ್ಟೂ ಪ್ರೀತಿ ಇಲ್ಲ. ತಿಷ್ಠ, ಇಲ್ಲಿಯೇ ನಿಂತುಕೋ ಅಂದರೆ ಉದಾಸೀನತ, ಪ್ರಭುತ, ಅಧಿಕಾರ ಮಾಡದಂತೆ. ಯಥಾ ರುಚಿ ಕುರುಶ್ವ, ನಿನಗಿಷ್ಟ ಬಂದಂಗೆ ಮಾಡು ಅಂದರೆ ಉದಾಸೀನತೆ, ಏನು ಆಸ್ತಿಯೇ ಇಲ್ಲ. ನೋಜೀವಾಮಿ ವಿನಾ ತ್ವಯೇತಿ ವಚನಂ ಸಂಭಾವ್ಯತೆ ವಾನವ, ನೀನಿಲ್ಲದೆ ನಾನು ಬದುಕೋಕ್ಕಾಗೋದಿಲ್ಲ ಅಂತಂದರೆ ಅದು ನಿಜವಾಗಿ ಆಗುತ್ತೋ ಇಲ್ಲೋ. ತುಂಬ ಜನ ಹೇಳ್ತೀವಿ, ಆಕಾಶವೇ ಬೀಳಲಿ ಭೂಮಿಯೇ ಬಿರಿಯಲಿ ನಾವೆಲ್ಲ ಒಟ್ಟಿಗಿರೋಣ ಅಂತ. ಅರೆ, ವೆದರು ಸರಿಯಾಗಿರೋದಿಲ್ಲ ಅಂತ ಫೋರ್ಕ್ಯಾಸ್ಟ್ ಬಂದಿದೆ, ಅದಕ್ಕೆ ಸಂಜೆ ಪಾರ್ಕಲ್ಲಿ ಮೀಟ್ ಮಾಡೋದು ಬೇಡ ಅಂತ ಮುಗಿಸ್ತಾರೆ. ಈ ರೀತಿಯಾದದ್ರೊಳಗೆ ಏನು ಸ್ವಾರಸ್ಯ? ಅದು ರಾಧೆ ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡ್ತಾಳೆ. ಹಾಗಾಗಿ ಸಂಭಾವ್ಯತೆ ವಾನವ, ಹಾಗಾಗಿ ತನ್ನ ಮಾಂ ಶಿಕ್ಷೆಯ ಕೃಷ್ಣ, ನೀನು ನನಗೆ ಪಾಠ ಹೇಳಿಕೊಡು. ಯತ್ ಸಮುಚಿತಂ ವಾಕ್ಯಂ ತ್ವಯಿ ಪ್ರಸ್ಥಿತೆ, ನೀನು ಹೋಗುವಾಗ ನಾನು ಯಾವ ವಾಕ್ಯವನ್ನು ಹೇಳಬೇಕು, ಯಾವ ಮಾತು ಹೇಳೋದು ಸರಿ, ಅದನ್ನು ಕಲಿಸಿಕೊಟ್ಟು ಹೋಗು ಅಂತ. ಕೃಷ್ಣನಿಗೂ ಕಲಿಸಿಕೊಡೋದಕ್ಕೆ ಆಗೋದಿಲ್ಲ. ಇಂಥ ಒಂದು ಸೊಗಸಿನಲ್ಲಿ ನಿಷೇಧವನ್ನು ಮಾಡದೆಯೇ ನಿಷೇಧ ಮಾಡುವಂಥದ್ದಿದೆಯಲ್ಲ, ಅತ್ಯಂತ ರಮಣೀಯವಾದಂಥ ಧ್ವನಿ ಇದು. ಇಂಥ ಒಂದು ಕಾವ್ಯ, ಆ ವಿಯೋಗ ಆ ರೀತಿಯಾದದ್ದು. ನಮ್ಮ ಶಂಕರ ಕವಿಯ ಒಂದು ಪದ್ಯ ನೆನಪಿಗೆ ಬರುತ್ತೆ. ಕೃಷ್ಣ ಮಥುರೆಗೆ ಹೊರಟಾಗ ರಾಧೆ ಹೇಳುವುದು, ನವೃಥಾ ಸ್ತೂಯಸೆ ಕೃಷ್ಣ ತ್ರಿಲೋಕೆ ನೀರದೋಪಮಃ ಮಧುರಾ ಮಧುನಾ ಗಚ್ಚನ್ ಮದಕ್ಷ್ಣೋರಸಿ ನೀರದಃ. ನಿನ್ನನ್ನು ನೀರದಾಕಾರ ಅಂತ ಮೂರು ಲೋಕದಲ್ಲಿ, ಅಂದರೆ ನೀರದ ಅಂದರೆ ನೀರನ್ನು ಕೊಡುವ ಮೋಡದಂತೆ ಇರುವವನು, ನೀಲಮೇಘಶ್ಯಾಮ ಅಂತ ಕರೆಯೋದು ಸುಳ್ಳಲ್ಲ, ಈಗ ನನ್ನ ಕಣ್ಣಿಗೂ ಕೂಡ ಅದೇ ಮಾಡಿಸ್ತಾ ಇದೆಯಲ್ಲ ಅಂತ. ಕಣ್ಣ ಮೋಡದಂತಹ ಕಪ್ಪಾದ ಕಣ್ಣುಗಳಿಂದ ಕರಗಿಸಿ ಕಣ್ಣೀರನ್ನು ಧಾರೆಯಾಗಿ ಮುಸಲಧಾರೆಯಾಗಿ ಹರಿಸ್ತೀಯಲ್ಲ, ಅದಕ್ಕಿಂತ ಇನ್ನೇನು ಆಗುವಂಥದ್ದು? ಅದನ್ನು ಇಲ್ಲಿ ಕವಿ ವಿವಕ್ಷೆ ಮಾಡ್ತಾ ಇದ್ದಾನೆ. ತದ್ಗೇಹಂ ನತ ಭಿತ್ತಿ ಮಂದಿರಮಿದಂ ಲಬ್ಧಾವಕಾಶಂ ದಿವಃ ಸಾಧೇನುರ್ಜರತಿ ಚರಂತಿ ಕರಿಣಾ ಮೇತಾ ಘನಾಭಾಘಟಾಃ ಸಕ್ಷುತ್ರೋ ಮುಸಲಧ್ವನಿಃ ಕಲಮಿದಂ ಸಂಗೀತಕಂ ಯೋಷಿತಾ ಚಿತ್ರಂ ಹಂತ ಕಥಂ ವಿಜೋಯಮಿಯತಿ ಭೂಮಿಂ ಸಮಾರೋಪಿತಃ. ಒಬ್ಬ ಅಜ್ಞಾತ ಕವಿ, ಮತ್ತೆ ಅದೇ ಗೌಡಿಯ ವೈಷ್ಣವ ಪರಂಪರೆಯ ಕವಿ, ಆತ ಕುಚೇಲನ ಮನೆಯ ಹಿಂದಿನ ಇಂದಿನ ಪರಿಸ್ಥಿತಿಯನ್ನು, ಆ ವೈಸದೃಶ್ಯವನ್ನು ವಿವರಿಸುವಂಥದ್ದು ಈ ಪದ್ಯ. ತದ್ಗೇಹಂ ನತ ಭಿತ್ತಿ, ಆ ಮನೆ ಮೊದಲಿದ್ದದ್ದು ಗೋಡೆ ಜರಿದು ಹೋಗುವಂಥದ್ದಾಗಿತ್ತು. ಈಗ ಮಂದಿರಮಿದಂ ಲಬ್ಧಾವಕಾಶಂ ದಿವಃ, ಈಗ ಆಕಾಶದವರೆಗೂ ಹೋಗುವ ಶಿಖರವನ್ನು ಉಳ್ಳಂಥ ಮಂದಿರವಾಗಿ ಪರಿಣಮಿಸಿಬಿಟ್ಟಿದೆ. ಮೊದಲಿದ್ದ ಮನೆಗೂ ಗುಡಿಸಲಿಗೂ ಈಗಿದ್ದ ಭವನಕ್ಕೂ ಅಜಗಜಾಂತರ.
ಅಲ್ಲಿದ್ದ ಒಂದೇ ಒಂದು ಹಸು, ಅದು ಮುಪ್ಪು ಮುದಿ ಹಸು, ಪೀತೋದಕ ಜಗ್ಧತೃಣ ನಿರೇಂದ್ರಿಯ ಅಂತ ಕಠೋಪನಿಷತ್ತು ಹೇಳುವಂಥದ್ದು. ಈಗ ಕರುಣಾಮೇತ ಘನಾಭ ಘಟ, ಪ್ರಳಯಕಾಲದ ಮೋಡಗಳೇ ಓಡಾಡ್ತೀವಿಯೋ ಅನ್ನುವಂತೆ ಆನೆಗಳು ಅಲ್ಲಿ ಸಂಚಾರ ಮಾಡ್ತಾ ಇವೆ. ಮನೆಯಲ್ಲಿ ಆನೆಗಳ ಲಾಯ, ಅದನ್ನು ಸಂಸ್ಕೃತದಲ್ಲಿ ವಾರಿ ಅಂತ ಕರೀತಾರೆ, ಆ ಥರದ್ದು ಕುದುರೆಗಳ ಲಾಯ ಮುಂದುರ ಅಂತಂದರೆ ಇದು ವಾರಿ ಆ ಥರದ್ದು. ಇನ್ನು ಅಲ್ಲಿ ಕೇಳಿಯೂ ಕೇಳಿಸದಂತೆ ಒನಕೆಯ ಪೆಟ್ಟು ಆಗಾಗ, ಅಂದರೆ ಅವರ ಮನೆಗೆ ಆಹಾರ ಧಾನ್ಯಕ್ಕೆ ಎಷ್ಟು ಕಷ್ಟ ಅಂದರೆ ಏನಾದರೂ ಕುಟ್ಟೋದು ರುಬ್ಬೋದಿದ್ದರೆ ವಾರಕ್ಕೊಂದು ಸರ್ತಿನೋ 15 ದಿವಸಕ್ಕೆ ಒಂದು ಸರ್ತಿನೋ ಇರುವಂಥದ್ದು. ಈಗ ಕಲಮಿದಂ ಸಂಗೀತಕಂ ಯೋಷಿತಾಂ, ಅವರೆಲ್ಲ ಪ್ರೋಸೆಸ್ಡ್ ಫುಡ್ ತಂದುಬಿಡ್ತಾ ಇದ್ದಾರೆ ಅನಿಸುತ್ತೆ. ಹಾಗಾಗಿ ಇವಾಗ ತುಂಬ ಜೋರು ಜೋರು ಮುಸಲ ಧ್ವನಿಯೂ ಇಲ್ಲ, ಆದರೆ ಒಳ್ಳೆಯ ಮ್ಯೂಸಿಕ್ ಉಂಟು. ಹೊಟ್ಟೆ ತುಂಬದ ಮೇಲೆ ತಾನೇ ಸಂಗೀತ, ಅದಕ್ಕೆ ಮುಂಚೆ ಯಾವುದೂ ಇಲ್ಲ. ಸರ್ವಾರಂಭ ತಂಡುಲ ಪ್ರಸ್ಥಮೂಲ ಚಿತ್ರಂ ಹಂತ ಕಥಂ ದ್ವಿಜೋಯ ಮಿಯತೀಂ ಭೂಮಿಂ ಸಮಾರೋಪಿತ. ಬ್ರಾಹ್ಮಣ ಈ ಮಟ್ಟಕ್ಕೆ ಬಂದುಬಿಟ್ನಲ್ಲ ಅಂತ, ಆ ಕಾಲದಲ್ಲೂ ಬ್ರಾಹ್ಮಣ ಬಡವನೇ ಅನ್ನುವುದು ಅಲ್ಲಿ ಧ್ವನಿ. ಜೊತೆಗೆ ಆ ಕುಚೇಲ ಅವನೀಗ ಶ್ರೀಮಂತ ಆಗಿಬಿಟ್ಟಿದ್ದಾನೆ. ಒಂದು ಚಮತ್ಕಾರ ಶ್ಲೋಕವೂ ಉಂಟು. ಕುಚೇಲ ಪರಮಾತ್ಮನನ್ನ, ನೀನು ನನ್ನ ಬಟ್ಟೆ ಇದ್ದಂಗಿದೀಯಾ ಅಂತ ಹೇಳಿದ್ದು. ಕುಚೇಲ ಅಂದರೆ ಕುಚಿತಂ ಚೇಲಂ ಯಸ್ಯ ಸಹ ಅಂತ ತಾನೆ, ಯಾರದು ಕೆಟ್ಟ ವಸ್ತ್ರವೋ ಅವನು ಅಂತ. ಅವನು ಅನೇಕ ಗುಣಸಂಪನ್ನ, ನೀನು ನನ್ನ ಬಟ್ಟೆಯೂ ಕೂಡ ನೂಲು ನೂಲಾಗಿರುವಂಥದ್ದು, ಅನೇಕ ಗುಣಸಂಪನ್ನ, ಜೂಲು ಜೂಲಾಗಿದೆ, ಬರೀ ಅಲ್ಲಿ ಎಳೆಗಳಿವೆ ಹೊರತು ಹೆಣಿಗೆ ಇಲ್ಲ. ಮತ್ತು ನೀನು ಸಹಸ್ರಾಕ್ಷ ಸಹಸ್ರಪಾತ್, ನನ್ನ ವಸ್ತ್ರವು ಸಹಸ್ರಾಕ್ಷ, ಅನೇಕ ಗುಣಸಂಪನ್ನಂ ಸಹಸ್ರಾಕ್ಷಂ ಪುರಾತನಂ, ನೀನು ಪುರಾತನ, ನನ್ನ ವಸ್ತ್ರವು ಪುರಾತನ. ಮತ್ತು ನೀನು ಆದ್ಯಂತರಹಿತ ಅನಾದಿ ಅನಂತ, ನನ್ನ ವಸ್ತ್ರಕ್ಕೆ ಅಂಚ್ಯಾವುದು ಸರಿಗ್ಯಾವುದು ಗೊತ್ತಾಗ್ತಿಲ್ಲ, ಎಲ್ಲ ಕಿತ್ತೋಗ್ಬಿಟ್ಟಿದೆ. ಹಾಗಾಗಿ ಆದ್ಯಂತರಹಿತಂ ಒಂದೇ ಮದ್ವಸ್ತ್ರ ಸದೃಶಂ ವಿಭುಂ, ನನ್ನ ಬಟ್ಟೆ ಆಗಿರುವ ಪರಮಾತ್ಮ ನಿನಗೆ ನಮಸ್ಕಾರ ಅಂತ. ಹೀಗೆ ಆ ಬಡತನದಲ್ಲಿಯೂ ಹಾಸ್ಯವನ್ನು ಕಾಣಬಲ್ಲಂಥ ಶಕ್ತಿ ಇದ್ದವರು ಎಲ್ಲಿಯೂ ಸಂತೋಷವಾಗಿರ್ತಾರೆ. ಇದು ಸೊಗಸಾದ ಆರಭಿರಾಗದಲ್ಲಿ ಬಂತು. ಹಿಂದೊಮ್ಮೆ ಅವಧಾನದಲ್ಲಿ ಹೇಳಿದ್ದೆ, ನಮ್ಮ ಶಶಿಧರವರೇ ಕಾವ್ಯವಾಚನ ಮಾಡಿದಾಗ ಆರಭಿಮಾನಂ ಪಳಂಚದು ಆರಭಿಯೋಳ್ ಶಶಿಧರನ ಆಲಾಪನ ಮೆಸಗಲ್ಲಂತ. ಈ ಆರಭಿರಾಗ ಅಷ್ಟು ಸೊಗಸಾದದ್ದು, ಅವರೋಹಣದಲ್ಲಿ ಬಂದಾಗ ಅದರ ರಿಷಭದ ಸೊಗಸೇ ಸೊಗಸು. ಈಗ ನೋಡೋಣ ಮುಂದಿನ ಪದ್ಯ. ಸೋಯಂ ಕೃಷ್ಣ ಸಹಚರಿ ಕುರುಕ್ಷೇತ್ರ ಮಿಳಿತಃ ತತಾಹಂ ಸಾರಾಧ ತದಿದಮುಭಯೋ ಸಂಗಮ ಸುಖಂ ತಥಾಪ್ಯಂತಃಖೇನಂ ಮಧುರ ಮುರಳೀ ಪಂಚಮಜುಷೇ. ಮನೋಮೇ ಕಾಲಿಂದಿ ಪುಲಿನ ವಿಪಿನಾಯ ಸ್ಪೃಹಯತಿ. ಕೃಷ್ಣನ ಪ್ರೀತಿಯನ್ನು ಸವಿದ ರಾಧೆ ಕೃಷ್ಣನನ್ನು ಮತ್ತೆ ಕಂಡದ್ದು ಯಾವಾಗ? ಯಾವುದೋ ಒಬ್ಬ ಕವಿಯ ಕಲ್ಪನೆ ಅಷ್ಟೇ ಇದು. ಸಮಾಹರ್ತ ಅಂತ ಅನ್ನುವಂಥ ಒಂದು ಅವನ ಹೆಸರು. ಅವನು ಕುರುಕ್ಷೇತ್ರದಲ್ಲಿ ಕೃಷ್ಣ ರಾಧೆಯರು ಮತ್ತೆ ಕಂಡರು ಅನ್ನುವ ಕಲ್ಪನೆ ಮಾಡ್ತಾನೆ. ಅಂದರೆ ಅದು ಯಾವಾಗ? ಕೌರವ ಪಾಂಡವ ಯುದ್ಧವೆಲ್ಲ ಆಗಿ ಕುರುಕ್ಷೇತ್ರ ಭೂಮಿಯಲ್ಲಿ ಮತ್ತೆ ಯಾವುದೋ ಒಂದು ಕಾಲದಲ್ಲಿ ಸೂರ್ಯಗ್ರಹಣ ಬಂದಾಗ ಇತ್ತ ಪಾಂಡವರು, ಅತ್ತ ಯಾದವರು, ಇತ್ತ ಗೋಪಾಲಕರು ಮೂವರೂ ಕೂಡ ಅಲ್ಲಿಗೆ ಬರ್ತಾರೆ. ಆ ಪುಣ್ಯ ನದಿಗಳಲ್ಲಿ, ಪುಣ್ಯ ತೀರ್ಥಗಳಲ್ಲಿ, ಸ್ಯಮಂತ ಪಂಚಕಾದಿ ಆ ತೀರ್ಥದಲ್ಲಿ ಸ್ನಾನ ಮಾಡಬೇಕು ಗ್ರಹಣ ಸ್ನಾನಕ್ಕೆ ಅಂತ ಭಾಗವತದಲ್ಲಿ ಬರುತ್ತೆ ಈ ಕಥೆ. ಆಗ ದ್ರೌಪದಿಗೆ ಕೃಷ್ಣನ ಅಷ್ಟಮಹಿಷಿಯರು ತಮ್ಮ ವಿವಾಹದ ಕಥೆಗಳನ್ನು ಹೇಳ್ತಾರೆ ಎನ್ನುವುದು ಬರುತ್ತೆ. ತುಂಬ ಚೆನ್ನಾಗಿರುವಂಥ ಭಾಗ. ಅಲ್ಲಿ ಯಶೋದೆ, ನಂದಗೋಪ ಇವರೆಲ್ಲ ಕೃಷ್ಣನನ್ನು ನೋಡಿ ಮಾತಾಡಿಸುವಂಥ ಸಂದರ್ಭ ಬರುತ್ತೆ. ಅರೆ, ರಾಧೆಯ ಪ್ರಸ್ತಾವ ಭಾಗವತದಲ್ಲಿ ಎಲ್ಲಿಯೂ ಇಲ್ಲ. ಇಲ್ಲಿ ರಾಧೆ ಕೃಷ್ಣನನ್ನು ಕಾಣುವಂಥ ಒಂದು ಸಂದರ್ಭ.
ನನಗೆ ಕೃಷ್ಣನನ್ನು ರಾಧೆಯನ್ನು ಯಶೋಧೆಯನ್ನು ಆ ಒಂದು ಸಂದರ್ಭದಲ್ಲಿ ಕಾಣಿಸಬೇಕು ಅಂತ ಒಂದು ಕಾವ್ಯ ಬರೀಬೇಕು ಅಂತ ಹೊರಟೆ. ಒಂದು ನಾಲ್ಕು ಪದ್ಯ ಆದಮೇಲೆ ಅದು ಮುಂದುವರೆದೇ ಇಲ್ಲ. ಇರಲಿ, ಇದು ತುಂಬ ಹೃದಯಂಗಮವಾದ ಭಾವ. ಒಬ್ಬ ಗೆಳತಿಯ ಜೊತೆಗೆ ರಾಧೆ ಹೇಳ್ಕೋತಿದ್ದಾಳೆ. ಆಗಲೇ ಅವಳು ಮುಪ್ಪಾಗಿ ಬಿಟ್ಟಿದ್ದಾಳೆ. ಯುದ್ಧದ ಹೊತ್ತಿಗೆ ಕೃಷ್ಣನಿಗೆ 60 ಹೆಚ್ಚು ವಯಸ್ಸಾಗಿತ್ತು ಅಂತ ಯಾವುದೇ ಒಂದು ಕಾಲಮಾನದ ಅಳತೆಗೋಲಿಂದ ಹೇಳ್ಬೋದು. ಇನ್ನು ಕೆಲವು ಸಾಂಪ್ರದಾಯಿಕವಾದ ಅಳತೆಯ ಪ್ರಕಾರ ಕೃಷ್ಣ 120 ಕಾಲ ಬದುಕಿದ್ದು, 80 ಹೆಚ್ಚಾಗಿತ್ತು ಆಗ ಅಂತ ಹೇಳುವುದುಂಟು. ಇನ್ನು ಕೆಲವರು 280 ಕಾಲ ಕೃಷ್ಣ ಬದುಕಿದ್ದು, ಆಗ ಕುರುಕ್ಷೇತ್ರದ ಯುದ್ಧದ ಹೊತ್ತಿಗೆ ಕೃಷ್ಣನಿಗೆ ಏನಿಲ್ಲ ಅಂತಂದರೂ ಸುಮಾರು 225 ಹಾಗಾಗಿತ್ತು. ಕುರುಕ್ಷೇತ್ರ ಯುದ್ಧ ಮುಗಿದ 36 ತಾನೇ ಕೃಷ್ಣನ ಪರಂಧಾಮ. ಹಾಗೆಲ್ಲ ಅಳತೆ ಮಾಡುವುದುಂಟು. ಅದು ಏನೇ ಇರಲಿ, ರಾಧೆಗೆ ಸಾಕಷ್ಟು ವಯಸ್ಸಾಗಿದೆ. ಆಗ ಅವಳು ಗೆಳತಿ ಹೇಳ್ತಾ ಇದ್ದಾಳೆ, ಪ್ರಿಯಸ್ಸೋಯಂ ಕೃಷ್ಣ ಸಹಚರಿ, ನನ್ನ ಪ್ರಿಯ ಅವನೇ ಕೃಷ್ಣ, ಇನ್ಯಾರೂ ಅಲ್ಲ. ಅದೇ ಮಾಧುರ್ಯ, ಅದೇ ಸೊಗಸು, ಅದೆಲ್ಲವೂ ಇದೆ. ಮತ್ತು ಈಗ ಕುರುಕ್ಷೇತ್ರದಲ್ಲಿ ಸಿಕ್ಕಿದ್ದಾನೆ ಅವನು. ನಾನು ಅದೇ ರಾಧೆ, ತಥಾಹಂ ಸಾ ರಾಧ, ಅದೇ ರಾಧೆ, ಒಂದಿಷ್ಟೂ ನನ್ನ ಅಂತರಂಗದ ಮಾರ್ಧವದಲ್ಲಿ ವ್ಯತ್ಯಾಸ ಇಲ್ಲ. ಅದೇ ಫ್ರೆಶ್ನೆಸ್ಸು, ಪ್ರೀತಿ ಅದು ಉಳಿದಿದೆ. ಬೇರೆಯವ್ರದ್ದೆಲ್ಲ ಅದು ಒಂದು ರೀತಿಯಾಗಿ ಫೇಡ್ ಔಟ್ ಆಗಿಬಿಡುತ್ತೆ, ಆದರೆ ಅದು ಹಾಗಲ್ಲ. ಕ್ಲಿಯೋಪಾಟ್ರ ಸೌಂದರ್ಯ ಇದ್ದಂತೆ ಈ ರಾಧೆಯ ಪ್ರೀತಿ ಕೂಡ ಅವಿಕಾರಿಯಾದದ್ದು, ಅವಿನಾಶಿಯಾದದ್ದು. ತದಿದ ಮುಭಯೋ ಸಂಗಮ ಸುಖಂ, ಈಗ ನೋಡಿದ್ದು, ಈಗ ಕೈ ಹಿಡಿದಿದ್ದು, ಈಗ ಮಾತನಾಡಿದ್ದು, ಆ ಫ್ರೆಶ್ನೆಸ್ ಎಲ್ಲವೂ ಉಳಿದಿದೆ. ತಥಾಪ್ಯಂತಃಖೇಲನ್ ಮಧುರ ಮುರಲಿ ಪಂಚಮಜುಷೇ ಮನೋಮೇ ಕಾಲಿಂದಿ ಪುಲಿನ ವಿಪಿನಾಯ ಸ್ಪೃಹಯತಿ. ಈ ಸಾಲು ಹೇಳುವಾಗ ಅದೆಷ್ಟು ಚೆನ್ನಾಗಿ ಕೊಳಲಿನಲ್ಲಿ ಆ ಮಾಧುರ್ಯವನ್ನು ತಂದು ತೋರಿಸಿದ್ರು. ಬಹಳ ಔಚಿತ್ಯಪೂರ್ಣವಾದ, ಸಾರ್ಥಕವಾದಂತಹ ಪ್ರವೇಶ ಅದು. ಆದರೆ ಪಂಚಮಸ್ವರದಲ್ಲಿ ಆ ಕೊಳಲನ್ನು ಹಿಡಿದು ಯಮುನಾ ನದಿ ತೀರದಲ್ಲಿ ಕೃಷ್ಣ ನುಡಿಸಿ ನನ್ನನ್ನು ಮಿಡಿಯುವಂತೆ ಮಾಡ್ತಾ ಇದ್ನಲ್ಲ, ಅದಕ್ಕಾಗಿ ನಾನು ಮತ್ತೆ ಹಪಹಪಿಸ್ತೀನಿ, ಅದನ್ನು ಬಯಸ್ತಾ ಇದ್ದೀನಿ ಅಂತ ಎಲ್ಲ ಇತ್ತು. ಮೈನಸ್ ಮುರಳಿ ಅದು ಆಗಿದ್ದು. ಯಾಕೆಂದರೆ ಕೃಷ್ಣ ವೇಣು ವಿಸರ್ಜನೆ ಮಾಡಿ ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು. ರಾಧೆ ಕೂಡ ತಂದಿರಲಿಲ್ಲ ಅದನ್ನು. ಪ್ರಾಯಶಃ ಅದನ್ನು ಜ್ಞಾಪಿಸಿಕೊಂಡು ಹೇಳ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಅಂದರೆ ಆ ಒಂದು ಯಮುನಾ ತೀರದ ಸೊಗಸೇ ಸೊಗಸು, ಅದು ಬಿಟ್ಟು ಇನ್ನು ಎಲ್ಲಿಯೂ ಇಲ್ಲ ಅಂತ. ನಮ್ಮ ಶಂಕರ್ನ ಒಂದು ಪದ್ಯ ಅದೇ, ಯಾಮುನೀನಾಂ ಅಪಾಂ ಮಧ್ಯೆ ಯಾ ಮುನೀನಾಂ ಮನಸ್ವಪಿ. ಯಾಮುನೀನಾಂ ಯಮುನೆಯ, ಯಾ ಮುನೀನಾಂ ಯಾವುದು ಮುನಿಗಳ, ಅಂದರೆ ಯಾವುದು ಯಮುನಾ ನದಿಯ ನೀರಿನಲ್ಲಿ ಮತ್ತು ಯಾವುದು ಮುನಿಗಳ ಮನಸ್ಸಿನಲ್ಲಿ ಯುಗಪದ್ಯೋತತೆ ಮೂರ್ತಿ, ಏಕಕಾಲದಲ್ಲಿ ಕಾಣಿಸುವ ಮೂರ್ತಿಯೋ, ಸಾ ನಃ ಪಾತು ಸನಾತನಿ, ಆ ನಿರಂತರ ಪ್ರಾಚೀನವೂ ನವೀನವೂ ಆದ ಶಾಶ್ವತವಾದ ಮೂರ್ತಿ ನಮ್ಮ ಅಂತರಂಗದಲ್ಲಿ ಸ್ಫುರಿಸಲಿ ಅಂತ. ಯಮುನೆಗೆ ಇದ್ದ ಪುಣ್ಯ ಇನ್ನು ಯಾವ ನದಿಗೂ ಬರಲಿಲ್ಲ ಅಂತ ಹೇಳುವುದುಂಟಲ್ಲ, ಆ ಒಂದು ಸ್ವಾರಸ್ಯವನ್ನು ಇವಳಲ್ಲಿ ನೆನೀತಾ ಇದ್ದಾಳೆ. ಶೀಲಾ ಭಟ್ಟಾರಿಕಾ ಅಂತ ಸಂಸ್ಕೃತದ ವರಕವಿಯತ್ರಿಯರಲ್ಲಿ ಒಬ್ಬಳು, ಅವಳ ಒಂದು ಪದ್ಯದಿಂದ ಅವಳು ಅಜರಾಮರವಾಗಿ ಬಿಟ್ಟಿದ್ದಾಳೆ. ಎಲ್ಲ ಆಲಂಕಾರಿಕ ಮಹೋನ್ನತರು, ಮೂರ್ಧನ್ಯರು ಕೂಡ ಈ ಪದ್ಯವನ್ನು ಕೊಂಡಾಡಿದ್ದಾರೆ. ಅರ್ಥ ವಿವರಣೆಗೆ ಹೋಗಲ್ಲ, ಕೇವಲ ಪದ್ಯವನ್ನು ಮಾತ್ರ ಹೇಳಿ ಮುಗಿಸ್ತೀನಿ. ಯಃ ಕೌಮಾರಹರ ಸಯೇವ ಹಿವರ ಸ್ಥಾಯೇವ ಚೈತ್ರಕ್ಷಪ ತೇಜೋನ್ಮೀಲಿತ ಮಾಲತಿ ಸುರಭಯ ಪ್ರೌಢಃ ಕದಂಬಾನಿಲ ಸಾಚೈವಸ್ಮಿ ತಥಾಪಿ ಚೌರ್ಯ ಸುರತೌ ವ್ಯಾಪಾರ ಲೀಲಾವಿಧೌ ರೇವಾ ರೋಧಸಿ ವೇತಸಿ ತರುತಲೇ ಚೇತಸ್ಸ ಮುತ್ಕಂಠತೆ ಅಂತ. ಇದೇ ಭಾವ. ಇದು ಅಲೌಕಿಕವಾಗಿ ರಾಧೆಗೆ ಬಂದಿದ್ದು, ಲೌಕಿಕವಾಗಿ ಶೀಲಾಭಟ್ಟಾರಿಕೆಗೆ ಬಂದಿದ್ದು, ಆದರೆ ಅದರ ಹಿಂದಿರುವ ಹೃದಯದ ಮಿಡಿತ ಒಂದೇ. ಕೃಷ್ಣ, ರಾಧೆ ಇವೆಲ್ಲ ನಮ್ಮ ಮನಸ್ಸಿಗೆ ಈಗಲೂ ಕೂಡ ಹಸುರಾಗಿ, ಹಸನಾಗಿ, ತುಂಬ ಸತ್ಯವಾಗಿ, ಶಾಶ್ವತವಾಗಿ ತೋರೋದಕ್ಕೆ ಕಾರಣ ಅದರೊಳಗೆ ಸ್ಥಾಯಿಯಾಗಿರುವಂತಹ ಮಾನವೀಯ ಸಂವೇದನೆ. ಈಗ ಮುಂದಿನ ಪದ್ಯದ ಕಡೆಗೆ ಹೋಗೋಣ. ಮೃದ್ಭಕ್ಷಿತಾ ಕಿತವ ಕಿಂ ನ ಗುಡೋ ಗೃಹೇನ ಸಂತರ್ಜಿತೋತಿ ಪುರುಷಂ ಹಿ ಯಶೋದಯೈವಂ ತಾಂ ನೇತಿ ನೇತಿ ನಿಗ
ತದನ್ನನು ವೇದವಾಕ್ಯಂ ಚಿತ್ತೇ ಸದಾ ವಸತು ಬಾಲ ಜಗದ್ಗುರು ಮೇ ಈ ಪದ್ಯಗಳು ಇನ್ನು ಮುಂದಿನವು ನಾಲ್ಕೈದು. ಶ್ರೀಧರ ಭಾಸ್ಕರ್ ವರ್ಣೇಕರ್ ಅಂತ ತುಂಬ ಪ್ರಸಿದ್ಧರಾಗಿದ್ದ ಒಳ್ಳೆಯ 20ನೇ ಶತಮಾನದ ಭಾರತೀಯ ಸಂಸ್ಕೃತ ಕವಿ. ಅವರ ವಾತ್ಸಲ್ಯ ರಸಾಯನಂ ಅನ್ನುವ ಒಂದು ಖಂಡ ಕಾವ್ಯ, ಶತಕ ಕಾವ್ಯ, ಕೃಷ್ಣ ಭಕ್ತಿ ಕಾವ್ಯಗಳಲ್ಲಿ, ಅರ್ವಾಚೀನ ಕಾವ್ಯಗಳಲ್ಲಿ ತುಂಬ ಗಣ್ಯವಾದಂಥದ್ದು. ಶಿವರಾಜ್ಯೋದಯಂ ಮೊದಲಾದ ಅನೇಕ ಕಾವ್ಯಗಳ ಮೂಲಕ ಅವರು ಲೋಕವಿಖ್ಯಾತರಾದರೂ ಸಂಸ್ಕೃತಕ್ಕಾಗಿ ದೊಡ್ಡ ಸೇವೆಯನ್ನು ಮಾಡಿದಂಥವರು. ಬಹಳ ಸಹಜ ಮನೋಹರವಾದ ವಾಕ್ಕು ಅವರದು. ಅವರ ವಾತ್ಸಲ್ಯ ರಸಾಯನದಲ್ಲಿ ತುಂಬ ಚೆನ್ನಾಗಿರುವ ಕೃಷ್ಣನ ಬಾಲ್ಯದ ವಿವರಗಳು ಕಾಣಿಸುತ್ತವೆ. ಯಶೋದೆ ಮಂಡು ತಿಂದ ಕೃಷ್ಣನನ್ನು ಅಧಿಕ್ಷೇಪಿಸ್ತಾ ಇದ್ದಾಳೆ. ಮೃದ್ಭಕ್ಷಿತ ಕಿತವ, ಹೇ ತುಂಟ, ಏ ಮೋಸಗಾರ, ಏನೋ ಮಂಡು ತಿಂದುಬಿಟ್ಟಿಯ, ಕಿಮ್ನ ಗುಡೋ ಗೃಹೇನಃ, ನಮ್ಮ ಮನೇಲಿ ಏನು ಬೆಲ್ಲಕ್ಕೆ ಕೊರತೆನಾ, ಕಲ್ಲು ಸಕ್ಕರೆ ಬೆಲ್ಲ ಏನೆಲ್ಲ ಇಲ್ಲ ಅಂತ ಪುರುಷವಾಗಿ ಕರ್ಕಶವಾಗಿ ದಬಾಯಿಸಿದರೂ, ಸಂತರ್ಜನ ದಬಾಯಿಸಿದರೂ ಕೂಡ ಯಶೋದೆ ಅವನು ನೇತಿ ನೇತಿ, ಇಲ್ಲ ನಾನು ತಿನ್ನಲಿಲ್ಲ ನಾನು ತಿನ್ನಲಿಲ್ಲ ಅಂತ, ನ ಈತಿ ನ ಈತಿ, ಅಲ್ಲ ಅಲ್ಲ ಅಂತ ಹೇಳ್ತಾ ವೇದವಾಕ್ಯವನ್ನು ಹೇಳಿದಂತಹ ಆ ಜಗದ್ಗುರು, ಬಾಲ ಜಗದ್ಗುರು ನನ್ನ ಮನಸ್ಸಿನಲ್ಲಿ ಇರಲಿ ಅಂತ. ವೇದಾಂತಿಗಳಿಗೆ ಈ ನೇತಿ ವಾಕ್ಯ ಬಹಳ ಮುಖ್ಯವಾದದ್ದು. ಇತಿಯಿಂದ ತಕ್ಷಣ ಮಿತಿ ಬಂದುಬಿಡುತ್ತಲ್ಲ ದೇವರಿಗೆ ಎನ್ನುವಂಥ ಕಷ್ಟ. ಹಾಗಾಗಿ ಅವನು ಇಷ್ಟೇ ಅಲ್ಲ ಇಷ್ಟೇ ಅಲ್ಲ, ಇನ್ನಷ್ಟು ಮತ್ತಷ್ಟು, ಹೀಗಲ್ಲ ಹೀಗಲ್ಲ ಅಂತ ಡೆಫಿನೇಷನ್ ಅಂದರೆ ಬೌಂಡರಿ ಅಂತ, ಪರಿಚ್ಛೇದ. ಆ ಪರಿಚ್ಛೇದ ರಾಹಿತ್ಯ ಪರಮಾತ್ಮನ ಮೂಲ ಸ್ವರೂಪ. ಹಾಗೆ ಆ ಬ್ರಹ್ಮಸ್ವರೂಪವನ್ನು ವರ್ಣಿಸೋದಕ್ಕೆ ಬಳಸುವ ನೇತಿವಾಕ್ಯ ಯಾವುದಿದೆ ಅದನ್ನು ಆತ ಉಪದೇಶ ಮಾಡಿದ ಅಂತ. ಹಾಗಾಗಿ ನಿಜವಾದ ಜಗದ್ಗುರು ಕೃಷ್ಣನೇ, ಇನ್ಯಾರು ಜಗದ್ಗುರುಗಳು ಅಂತ ಅನಿಸ್ಕೊಳ್ಳೋದಕ್ಕೆ ಸಾಧ್ಯ. ಅಂತಹ ಬಾಲ ಜಗದ್ಗುರುವಾದವನು ನನ್ನ ಅಂತರಂಗದಲ್ಲಿ ಸದಾ ಸ್ಫುರಿಸಿ ಅಜ್ಞಾನವನ್ನು ನಿವಾರಿಸಲಿ ಅಂತ ಕೇಳ್ತಾರೆ. ರಾಧಾದಿ ಗೋಪವನಿತಾಭಿರಸಖ್ಯವಾರಂ ಸ್ವಪ್ನೇಷು ಜಾಗರ ಸುಷುಪ್ತಿಷು ಚಿಂತ್ಯಮಾನಃ ವಾತ್ಸಲ್ಯತಃ ಪ್ರಣಯತೋ ದೃಢಭಕ್ತಿತಶ್ಚ ಹಿಕ್ಕಾಕುಲಃ ಶಿಶುರಸೌ ಸ್ಮರಣೇ ಮಮಸ್ತು. ತುಂಬ ಸೊಗಸಾದ ನಾಟಕುರಂಜಿ ರಾಗದ ಈ ಪದ್ಯ, ಹಿಂದಿನ ಪದ್ಯ. ಆ ರಾಗಕ್ಕಿರುವ ವ್ಯಾಪ್ತಿಯೇ ತುಂಬ ಇಕ್ಕಟ್ಟಿನದು, ಅದರೊಳಗೆ ಅದು ತುಂಬ ಸೊಗಸಾಗಿ ತನ್ನ ಬೆಡಗು ಭಿನ್ನಾಣಗಳನ್ನು ತೋರಿಸುತ್ತೆ. ರಾಧಾದಿ ಗೋಪ ವನಿತಾಭಿರ ಅಸಂಖ್ಯವಾರಂ, ರಾಧೆ ಮೊದಲಾದ ಎಷ್ಟೋ ಜನ ಗೋಪಿಕೆಯರು ಅಸಂಖ್ಯ ವಾರಂ, ಬೇಕಾದಷ್ಟು ಬಾರಿ ಕೃಷ್ಣನನ್ನು ಸ್ವಪ್ನೇಶು ಜಾಗರ ಸುಷುಪ್ತಿಷು ಚಿಂತ್ಯಮಾನ, ತಮ್ಮ ಕನಸಿನಲ್ಲಿ ಎಚ್ಚರದಲ್ಲಿ ಕಡೆಗೆ ಸುಷುಪ್ತಿಯಲ್ಲೂ ನೆನೀತಾ ಇದ್ರು ಅಂತ. ಅಸಂಭಾವ್ಯವನ್ನೂ ಸಂಭಾವ್ಯ ಅಂತ ಮಾಡುವುದೇ ತಾನೇ ಕವಿಯ ಕಲ್ಪನೆ. ಗಾಢ ನಿದ್ರೆಯಲ್ಲಿ ಯಾವುದರ ಏನಿರದು ಇರೋದಿಲ್ಲ, ಆದರೆ ಅಲ್ಲಿಯೂ ಕೂಡ ನೆನೆಯುವಷ್ಟು ಗಾಢವಾಗಿತ್ತು ಅನ್ನುವಂಥ ಅತಿಶಯೋಕ್ತಿ. ಹಾಗೆ ನೆನೀತಾ ಇದ್ದರು. ಅದರಿಂದ ಅದು ಯಾವ ತರಹ ಬಗೆ ಬಗೆಯ ರೀತಿಯಲ್ಲಿ ವಾತ್ಸಲ್ಯದಿಂದ ಕೆಲವರು, ಪ್ರಣಯದಿಂದ ಕೆಲವರು, ಭಕ್ತಿಯಿಂದ ಕೆಲವರು ನೆನೀತಾ ಇದ್ದರು. ಹಾಗೆ ನೆನೆದಾಗಲೆಲ್ಲ ಕೃಷ್ಣನಿಗೆ ಬಿಕ್ಕಳಿಕೆ, ಹಾಗೆ ಬಿಕ್ಕಳಿಕೆ ಬಂದಂತಹ ಬಿಕ್ಕಳಿಸಿ ಬಿಕ್ಕಳಿಸಿ ಒದ್ದಾಡುವ ಮಗುವನ್ನು ನಾನು ಸ್ಮರಿಸ್ತೀನಿ, ಇನ್ನೊಂದು ಬಿಕ್ಕಳಿಕೆ ಆ್ಯಡ್ ಮಾಡ್ತೀನಿ ಅವನಿಗೆ ಅಂತ. ನಮ್ಮಲ್ಲಿ ಉಂಟಲ್ಲ ಪ್ರತೀತಿ, ಯಾವಾಗಲಾದರೂ ಬಿಕ್ಕಳಿಕೆ ಬಂದರೆ ಯಾರೋ ಆತ್ಮೀಯರು ನಮ್ಮನ್ನು ನೆನೀತಾ ಇದ್ದಾರೆ ಅಂತ. ವಿಶ್ವಬಂಧುವಿಗೆ ಅನಾತ್ಮೀಯರು ಯಾರಿದ್ದಾರೆ? ಹಾಗಾಗಿ ನೆನೆದಾಗಲೆಲ್ಲ ಬಿಕ್ಕಳಿಸಬೇಕು ಅವನು, ನಾನು ನೆನೆದು ಅವನನ್ನು ಬಿಕ್ಕಳಿಸುವಂತೆ ಮಾಡ್ತೀನಿ. ಇನ್ನೇನು ಅವನ ಕಷ್ಟ ಕೊಡದೆ ನನಗಿನ್ನೇನು ಸುಖ ಕೊಡೋದಕ್ಕೆ ಸಾಧ್ಯವ ಅನ್ನುವಂಥ ಭಾವ ಉಂಟು. ಬಹಳ ಸುಂದರವಾದ ಕಲ್ಪನೆ ಇದು, ಅಭಿನವವಾದ ಅಭಿರಾಮವಾದ ಕಲ್ಪನೆಯೂ ಹೌದು. ಆ
ಅಕ್ಷರಂ ಲಿಖಸಿ ಕೀದೃಶಿಮತ್ರ ಭಿತ್ತೌ ದ್ರಕ್ಷಾಮ್ಯಹಂ ಲಿಖಲಿಖೇತ್ಯವರುಧ್ಯಮಾನಃ ಸೋಹಂ ಚ ತತ್ವಮಸಿ ಚೇತಿ ಲಿಖನ್ ಸಲೀಲಂ ಸತತ್ವಬೋಧಕ ಶಿಶಃ ಸತತ್ವಬೋಧಕ ಶಿಶುಃ ಸಮಮಾಸ್ತು ಚಿತ್ತೇ ಈ ಪದ್ಯದ ಭಾವ ಕೂಡ ಪರಮ ರಮಣೀಯವಾದದ್ದು. ಅದೇ ವರ್ಣೇಕರ್ ಅವರ ಒಂದು ರಚನೆ. ಕೃಷ್ಣನನ್ನು ತುಂಬ ಜನ ಕೇಳ್ತಾರೆ, ಮಕ್ಕಳು ಬರೆಯೋದಕ್ಕೆ ಆರಂಭ ಮಾಡಿದ್ರೆ ಅದು ಬರೀ ನೋಡೋಣ, ಇದು ಬರೀ ನೋಡೋಣ, ನಿನ್ನ ಅಕ್ಷರ ಹೇಗಿದೆ ನೋಡೋಣ ಅಂತ ಕೇಳುವುದುಂಟು. ಅಕ್ಷರನಿಗೆ ಅಕ್ಷರಾಭ್ಯಾಸ. ವರ್ಣಾಕ್ಷರಂ ಲಿಖಸಿ ಕೀದೃಶಂ ಅತ್ರ ಭಿತ್ತೋ, ಹೇಗೆ ನೀನು ಬರೀತಿಯಪ್ಪ ಅಕ್ಷರ ಈ ಗೋಡೆ ಮೇಲೆ ಬರೀ ನೋಡೋಣ. ದ್ರಕ್ಷಾಮ್ಯಹಂ ನೋಡ್ತೀನಿ ನಾನು ಅಂಥೇಳಿ ಲಿಖ ಲಿಖ ಪುನರುಕ್ತಿ ನೋಡಿ ಬರೀ ಬರೀ ನೋಡೋಣ ಅಂತಂದಾಗ ಅವನು ಬರೆದದ್ದೇನು, ಸೋಹಂ ತತ್ವಮಸಿ ಇತ್ಯಾದಿ ಮಹಾವಾಕ್ಯಗಳನ್ನು ಬರೆದು ಸತ್ತತ್ವ ಬೋಧನೆಯನ್ನು ಮಾಡ್ತಾ ಇದ್ದಂತಹ ಶಿಶು ನನ್ನ ಅಂತರಂಗದಲ್ಲಿ ಇರಲಿ ಅಂತ. ಯಾವುದನ್ನು ಹೇಳೋದಕ್ಕೆ ಸಾಧ್ಯ? ಪರತತ್ವವನ್ನು ಹೇಳಬೇಕು ವೇದದ. ಇದನ್ನು ವಸ್ತುತಂತ್ರ ಭಾಗ ಅಂತಾರೆ. ಇನ್ನು ಮಿಕ್ಕದ್ದೆಲ್ಲ ಪುರುಷತಂತ್ರದ ಅರ್ಥವಾದ. ಈ ಒಂದು ಕೆಲವು ಬ್ರಹ್ಮಪ್ರತಿಪಾದಕವಾದ ಬ್ರಹ್ಮಸ್ವರೂಪ ನಿರೂಪಕವಾದಂಥ ವಾಕ್ಯಗಳು ಮಾತ್ರ ವೇದದ ಹೃದಯ ಭಾಗ ಅಂತ ಭಾವಿಸುವುದುಂಟು. ಅಂಥದ್ದನ್ನು ಹೇಳೋಕ್ಕೆ ಹೋದ ಅದಕ್ಕಿಂತ ಕಡಿಮೆ ಇನ್ನೇನನ್ನು ಹೇಳೋದಕ್ಕೆ ಸಾಧ್ಯ? ವಿ ಸೀತಾರಾಮಯ್ಯನವರು ಡಿ ವಿ ಜಿಯವ್ರ ಬಗ್ಗೆ ಹೇಳೋರಂತೆ, ಅಪ್ಪ ಅವರ ಎತ್ತರ ನಮಗೆಲ್ಲಿ ಸಿಗುತ್ತೆ, ಹೀಸ್ ಎ ಜಿರಾಫೆ, ಅವರ ಜಿರಾಫೆ ಇಟ್ ಆಲ್ವೇಸ್ ಫೀಡ್ಸ್ ಆನ್ ದಿ ಟಾಪ್ ಮೋಸ್ಟ್ ಫಾಲಿಯೇಜ್ ಅಂತ ಅನ್ನೋರಂತೆ. ಜಿರಾಫೆ ಅತ್ಯಂತ ಎತ್ತರದಲ್ಲಿ ಮರಗಳ ಶಿಖರಗಳಲ್ಲಿ ಇರುವಂತಹ ಚಿಗುರೆಲೆಗಳನ್ನು ಮಾತ್ರ ತಿನ್ನುತ್ತೆ, ನಾವು ಕೆಳಗೆ ಬಿದ್ದಂಥ ತರಗೆಲೆ ಕೊಳಕೆಲೆ ತಿನ್ನುವಂಥವ್ರು ಅಂತ. ಜಗದ್ಗುರುವಾದವನು ಯಾವ ಮಟ್ಟದಲ್ಲಿ ಹೇಳೋದಕ್ಕೆ ಸಾಧ್ಯ? ಆ ಮಟ್ಟದಲ್ಲಿ ಕೃಷ್ಣ ಅದನ್ನು ಮಾತ್ರ ಹೇಳೋಕ್ಕೆ ಸಾಧ್ಯ. ಅದಕ್ಕಿಂತ ಓಂಕಾರದ ಶಂಖನಾದಕ್ಕಿಂತ ಕಿಂಚಿದೂನ ಮಾಡೋದಕ್ಕೆ ಸಾಧ್ಯವೇ ಹೊರತು ಇನ್ನಿನ್ನಷ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವುದು ಇಲ್ಲಿಯ ತಾತ್ಪರ್ಯ. ಯಶ್ರಾವಣೇ ನದಿಪುರಾಷ್ಟಮರಾತ್ರಿಕಾಲೇ ಪೀತ್ವಾ ಪಯಸ್ತವಲವಂ ಕ್ಷಣಮೇಕಮೇವ ಯಾತೋ ಬಹಿರ್ಜನನಿ ಕೋಪಿ ಶಿಶುಕೃತಜ್ಞಃ ಸೋಯಂ ಚಿರೇಣ ಚರಣೌ ತವ ವಂದತೇದ್ಯಃ ಸೋಯಂ ಚಿರೇಣ ಚರಣೌ ತವ ವಂದತೇದ್ಯ. ಇಷ್ಟು ಸೊಗಸಾದ ಭಾವ, ಅಷ್ಟು ಸೊಗಸಾದ ರಾಗ, ಬಹಳ ಮಂಗಳಪ್ರದವಾದ ಕಲ್ಯಾಣಿ. ಯಾವ ಕೃಷ್ಣ ತನ್ನ ತಂದೆ ತಾಯಿಗಳನ್ನು ಸೆರೆಮನೆಯಲ್ಲಿ ನೋಡಿದಾಗ ಈ ಮಾತು ಹೇಳ್ತಾನೆ. ಇದು ವರ್ಣೇಕರವರ ಕಲ್ಪನೆ. ಸೆರೆಯಲ್ಲಿದ್ದ ವಸುದೇವ ದೇವಕಿಯರನ್ನು ಬಿಡಿಸಿ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಾಗ ಹೇಳ್ತಾನೆ ತಾಯಿಗೆ, ಯಶ್ರಾವಣೇ ವದಿ ಪುರಾಷ್ಟಮ ರಾತ್ರಿಕಾಲೇ, ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಅಷ್ಟಮಿಯ ರಾತ್ರಿಯಲ್ಲಿ ಒಂದು ಕ್ಷಣ ನಿನ್ನ ಎದೆಯ ಹಾಲನ್ನು ಕುಡಿದು ಹೊರಗೆ ಹೋದ ಈ ಮಗು ಮತ್ತೆ ತಿರುಗಿ ನೋಡಲಿಲ್ಲ, ಎಷ್ಟು ಕೃತಜ್ಞ ನಾನು ತಾಯೇ, ಈಗ ಬಹಳ ಕಾಲ ಆದಮೇಲೆ ನಿನಗೆ ಪಾದ ನಮಸ್ಕಾರ ಮಾಡ್ತಾ ಇದ್ದಾನೆ, ಕ್ಷಮಿಸು ಅಂತ ಹೇಳುವಂಥದ್ದು. ಅಂದರೆ ತಾಯಿಯನ್ನು ತಾನು ಬಿಟ್ಟು ಹೋಗಿದ್ದಲ್ಲ, ವಿಧಿ ಬಿಡಿಸಿದ್ದಲ್ವ, ಆದರೆ ತಾನೇ ಅದರ ದೋಷವನ್ನು ಆರೋಪಣೆ ಮಾಡಿಕೊಳ್ಳುವಂಥದ್ದು. ದೊಡ್ಡವರ ರೀತಿ ಬೇರೆಯವರ
ಅನಿವಾರ್ಯತೆಗಳಿಗೆ ಕಷ್ಟಗಳಿಗೆ ಅದು ತಮ್ಮಿಂದ ಆದಂತೆ ಅನ್ನುವ ಭಾವವನ್ನು ಮಾಡಿಸಿ ತಿದ್ದುವಂಥದ್ದು. ನನ್ನ ಪೂಜ್ಯ ಗುರುಗಳು ಡಾಕ್ಟರ್ ಎಸ್ ರಾಮಸ್ವಾಮಿಯವರು ನಾವು ಏನಾದರೂ ತಪ್ಪು ಮಾಡಿದ್ರೆ ತಾವೇ ತಪ್ಪು ಮಾಡಿದ್ರೇನೋ ಅನ್ನುವ ದಾಕ್ಷಿಣ್ಯದಿಂದ ಅದನ್ನು ತಿದ್ದಿ ತೋರಿಸ್ತಾ ಇದ್ದರು. ನಾನು ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ವರ್ತಿಸೋದಾಗಿಬಿಟ್ಟಿದೆ ಅವರ ಶಿಷ್ಯನಾಗಿದ್ದು ಕೂಡ. ಅಂದರೆ ಆ ಮಾರ್ಧವ, ಆ ಸೌಶೀಲ್ಯ, ಆ ಒಂದು ಸಜ್ಜನಿಕೆ, ಅದು ಕೃಷ್ಣ ಹಾಕಿಕೊಟ್ಟಂಥ ಮೇಲ್ಪಂಕ್ತಿ ಅಂತ ಇಲ್ಲಿ ಗಮನಿಸಬೇಕು. ಸಂಪ್ರವಿಶ್ಯ ಉದ್ಧೃತ್ತಯ ಮುನಜಲೇಷ್ವಪಿ ಸಂಪ್ರವಿಶ್ಯ ಭಾರಸ್ತ್ವಯ ಶಿರಸಿ ಯಸ್ಯ ಪುರೋವಿಸೋಢಃ ಸೋಹಂ ಕದಾಪ್ಯ ಸೋಹಂ ಕದಾಪ್ಯ ಕೃತವಂದನ ಏಷ ಮೂಢೋ ಏತಾತ ದೈವತ ಚಿರೇಣ ನವಾಮಿ ಭೂಯಃ ಏತಾತ ದೈವತ ಚಿರೇಣ ನವಾಮಿ ಭೂಯಃ. ಪಿತ್ರ ಶತಗುಣಂ ಮಾತಾ ಅಂತ ಮನುಸ್ಮೃತಿ. ಹಾಗಾಗಿ ಮೊದಲು ತಾಯಿಗೆ ನಮಸ್ಕಾರ ಮಾಡಿದ ಕೃಷ್ಣ ಸೆರೆಯಿಂದ ತಂದೆಯನ್ನು ಬಿಡಿಸ್ತಾ ವಸುದೇವನ ಕಾಲಿಗೆ ನಮಸ್ಕಾರ ಸಲ್ಲಿಸ್ತಾ ಹೇಳುವ ಮಾತು ನೋಡಿ. ಇದು ತಂದೆಯ ಶ್ರಮವನ್ನು ಕಂಡು, ವಾತ್ಸಲ್ಯವನ್ನು ಕಂಡು ಮುಗ್ಧನಾಗಿ ಹೇಳಿದ್ದು. ಉದ್ವೃತ್ತ ಯಾಮುನ ಜಲೇಶ್ವಪಿ ಏಷ ಮೂಢೋ ಜಲೇಶ್ವಪಿ ಸಂಪ್ರವಿಶ್ಯ ಭಾರಸ್ತ್ವಯ ಶಿರಸಿ ಯಸ್ಯ ಪುರಾ ವಿಸೋಢ. ಉಕ್ಕೇರಿ ಬರುವಂತಹ ಯಮುನಾ ನದಿಯ ಕೋಲಾಹಲಕಾರಿಯಾದ ಜಲಪ್ರವಾಹದಲ್ಲಿ ಕೂಡ ನನ್ನನ್ನು ತಲೆ ಮೇಲೆ ಹೊತ್ತು ಈಜಿ ಬಂದಿಯಲ್ಲ ನೀನು, ನನ್ನ ಭಾರವನ್ನು ಸಹಿಸಿದೆಯಲ್ಲ, ಇಂಥ ನಿನ್ನ ತಲೆ ಮೇಲೆ ನಾನು ಕೂತುಕೊಳ್ಳುವಂತಹ ಅಪರಾಧವನ್ನು ಮಾಡಿದೆ. ಮಗ ತಂದೆಯನ್ನು ತಾನು ಹೊರಬೇಕು, ತಂದೆ ಮಗುವನ್ನು ತಲೆ ಮೇಲೆ ಹೊತ್ತು ಆ ಪ್ರಳಯಕಾಲದಂತೆ ಹರಿಯುವ ಯಮುನೆಯನ್ನು ದಾಟಿ ಬರುವುದಂದರೆ ಸಾಮಾನ್ಯವ, ಈ ಕಷ್ಟ ಕೊಟ್ಟ ಈ ಮಗುವನ್ನು ನೀನು ದಯಮಾಡಿ ಕ್ಷಮಿಸಬೇಕು ತಂದೆ ಅಂತ ನಮಸ್ಕಾರ ಮಾಡಿದ್ದು ಅಂತ. ತುಂಬ ತುಂಬ ಸೊಗಸಾದ ಕೃಷ್ಣನ ಮಹನೀಯತೆಗೆ ಸದೃಶವಾದದ್ದು. ಇದು ಅರ್ವಾಚೀನ ಕವಿಗಳಾದಂಥವ್ರ ಕೆಲವರಿಗೆ ಬಂತೆ ಹೊರತು ಪ್ರಾಚೀನ ಕವಿಗಳಿಗೆ ಈ ರೀತಿಯಾದ ಕೃಷ್ಣ ಭಾವ ಬರಲಿಲ್ಲ. ಇದು ಗಮನಿಸಬೇಕು. ಕೃಷ್ಣ ಅಂದರೆ ಗೋಕುಲ ಮತ್ತು ವಾತ್ಸಲ್ಯದ ಜೊತೆಗೆ ಶೃಂಗಾರ, ಇವುಗಳನ್ನೇ ಕಟ್ಟಿಟ್ಟರು. ಆತನ ಮೌಲ್ಯ ಪ್ರಜ್ಞೆ ಎಂಥದ್ದು ಅನ್ನೋದ್ರ ಕಡೆ ಗಮನ ಹರಿಸಲಿಲ್ಲ. ಆ ಕೆಲವು ಭಾವಗಳು ಇಂಥ ಕೆಲವು ಕವಿಗಳಲ್ಲಿ ಮಾತ್ರ ಬರುತ್ತೆ. ತತ್ವಂ ಮುನಿಭ್ಯಃ ಪರಂ
वृष्णीनां परदेवतेति विदितो रंगं गतस्साग्रजः रंगं गतस्साग्रजः ಆಭೇರಿ ಆಭೀರರಿಗೆ ಸಂಬಂಧಪಟ್ಟ ರಾಗ. ಅದರ ಹಳೆಯ ಹೆಸರು ಆಭೀರಿ ಅಂತಲೇ ಇದ್ದಿದ್ದು. ಆಭೇರಿ ಆಭೇರಿ ಅಂತೆಲ್ಲ ಈಗ ಕರೀತಾರೆ, ಅದು ಆಭೀರಿ. ಆಭೀರ ಅಂದರೆ ಗೊಲ್ಲರ ಒಂದು ಗುಂಪು, ಗೊಲ್ಲರ ಜನಾಂಗಕ್ಕೆ ಆಭೀರರು ಅಂತ ಕರೀತಾರೆ. ಕೃಷ್ಣ ಕೂಡ ಆಭೀರ ಸೂನು, ಆಭೀರ ತಾನೇ. ಹಾಗಾಗಿ ಅವನನ್ನು ಸ್ತುತಿಸೋದಕ್ಕೆ, ಅವನ ಸರ್ವಾಂಗೀಣ ಸಮಗ್ರ ಸ್ವಾರಸ್ಯವನ್ನು ಚಿತ್ರಿಸೋದಕ್ಕೆ ಇದು ಚೆನ್ನಾಗಿರುವಂಥ ರಾಗ. ಇದರ ಮೂಲ ಭಾಗವತದ್ದು. ಭಾಗವತ ಇಲ್ಲದೆ ಕೃಷ್ಣ ಕಥೆ ಹೇಳುವುದು ಹೇಗೆ? ಅದಕ್ಕೆ ಒಂದು ಭಾಗವತದ ಬಿಂದುವನ್ನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಅದು ಚಾಣೂರ ಮುಷ್ಟಿಕರ ಜೊತೆಗೆ ಮಲ್ಲಯುದ್ಧ ಮಾಡುವ ಹೊತ್ತಿನಲ್ಲಿ ಮಲ್ಲರ ಕಳಕ್ಕೆ, ಅಂದರೆ ಆ ರಂಗಕ್ಕೆ ಪ್ರವೇಶ ಮಾಡುವ ಕೃಷ್ಣನ ವ್ಯಕ್ತಿತ್ವವನ್ನು ಚಿತ್ರಿಸುವಂಥದ್ದು. ಉಲ್ಲೇಖಾಲಂಕಾರ ಒಬ್ಬೊಬ್ಬರಿಗೆ ಒಂದೊಂದು ವಿಧವಾಗಿ ಕಂಡದ್ದು. ಜೊತೆಗೆ ಇಲ್ಲಿ ಅಭೇದ ಮಾಡಿದ ರೂಪಕ ಕೂಡ ಉಂಟು. ಮಲ್ಲಾನಾಂ ಅಶನಿಹಿ, ಮಲ್ಲರಿಗೆ ಸಿಡಿಲು. ಆ ಚಾಣೂರ ಮುಷ್ಟಿಕರಿಗೆ ಇವನು ಸಿಡಿಲಾಗಿ ತೋರಿದ. ನೃಣಾಂ ನರವರಹ, ಮನುಷ್ಯರಿಗೆ ಮನುಷ್ಯೋತ್ತಮನಾಗಿ ಕಂಡ. ಸ್ತ್ರೀಣಾಂ ಸ್ಮರೋ ಮೂರ್ತಿಮಾನ್, ಸ್ತ್ರೀಯರಿಗೆ ಭಾವುಕರಿಗೆ ಮನ್ಮಥಮೂರ್ತಿಯಾಗಿ ಕಂಡ. ಗೋಪಾನಾಂ ಸ್ವಜನಃ, ಗೊಲ್ಲರಿಗೆ ನಮ್ಮವನು ಅಂತ ಅನ್ನಿಸಿದ. ಅದೇ ಆಭೀರತ್ವ. ಅಸತಾಂ ಕ್ಷಿತಿಭುಜಾಂ ಶಾಸ್ತ, ದುರ್ಜನರಾದ ಅಲ್ಲಿದ್ದ ಕಂಸನ ಬೆಂಬಲಿಗರಾದ ರಾಜರುಗಳಿಗೆ ಅವನು ಶಾಸ್ತ, ಅಂದರೆ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂತಹ ಒಬ್ಬ ಪ್ರತಿಮಲ್ಲನಾಗಿ, ವೈರಿಯಾಗಿ, ದಂಡಧಾರಿಯಾಗಿ ಕಂಡ. ಸ್ವಪಿತ್ರೋ ಶಿಶು, ಸೆರೆಮನೆಯ ಸರಳುಗಳಿಂದಲೇ ಏನಾಗುತ್ತದೆಯೋ ಮಗುವಿಗೆ ಅಂತ ಕಳವಳದಿಂದ ನೋಡುವ ದೇವಕಿ ವಸುದೇವರಿಗೆ ಎಳೆಯ ಮಗುವಾಗಿ ತಮ್ಮ ಕಂದನಾಗಿ ಕಂಡ. ಭೋಜಪತಿ ಆ ಕಂಸನಿಗೆ ಮೃತ್ಯುವೇ ಆಗಿ ತೋರಿದ. ಸಾಮಾನ್ಯ ಪಾಮರರಿಗೆ ಅವಿದುಷಾಂ ವಿರಾಟ್, ಸಾಮಾನ್ಯರಿಗೆ ಏನೋ ಅದ್ಭುತ ಅಂತ ತೋರಿದ. ಇಷ್ಟೋ ಬಾರಿ ಕೃಷ್ಣ ಕಂಡಿರುವುದು ಜಗತ್ತಿಗೆ. ಹಾಗೆ ಅಲ್ಲಿದ್ದ ಋಷಿಗಳಿಗೆ ತತ್ವಂ ಮುನಿಭ್ಯ ಪರಂ, ಪರತತ್ವವಾಗಿ ಪರಮತತ್ವವಾಗಿ ಕಂಡ. ಇನ್ನು ಆ ಯಾದವ ಸಮೂಹಕ್ಕೆ ಪರದೇವತೆ ಎಕ್ಸೇವಿಯರ್ ಡೆಲಿವರರ್, ಅವರನ್ನು ವಿಮೋಚನೆ ಮಾಡೋದಕ್ಕೆ ಬಂದಿರುವಂತಹ ಒಬ್ಬ ದೇವದೂತ ಎಂಬಂತೆ ಕಂಡ. ಇಂಥವನು ಅಣ್ಣನಾದ ಬಲರಾಮನ ಜೊತೆಗೆ ರಂಗಪ್ರವೇಶವನ್ನು ಮಾಡಿದ ಅಂತ. ಈ ಒಂದು ಉಲ್ಲೇಖ ರೂಪಕದಲ್ಲಿ ಕಾಣುವ ವಿಶೇಷ ನೋಡಿ, ಕೃಷ್ಣನ ಬದುಕೆಲ್ಲ ಹೀಗೆ ಒಬ್ಬೊಬ್ಬರಿಗೆ ಒಂದೊಂದಾಗಿ ಕಂಡದ್ದು. ಡಿ ವಿ ಜಿಯವರ ಶ್ರೀಕೃಷ್ಣ ಪರೀಕ್ಷಣದಲ್ಲಿ ಕೃಷ್ಣನ ಆ ಸಮಗ್ರತೆಯನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ. ವೇಣು ಸ್ವಾನಮೋ, ಪಾಂಚಜನ್ಯ ರವಮೋ, ಗೀತೋಕ್ತ ಗಾಂಭೀರ್ಯಮೋ, ಮೌನಿ ಸ್ನೇಹಮೋ, ಗೋಪಿಕಾ ಪ್ರಣಯಮೋ, ಕೌಂತೇಯ ವಾತ್ಸಲ್ಯಮೋ, ಸೇನಾನಿತ್ವಮೋ, ರಾಜ್ಯತಂತ್ರ ನಯಮೋ, ಚಕ್ರಾಸ್ತ್ರ ಸಂಧಾನಮೋ, ನಾನಾ ಜೀವನ ಧರ್ಮರಂಗಗಳು ಆದರ್ಶಂ ಯಶೋದಾಸುತಂ. ಅದು ವೇಣುಸ್ವಾನ ಇರಲಿ ಅಥವಾ ಶಂಖನಾದ ಇರಲಿ, ರಾಸಲೀಲೆ ಇರಲಿ, ರಣಲೀಲೆ ಇರಲಿ, ಗೀತೋಕ್ತಿಯ ಗಾಂಭೀರ್ಯ ತತ್ವೋಪದೇಶ ಇರಲಿ, ಋಷಿಜನರ ಜೊತೆ ಸ್ನೇಹ ಇರಲಿ, ಗೋಪಿಕೆಯರ ಜೊತೆಗೆ ಸರಸ ಇರಲಿ, ಕುಂತಿಪುತ್ರರ ಜೊತೆಗೆ ವಾತ್ಸಲ್ಯದ ಬಾಂಧವ್ಯ ಇರಲಿ, ತಾನು ಸೇನಾನಿಯಾಗಿ ರಣರಂಗ ಸೂತ್ರವನ್ನು ನಡೆಸುವುದಿರಲಿ, ಅಥವಾ ಸಂಧಿ ವಿಧಾನ ಧೌರೇಯನಾಗಿ ಶಾಂತಿದೂತನಾಗಿ ಕೌರವ ಸಭೆಗೆ ಹೋಗುವಂಥದ್ದಿರಲಿ, ನಾನಾ ಜೀವನ ರಂಗಗಳಲ್ಲಿ ಯಶೋದಾಸುತನೇ ಆದರ್ಶ ಅಂತ. ಈ ವೆರೈಟಿಯನ್ನು ಎಲ್ಲಿ ಕಾಣೋದಕ್ಕೆ ಸಾಧ್ಯ, ಎಲ್ಲೆಲ್ಲಿ ಕಲ್ಪನೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ನಾವು ಗಮನಿಸಬೇಕಾದದ್ದು. ಮುಂದಿನ ಪದ್ಯ ನೋಡೋಣ. ಮಾಸ್ಪೃಶೇತಿ ಕಥಿತೋ
मात्रार्यशोदासुतः पाणिभ्यां नवनीतमण्डमवलं प्रोद्धृत्य हस्तेन मे दत्तं दत्तमिति प्रमोदभरितः दत्तं दत्तमिति प्रमोदभरितः कृष्णस्य पुष्णातुनः ಕರ್ನಾಟಕ ರತ್ನಸಿಂಹಾಸನ ಸ್ಥಾಪನಾಚಾರ್ಯರು ಅಂತ ಪ್ರಸಿದ್ಧರಾದ ವಿದ್ಯಾರಣ್ಯ ಸ್ವಾಮಿಗಳ ತಮ್ಮಂದಿರು ಸಾಯಣಾಚಾರ್ಯರ ಸುಭಾಷಿತ ಸುಧಾನಿಧಿಯಲ್ಲಿ ಕಂಡುಬರುವ ಈ ಶ್ಲೋಕ ಅಪ್ಪಟ ಲೀಲಾಶುಕೀಯವಾದದ್ದು. ಲೀಲಾಶುಕನ ಜಾಡಿನಲ್ಲಿ ಸಾಗಿದಂಥ ಈ ಪದ್ಯ. ಕೃಷ್ಣ ಮಜ್ಜಿಗೆ ಕಡಿತಾ ಇರೋ ತಾಯಿ ಹತ್ತಿರಕ್ಕೆ ಬಂದ. ಆ ಮಂಥನ ಘಟ ಯಾವುದಿದೆ, ಮಜ್ಜಿಗೆಯ ಪಾತ್ರೆ, ಅದು ಜೋರು ಶಬ್ದ ಮಾಡ್ತಾ ಇತ್ತು, ಸರಬರ ಶಬ್ದ. ಅದಕ್ಕೆ ಮುಗ್ಧತೆಯಿಂದ ಕೇಳ್ತಾನೆ, ಕೋವ ಘೋಷಣ ಮಾತನೋತಿ ಕಲಶೆ ಮಾತರ್ವದ, ಅಮ್ಮ ಕಲಶದೊಳಗೆ ಯಾರು ಶಬ್ದ ಮಾಡ್ತಾ ಇದ್ದಾರೆ ಕೂತ್ಕೊಂಡು ಹೇಳು ಅಂತ. ಭೂತಂ ಮಾಸ್ಪೃಶ ಮಾಸ್ಪೃಶ ದೆವ್ವ ಮಾಡ್ತಾ ಇರೋ ಶಬ್ದ, ಮುಟ್ಟಬೇಡ ಮುಟ್ಟಬೇಡ ದೂರ ಹೋಗು ಅಂತ ಅವಳಂತಾಳೆ. ಪಾಪ ಅದೇ ತಾನೇ ಹೇಳಬೇಕು ಮಕ್ಕಳಿಗೆ. ಆಗ ತಾಯಿಯ ಕಣ್ತಪ್ಪಿಸಿ ಮೆಲ್ಲನೆ ಪಾಣಿಭ್ಯಾಮ್ ಎರಡೂ ಕೈಯಿಂದ, ಅದು ನೋಡಿ ಕೃಷ್ಣನ ದುರಾಶೆಯೇ ದುರಾಶೆ, ಒಂದು ಕೈಯಲ್ಲಿ ಎತ್ತಿದ್ರೆ ಸಾಲದು, ಎರಡು ಕೈಯಿಂದ ನವನವನೀತವನ್ನು, ಬರೀ ನವನೀತ ಅಲ್ಲ ಆಗ್ತಾನೆ ಹುಟ್ಟುತ್ತಾ ಇರುವಂಥ ಸದ್ಯೋ ನವನೀತವನ್ನು ಎತ್ತಿಬಿಟ್ಟು ನವನೀತ ಮಂಡಮಮಲಂ ಪ್ರೋದ್ಧೃತ್ಯ ದತ್ತಂ ದತ್ತಂ ಭೂತವೇ ಕೊಟ್ಟಿದ್ದು ನಾನೆಲ್ಲ ತಗೊಂಡಿದ್ದು ಅಂಥೇಳಿ ಓಡಿ ಹೋದನಂತೆ. ಅವನು ನಮ್ಮನ್ನು ಸಂತೋಷಗೊಳಿಸಲಿ ಅಂತ ಹೇಳಿಬಿಟ್ಟು ನಾವು ಮಕ್ಕಳಿಗೆ ಕೆಲವೊಮ್ಮೆ ಮಾಡುವಂಥ ತಂತ್ರ ನಮಗೇ ಅದು ಬ್ಯೂಮರಾಂಗ್ ಆಗುತ್ತಲ್ಲ, ಅದನ್ನು ಅದು ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ. ನೀವು ಈ ಸಂದರ್ಭದಲ್ಲಿ ಯೋಚನೆ ಮಾಡಿ, ಈ ಥರ ಪದ್ಯಗಳು ರಾಮನ ಬಗ್ಗೆ ಆಗಲಿ, ಶಿವನ ಬಗ್ಗೆ ಆಗಲಿ, ಕಾಳಿಯ ಬಗ್ಗೆ ಆಗಲಿ, ಕ್ರಿಸ್ತನ ಬಗ್ಗೆ ಆಗಲಿ, ಬುದ್ಧನ ಬಗ್ಗೆ ಆಗಲಿ ಬರೆಯೋಕ್ಕಾದರೂ ಸಾಧ್ಯವ, ಯೋಚನೆ ಮಾಡೋಕ್ಕಾದರೂ ಅಗತ್ಯ. ಯಾವ ದೇವರ ಬಗ್ಗೆಯೂ ನಾವು ಹೀಗೆ ಬರೆಯಲಾರೆವು, ಬರೆದು ದಕ್ಕಿಸಿಕೊಳ್ಳಲಾರೆವು. ಕೃಷ್ಣನ ಬಗ್ಗೆ ಹೇಗೋ ಹ್ಯಾಮ್ಲೆಟ್ ನಾಟಕದ ಬಗ್ಗೆ ಹೇಳೋದುಂಟು, ಇಟ್ ಈಸ್ ಸ್ಪೇಸ್ ಎನಿಥಿಂಗ್ ಕ್ಯಾನ್ ಬಿ ಡಂಪ್ಡ್ ಇನ್ ಅಂತ, ಹಾಗೆ ಕೃಷ್ಣ ಕೂಡ ಯಾವುದನ್ನು ಅವನಿಗೆ ಆರೋಪಿಸಿ ದಕ್ಕಿಸಿಕೊಳ್ಳಬಲ್ಲವು, ಯಾವುದರ ಅಧ್ಯಾಸ ಮಾಡಿದರೂ ಜೀರ್ಣಿಸಿಕೊಳ್ಳುವ ಶಕ್ತಿ ಪರಬ್ರಹ್ಮಕ್ಕೆ ಮಾತ್ರ ಉಂಟು, ಇನ್ಯಾವುದಕ್ಕೂ ಇಲ್ಲ. ಈ ಥರ ಸಕಲಾಧ್ಯಾಸಗಳ ಅಧಿಷ್ಠಾನ ಮೂರ್ತಿಯಾದಂಥ ಆ ಪರಮಾತ್ಮ ಕೃಷ್ಣ ಜಗದ್ಗುರುವಲ್ಲದೆ, ಜಗತ್ ಸ್ವರೂಪವಲ್ಲದೆ, ಜಗದತೀತವಲ್ಲದೆ ಮತ್ತೇನು? ತತ್ಸರ್ವಂ
ಶೀರ್ಣಮಥೋ ದಿಶೇತಿ ಜನನೀಂ ಶಂಸನ್ನಿಜಂ ಸೋವತಾತ್ ಶಂಸನ್ನಿಜಂ ಸೋವತಾತ್ ವಾದರಾಜಸ್ವಾಮಿಗಳು ಕರ್ನಾಟಕದ ಶತಾಧಿಕ ಗ್ರಂಥಕರ್ತರಲ್ಲಿ ಕೆಲವೇ ಕೆಲವರಲ್ಲಿ ಒಬ್ಬರು. ಅವರ ರುಕ್ಮಿಣೀಶ ವಿಜಯ ಬಹಳ ಪ್ರಸಿದ್ಧವಾದಂಥ ವಿಷ್ಣು ಭಕ್ತಿ ಕಾವ್ಯ, ಕೃಷ್ಣ ಕಾವ್ಯ, ಅಲ್ಲಿಯ ಒಂದು ಪದ್ಯ ಇದು. ಇಲ್ಲಿ ಮತ್ತೆ ಕೃಷ್ಣನ ಹಸಿವು, ತಿಂಡಿ ಬೇಕು, ತೀರ್ಥ ಬೇಕು ಅನ್ನುವ ಗಲಾಟೆಗೆ ತಾಯಿ ಹೇಳ್ತಾಳೆ, ಅಪ್ಪ ಹೊಟ್ಟೆ ತುಂಬ ತಿಂದಾಗಿದೆ, ಮಲಗು ಮೊದಲು, ನಿದ್ರಾಮಾಶ್ರಯ. ಆಗ ಯಾತಕ್ಕೆ ನಾನು ನಿದ್ರೆ ಮಾಡಬೇಕು, ಕಿಂ ತದಾಶ್ರಯ ಫಲಂ, ನಿದ್ರೆಯನ್ನು ಮಾಡಿದ್ರಿಂದ ಫಲ ಏನು ಬರುತ್ತೆ ಅಂದರೆ ಭುಕ್ತಂ ವ್ರಜೆ ಜೀರ್ಣತಾಂ, ತಿಂದಿದ್ದೆಲ್ಲ ಜೀರ್ಣ ಆಗಬೇಕಾದ್ರೆ ನಿದ್ರೆ ಮಾಡಬೇಕು ಅಂತ. ಆಗ ನಿದ್ರಾ ಕಾಂಬ, ನಿದ್ರೆ ಅಂದರೆ ಏನು ಏನಂತಂದರೆ, ನಿಮೀಲಿತಾಕ್ಷಿ ಯುಗಲ ಪ್ರಾಜ್ಞಂ ಯದಾಲಿಂಗತಿ, ಕಣ್ಣು ಮುಚ್ಚಿಕೊಂಡಾಗ ಪ್ರಾಜ್ಞ ಅನ್ನುವಂಥ ಆ ಪರಮಾತ್ಮ ಯಾವಾಗ ನಮ್ಮನ್ನು ತಬ್ಬಿಕೊಳ್ತಾನೋ ಆಗ ನಿದ್ರೆ ಉಂಟಾಗುತ್ತೆ ಅಂತ. ವಾದಿರಾಜಸ್ವಾಮಿಗಳು ವೇದಾಂತಿಗಳು, ಅವರು ದ್ವೈತ ವೇದಾಂತದಲ್ಲಿ ನಿಸ್ಸೀಮ ಪಾಂಡಿತ್ಯವನ್ನು ಹೊಂದಿದವರು, ಲೋಕಪ್ರಸಿದ್ಧರಾದವರು. ಆ ಅಷ್ಟಮಠಗಳಲ್ಲಿ ಒಂದಾದ ಸೋದೆಯ ಮಠಕ್ಕೆ ಸಂದಂಥವರು ಮತ್ತು ವ್ಯಾಸತೀರ್ಥರ ಪ್ರಿಯಶಿಷ್ಯರೂ ಹೌದು. ಆಮೇಲೆ ಅವರು 120 ವರ್ಷಕಾಲ ಬದುಕಿ ಇವತ್ತು ಉಡುಪಿಯ ಕೃಷ್ಣನ ಒಂದು ಪೂಜಾವಿಧಿಯ ವ್ಯವಸ್ಥೆಯನ್ನೆಲ್ಲ ಮಧ್ವಾಚಾರ್ಯರ ಕಾಲದಿಂದ ಬಂದದ್ದಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟಂಥವರು. ಒಂದು ರೀತಿ ಉಡುಪಿಯ ವ್ಯವಸ್ಥೆಯನ್ನು ಪೂರ್ಣವಾಗಿ ನವೀಕರಿಸಿದಂತಹ ಕಾರಣಪುರುಷರವರು. ಆ ಮಹನೀಯರು ಸ್ವಯಂ ವೇದಾಂತಿಗಳಾದ್ದರಿಂದಲೇ ಈ ಉಪನಿಷತ್ತಿನ ತತ್ವವನ್ನು ತೆಗೆದುಕೊಳ್ತಾರೆ. ವಿಶ್ವ ತೇಜಸ ಪ್ರಾಜ್ಞ ಅಂತ ಮೂರು ವಿಧವಾಗಿ ಅಂತರಾತ್ಮನ ವ್ಯವಹಾರ ಇರುತ್ತದೆ. ಜಾಗೃತ ಕಾಲದಲ್ಲಿ ವಿಶ್ವ, ಸ್ವಪ್ನಕಾಲದಲ್ಲಿ ತೈಜಸ, ನಿದ್ರೆಯಲ್ಲಿ ಪ್ರಾಜ್ಞ ಅಂತ. ಹಾಗಾಗಿ ಪ್ರಾಜ್ಞ ಅನ್ನುವ ಹೃದಯಸ್ಥ ಪುರುಷ ಯಾವಾಗ ನಮ್ಮನ್ನು ತಬ್ಬಿಕೊಳ್ತಾನೋ ಆಗ ನಮಗೆ ಕೇವಲ ಪ್ರಜ್ಞೆ ಇರುತ್ತದಲ್ಲದೆ ಬುದ್ಧಿ ಮತಿ ಇತ್ಯಾದಿಗಳು ಯಾವುದೂ ಇಲ್ಲದೆ ನಾವು ಜಾಗ್ರತ್ ಸ್ವಪ್ನಗಳ ವ್ಯವಹಾರವನ್ನು ಬಿಡ್ತೀವಿ ಅಂತ ಯಶೋಧೆಯು ವೇದಾಂತಿಯವರ ದೃಷ್ಟಿಯಲ್ಲಿ ಅವಳು ಹೇಳ್ತಾಳೆ. ಆಗ ಕಣ್ಣನ್ನು ಮುಚ್ಚಿಕೊಂಡು ತನ್ನನ್ನು ತಾನೇ ತಬ್ಬಿಕೊಂಡು, ಆಯ್ತಮ್ಮ ಈಗ ಮತ್ತೆ ಕೊಡು, ದಿಶಾ ದಿಶಾ ಕೊಡು ಅಂತ ಕೇಳೋದಕ್ಕೆ ಆರಂಭ ಮಾಡ್ದ ಅಂತ. ಅವನೇ ಪ್ರಾಜ್ಞ, ಅವನೇ ತೇಜಸ, ಅವನೇ ವಿಶ್ವ, ಎಲ್ಲ ಅವನೇ ಅಲ್ವೇ. ಹಾಗಾಗಿ ತನ್ನನ್ನು ತಬ್ಕೊಂಡಿದ್ದರೆ ಮುಗೀತು, ಕೊಡು ಇನ್ನಷ್ಟು ಅಂತ ಹೇಳಿಬಿಟ್ಟಿದನುವೇ. ಈ ಮಕ್ಕಳ ಆಟಿಕೆಯಲ್ಲಿ ಕೂಡ ಅವನು ವೇದಾಂತವನ್ನು ತೋರಿಸ್ತಾ ಇದ್ದಂಥದ್ದೇ ವರ್ಣೇಕರ್ ಅವರು ಹೇಳಿದಂತೆ ಇಲ್ಲಿ ಕೂಡ ನಾವು ಇದನ್ನು ಗಮನಿಸಬಹುದು. ಮುಂದಿನದು ಕೂಡ ಇದೇ ರೀತಿಯಾದಂಥ ವೇದಾಂತ ಒಂದು ಸಂಬಂಧ ಇರುವ ಒಂದು ರಮಣೀಯವಾದ ಪದ್ಯ ರುಕ್ಮಿಣೀಶ ವಿಜಯದ್ದೇ. ಮದೀಯಂ ಅಪನಾದತ್ತಂ ವತದ್ವರ್ತತೆ ಮಧ್ಯೇನ ಪ್ರತಿಭಾತಿ ತರ್ಹಿ ನ ಕಥಂ ಸಂದೃಶ್ಯತೆ ಸ್ಮ ದೃಶಾತ್ ಮುಗ್ಧಾಸ್ತಾರ್ಕಿಕ ಮೌಲಿಯುಕ್ತ ಕಲಿತಂ ತನ್ವೈವ ವಶ್ಯಕ್ಯತೆ ದ್ರಷ್ಟುಂ ಚಂಚಲಲೋಚನೈರಿತಿ ವದನ್ ಕೃಷ್ಣಸ್ಸ ಪುಷ್ಣಾತುನಃ ಕೃಷ್ಣಸ್ಸ ಪುಷ್ಣಾತುನಃ. ಚಾರುಕೇಶಿಯಿಂದ ಹಿಂದೋಳಕ್ಕೆ ಹಾರಿ ಬಂದಿದ್ದಾರೆ. ಹಿಂದಿನ ಪದ್ಯ ಚಾರುಕೇಶಿ, ಈಗ ಹಾಡಿದ ಪದ್ಯ ಪರಮ ಪ್ರಿಯವಾದ ಹಿಂದೋಳ.
ಆ ಕೃಷ್ಣನಿಗೆ ಕೂಡ ಬಹಳ ಇಷ್ಟವಾದ ರಾಗ ಹಿಂದೋಳ ಅಂತ ಶಾಸ್ತ್ರ ಪ್ರತೀತಿ. ಇಲ್ಲಿ ವಾದಿರಾಜಸ್ವಾಮಿಗಳು ಹಿಂದಿನ ಪದ್ಯದಲ್ಲಿ ವೇದಾಂತವನ್ನು ಆಶ್ರಯಿಸಿದರೆ ಇಲ್ಲಿ ನ್ಯಾಯವನ್ನು ತರ್ಕವನ್ನು ಆಶ್ರಯಿಸ್ತಾರೆ. ಮತ್ತು ಅವರ ಶಾಸ್ತ್ರ ಪಾಂಡಿತ್ಯಕ್ಕೆ ಸಂಕೇತ ಗೋಪಿಕೆಯರ ವಸ್ತ್ರವನ್ನು ಕೃಷ್ಣ ಸೆಳೆದಿದ್ದಾನೆ, ಅವರು ಮತ್ತೆ ಬೇಡ್ತಾ ಇದ್ದಾರೆ ವಸ್ತ್ರವನ್ನು ಕೊಡು ಅಂತ. ವಸ್ತುತಃ ವಸ್ತ್ರವನ್ನು ಸೆಳೆದಿದ್ದು ಪ್ರತ್ಯೇಕತೆಯ ಅಭಿಮಾನವನ್ನು ಸೆಳೆಯೋದಷ್ಟೇ, ಇನ್ಯಾವುದೂ ಅಲ್ಲ. ನಾನು ಪ್ರತ್ಯೇಕ ಅನ್ನುವುದೇನು, ನಾನು ಮುಚ್ಚಿಡಬೇಕಾದದ್ದು ಒಂದು ಇದೆ ಅಂತಂದಾಗ, ಮರೆಮಾಡುವುದು ಯಾವುದೂ ಇಲ್ಲ ಅಂದಾಗ ಪ್ರತ್ಯೇಕತೆಯ ಭಾವ ಹೋಯಿತು, ಬ್ರಹ್ಮಾರ್ಪಿತವಾಯಿತು ಬದುಕು, ಅಲ್ಲಿಯ ಪರಮಾರ್ಥ ಹಾಗೆ. ಆಗ ಒಬ್ಬ ಗೋಪಿಕಿ ಕೇಳ್ತಾಳೆ, ದೇಹಿ ಈಶ ಅಂಬರಮಸ್ಮದೀಯಂ, ನಮ್ಮ ಬಟ್ಟೆಯನ್ನು ಕೊಡು. ಅಂಬರ ಪದ ಇಲ್ಲಿ ಚಮತ್ಕೃತವಾದದ್ದು. ಅಂಬರ ಅಂದರೆ ವಸ್ತ್ರ ಮತ್ತು ಆಕಾಶ ಅಂತ. ಅದಕ್ಕೆ ಅಬಲ ದತ್ತಂ, ಅಬಲೆ ನಾನು ಕೊಟ್ಟಿದ್ದೇನೆ ಅಂತ ಹೇಳ್ತಾನೆ. ಎಲ್ಲಿ ಕ್ವತದ್ವರ್ತತೆ, ಕೊಟ್ಟಿದ್ದರೆ ಅದು ಎಲ್ಲಿರಬೇಕು? ಮಧ್ಯೇವ ಪ್ರತಿಭಾತಿ, ನಿಮ್ಮ ಮಧ್ಯದಲ್ಲೇ ಇದೆಯಲ್ಲ. ಅಲ್ಲಿ ಎರಡರ್ಥ ಮತ್ತೆ ಇದೆ, ನಿಮ್ಮಲ್ಲಿಯೇ ಇದೆ ಅಂತ, ಮತ್ತು ನಿನ್ನ ನಡುವಿನಲ್ಲಿಯೇ ಇದೆ ಅಂತ. ನಿನ್ನ ನಡುವು ತುಂಬ ತೆಳ್ಳಗೆ ಇರುವಂಥದ್ದು, ಆಕಾಶದಂತೆ ಅದು ಗೋಚರವಾಗುವಂಥದ್ದು ಅಲ್ಲ, ಅಷ್ಟು ಬಡ ನಡು ಕೃಶಕಟಿ ನಿನ್ನದು ಅಂತ ಒಂದರ್ಥ. ಮತ್ತು ನಾವೆಲ್ಲ ಇರುವುದು ಆಕಾಶದಲ್ಲಿ, ಆಕಾಶ ಎಲ್ಲಿದೆ? ನಮ್ಮಗಳ ಮಧ್ಯದಲ್ಲಿ ಅವಕಾಶ ರೂಪವಾಗಿದೆ ಅಂತಲೂ ಅರ್ಥವಾಗುತ್ತೆ. ಒಂದು ಅವಳ ಸೌಂದರ್ಯವನ್ನು ವ್ಯಂಗ್ಯ ಮಾಡೋದು, ಅದು ಕಾವ್ಯದ ದೃಷ್ಟಿಯಿಂದ ಬರುವಂತಹ ಒಂದು ಚಮತ್ಕಾರ. ಮತ್ತೊಂದು ಅಲ್ಲಿಯೇ ನಿಮ್ಮ ಮಧ್ಯದಲ್ಲಿಯೇ ಅಂಬರ ಇದೆ ಅನ್ನುವಂಥದ್ದು ಈ ಲೋಕದ ವ್ಯವಸ್ಥೆಯಿಂದ ಕಂಡುಬರುವುದು. ತರ್ಹಿ ನಕಥಂ ಸಂದೃಶ್ಯತೆ ಸ್ಮದೃಶ, ಹಾಗಿದ್ದರೆ ನಮ್ಗೆ ಏಕೆ ನೋಡೋಕ್ಕಾಗ್ತಾಯಿಲ್ಲ, ನಮ್ಮ ಮಧ್ಯದಲ್ಲೇ ನಮ್ಮ ಹತ್ರವೇ ಇದೆ ಬಟ್ಟೆ ಅಂದರೆ ನಮಗೆಲ್ಲಿ ಕಾಣಿಸ್ತಾ ಇಲ್ಲ? ಮುಗ್ಧಾಸ್ ತಾರ್ಕಿಕ ಮೌಲಿಯುಕ್ ತ್ಯಕಲಿತಂ ತನ್ನೈವ ಶಕ್ಯತೆ. ತಾರ್ಕಿಕರಿಗೆ ಅದು ಗೊತ್ತಾಗಲಿಲ್ಲ, ಇನ್ನು ನಿಮಗೇನು ಗೊತ್ತಾಗುತ್ತೆ? ದ್ರಷ್ಟುಂ ಚಂಚಲ ಲೋಚನೆ ಇರ್ತಿ ವಧಂ, ನೀವು ಚಪಲಾಕ್ಷಿಯರು, ನಿಮಗೆ ಹೇಗೆ ಕಾಣಿಸುತ್ತೆ? ತಾರ್ಕಿಕರಿಗೆ ಆಕಾಶ ಕಾಣಿಸಲಿಲ್ಲ, ಅವರು ಕೇವಲ ಅದನ್ನು ಅನುಮಾನಿಕವಾಗಿ ಶಬ್ದಗುಣಂ ಆಕಾಶ ಅಂತ ಹೇಳಿಬಿಟ್ಟಿದ್ರು, ಹಾಗೆ ವಿವರಣೆ ಕೊಟ್ಟುಬಿಟ್ರು ಅಂತ ಹೇಳಿ. ವಸ್ತ್ರ ಅನ್ನುವುದು ನಿಜವಾದ ಅಂಬರ, ಅದು ಚಿದಂಬರ. ಆ ವಸ್ತ್ರವನ್ನು ಧರಿಸಬೇಕು. ಬಾಹ್ಯಾಂಬರಗಳು ಏನೋ ಅಂತರಂಬರದಲ್ಲಿ ಹೃದಂಬರದಲ್ಲಿ ನೋಡಬೇಕು ಅನ್ನುವಂಥ ತಾತ್ಪರ್ಯದಿಂದ ಕೃಷ್ಣ ಹೀಗೆ ಚಮತ್ಕಾರ ಮಾಡಿದ ಅಂತ ನೋಡಿ. ಬಾಲಭಾವದ ವಿನೋದಗಳನ್ನು ಅದನ್ನೆಲ್ಲ ವರ್ಣಿಸುವಂಥದ್ದು ಒಂದು, ಜೊತೆಗೆ ಶಾಸ್ತ್ರಾಧಾರ ಮಾಡಿಕೊಂಡು ವರ್ಣನೆ ಮಾಡುವಂಥದ್ದು ಒಂದು. ಯಾರಿಗೂ ಯಾವ ರೀತಿ ಮಾಡುವವರಿಗೂ ಕೃಷ್ಣನಲ್ಲಿ ಅವಕಾಶ ಇದೆ ಎನ್ನುವುದು ಇಲ್ಲಿಯ ತಾತ್ಪರ್ಯ. ಮಾತು ನನಗೇ ಬೇಡವಾಗಿದೆ. ಇದು ಶ್ರೀಮನ್ ನಿಗಮಾಂತ ದೇಶಿಕರೆಂದು ಪ್ರಖ್ಯಾತರಾದ ವೆಂಕಟನಾಥರ ಗೋಪಾಲ ವಿಂಶತಿಯ ಶ್ಲೋಕ. ಆ ಗೋಪಾಲ ವಿಂಶತಿಯಲ್ಲಿ ತುಂಬ ಸುಂದರವಾಗಿ ಕೃಷ್ಣನನ್ನು ನಮಗೆ ಸಾಕ್ಷಾತ್ಕರಿಸ್ತಾರೆ. ವಾದಿರಾಜಸ್ವಾಮಿಗಳು ಕರ್ನಾಟಕಕ್ಕೆ ಹೇಗೋ ವೇದಾಂತ ದೇಶಿಕರು ತಮಿಳುನಾಡಿಗೆ, ಹಾಗೆ ಭಾರತಕ್ಕೆ ಇಬ್ಬರೂ ಬೇಕು. ಇಬ್ಬರೂ ಕೂಡ ವಿಷ್ಣು ಭಕ್ತಿ ಕಾವ್ಯಗಳನ್ನು ಬರೆದವರು, ಶತಾಧಿಕ ಗ್ರಂಥಕರ್ತರಾದವರು, ಕವಿತಾರ್ಕಿಕ ಸಿಂಹರೆಂದು ಪ್ರಸಿದ್ಧಿ ಪಡೆದಂಥವರು, ಮತ್ತು ಅವರು ತಮ್ಮ ಮಾತೃಭಾಷೆಗಳಲ್ಲಿ ಗ್ರಂಥರಚನೆ ಮಾಡಿದವರು. ಎಲ್ಲ ರೀತಿಯಲ್ಲಿ ಸಾಮ್ಯ ಉಂಟು. ದೀರ್ಘಕಾಲ ಬದುಕಿದವರು ಇಬ್ಬರು ಕೂಡ, ಒಬ್ಬರು 100 ವರ್ಷ, ಇನ್ನೊಬ್ಬರು 120 ವರ್ಷ.
ಮತ್ತೆ ಲೋಕಹಿತವನ್ನು ತುಂಬ ಗಮನಿಸಿಕೊಂಡಿದ್ದು ಆಯಾ ಕಾಲದ ಜನರಲ್ಲಿ ಸಾಮರಸ್ಯವನ್ನು ಉಂಟು ಮಾಡೋದಕ್ಕೆ ಬಹುಸ್ತರಗಳಲ್ಲಿ ಪ್ರಯತ್ನಪಟ್ಟಂತಹ ಮಹನೀಯರು. ಇಲ್ಲಿ ಅವರ ಯಾದವಾಭ್ಯುದಯದಿಂದ ನನಗೆ ಯಾವ ಶ್ಲೋಕವನ್ನು ಮುಕ್ತಕ ರೂಪವಾಗಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶವಾಗಲಿಲ್ಲ. ಕಾರಣ ಅದು ನೆರೆಟಿವ್ ಆದ ಕಾವ್ಯ, ಅದೊಂದು ಕಷ್ಟ, ನಿನ್ನೆ ನಾನು ವಿವರಿಸಿದ್ದೆ. ಹಾಗಾಗಿ ಗೋಪಾಲ ವಿಂಶತಿಯ ಒಂದು ಶ್ಲೋಕವನ್ನು ತೆಗೆದುಕೊಂಡೆ. ದೇಶಿಕರನ್ನು ಬಿಟ್ಟರೆ ಕೃಷ್ಣ ಭಕ್ತಿಗೆ ಒಂದಿಷ್ಟು ಅರ್ಥ ಕಡಿಮೆಯಾಗುತ್ತೆ. ಅದಕ್ಕಾಗಿ ಈ ಒಂದು ಪ್ರಾತಿನಿಧಿಕವಾಗಿ ಶ್ಲೋಕ. ಕೃಷ್ಣ ಬೆಣ್ಣೆ ಕದಿಯೋದಕ್ಕೆ ತೊಡಗಿದ್ದಾನೆ. ಆ ಬೆಣ್ಣೆ ಅನ್ನೋದು ಏನು? ನಮ್ಮ ಅಂತರಂಗವೇ, ಮತ್ತಿನ್ಯಾವುದೂ ಅಲ್ಲ. ನವನೀತ ಅನ್ನೋದಕ್ಕೆ ಅದೇ ಅರ್ಥ. ನಮ್ಮ ಮನಸ್ಸು ಬೇಗ ಕರಗುತ್ತೆ. ಮನಸ್ಸು ಕರಗಿ ತನ್ನಲ್ಲಿದ್ದ ದ್ರವಾಂಶ ಅಂದರೆ ಜಲಾಂಶವನ್ನು ಹೋಗಿಸಿಕೊಂಡು ಘನೀಕೃತವಾದಾಗಲೇ ಅಪ್ಪಟ ತುಪ್ಪ ಆಗುತ್ತೆ. ಬೆಣ್ಣೆಯನ್ನು ಯಾರೂ ಆಹುತಿ ಕೊಡೋದಿಲ್ಲ, ತುಪ್ಪವನ್ನು ಆಹುತಿ ಕೊಡ್ತಾರೆ. ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಯಾವ ಒಂದು ಕಲಬೆರಕೆ ಡೈಲ್ಯೂಷನ್ ಉಂಟು ಅದನ್ನು ಕಡಿಮೆ ಮಾಡಿಕೊಂಡು ಸತ್ವಶುದ್ಧಿ ಆಗಬೇಕಾಗುತ್ತೆ. ಆಗ ಮಾತ್ರ ಮನಸ್ಸು ಪರಮಾತ್ಮನಿಗೆ ಅರ್ಪಣೆಯಾಗುವುದಕ್ಕೆ ಸಹಾಯವಾಗುತ್ತೆ. ಆದರೆ ಕೃಷ್ಣ ಎಷ್ಟು ಕಾರುಣ್ಯಶೀಲ ಅಂದರೆ ಅದನ್ನು ಒಪ್ಪಿಸಿಕೊಂಡು ಬಿಡುವಂಥವನು, ಬೆಣ್ಣೆಯನ್ನು ಒಪ್ಪಿಸಿಕೊಂಡು ಬಿಡ್ತಾನೆ. ನಾವು ಹೇಗಿದ್ದರೆ ಹಾಗೆ ಒಪ್ಪಿಸಿಕೊಳ್ಳಬಲ್ಲಂಥವನು ಅಂತ ಅನ್ನುವುದು. ಅಂದರೆ ನಮ್ಮ ಅಂತರಂಗ ಕ್ಷೀರ, ಆ ಕ್ಷೀರದಲ್ಲಿ ಸದ್ವಿಚಾರ ಬಂದು ಹೆಪ್ಪಾಗಿ ಅದು ಮೊಸರಾಗಬೇಕು, ಮತ್ತು ಅದು ಮಥಿತವಾಗಬೇಕು. ಯುಕ್ತಿ ಅಯುಕ್ತಿಗಳು ಎರಡೂ ಕೂಡ ಬಂದು ಸದಸತ್ವಗಳು ಮಥಿತವಾಗಿ ಅಂದರೆ ಮನನವಾದಾಗ ನವನೀತ. ಮನನದ ಫಲ ನವನೀತ ಆದರೆ, ಶ್ರವಣದ ಫಲ ದಧಿ ಆದರೆ, ಮನನದ ಫಲ ನವನೀತ, ನಿಧಿಧ್ಯಾಸನದ ಫಲ ಹಯ್ಯಂಗವೀನ. ಅಂದರೆ ನೆನ್ನೆಯ ಬೆಣ್ಣೆಯನ್ನು ಇವತ್ತು ಕಾಯಿಸಿ, ನೆನ್ನೆ ಹಾಲನ್ನು ಇವತ್ತು ನೆನ್ನೆ ಹಾಲು ಕಾಯಿಸಿ ಹೆಪ್ಪು ಮಾಡಿ ಮೊಸರು ಮಾಡಿ ಇವತ್ತು ಅದನ್ನು ಕಡೆದು ಬೆಣ್ಣೆಯನ್ನು ಪಡೆದಂಥದ್ದು ಅದು ಹಯ್ಯಂಗವೀನ ಅಂತ. ಹಯ್ಯಂಗವೀನ ಸರ್ಪಿಸ್, ಇದನ್ನು ಆಹುತಿ ಕೊಡಬೇಕು ಅಂತ ಶಾಸ್ತ್ರ ರೂಢಿ. ಈ ತರಹ ನಿಧಿಧ್ಯಾಸನದಿಂದಲೇ ನಮಗೆ ಬ್ರಹ್ಮ ಸಾಕ್ಷಾತ್ಕಾರವೇ ಹೊರತು ಕೇವಲ ಶ್ರವಣ ಮನನಗಳಿಂದ ಅಲ್ಲ. ಆದರೆ ಮಹಾನುಭಾವರುಗಳಿಗೆ ಸಕೃತ್ ಶ್ರವಣ ಮಾತ್ರೇನ ಸಿದ್ಧಿ ಆಗುತ್ತೆ. ಆ ಶ್ರವಣ ಮಾತ್ರದಿಂದ ಸಿದ್ಧಿಯಾಗಬೇಕು ಅಂದರೆ ಅವರ ಶ್ರವಣದಲ್ಲಿಯೇ ಮನನ ನಿಧ್ಯಾಸನಗಳು ಅಡಗಿ ಹೋಗಿರುವಂಥದ್ದಾಗುತ್ತೆ. ಇರಲಿ, ಅದು ವೇದಾಂತದ ಕೋಟಿಗೆ ಸೇರಿದ್ದು. ಅದಕ್ಕಾಗಿ ನವನೀತ ಚೌರ್ಯದ ಬಗ್ಗೆ ಅಷ್ಟು ಎಂಫಸಿಸ್ ಉಂಟು, ಇನ್ಯಾವುದೂ ಅಲ್ಲ. ಆತ ಹರ್ತುಂ ಕುಂಭೇ ವಿನಿಹಿತಕರ ಸ್ವಾದು ಹಯ್ಯಂಗವೀನಂ, ಮಡಕೆಯಲ್ಲಿ ಹೊಸದಾದ ಬೆಣ್ಣೆಯನ್ನು ಮತ್ತು ಆ ತುಪ್ಪವನ್ನು ತೆಗೆದುಕೊಳ್ಳಬೇಕು ಅಂತ ಕೈ ಚಾಚಿದ್ದಾನೆ. ಆಗ ಹಗ್ಗವನ್ನೇ ಇಟ್ಟುಕೊಂಡು ತಾಯಿ ಬಂದುಬಿಟ್ಟಿದ್ದಾಳೆ. ಕೋಪ ಮಾಡಿಕೊಂಡು ಪ್ರಿಪೇರ್ಡ್, ಕಟ್ಟಾಕೋದಕ್ಕೇನೆ ಸಿದ್ಧವಾಗಿ ಬಂದು ಹಿಡ್ಕೊಂಡು ಹಗ್ಗಕ್ಕೆ ಹುಡುಕೋದಕ್ಕೆ ಹೋದರೆ ಕಷ್ಟವಾಗುತ್ತೆ ಅಂತ ಅವಳಿಗೆ ಗೊತ್ತಾಗಿದೆ. ಪ್ರೆಸಿಡೆನ್ಸ್ ಬೇಕಾದಷ್ಟಿದೆ. ಅದಕ್ಕೆ ದೃಷ್ಟ್ವಾ ದಾಮಗ್ರಹಣ ಚಟುಲಾಂ ಮಾತರಂ ಜಾತರೋಷಾಂ, ಆಗ ಮುಂದೆ ಹೋಗೋಕ್ಕಾಗೋಲ್ಲ, ಪಾಯಾಧೀಶಃ, ಅವನು ನಮ್ಮನ್ನು ಕಾಪಾಡಬೇಕು. ಆದರೆ ಏನಾಗ್ಬಿಟ್ಟಿದೆ ಅವನು, ನಾಪಗಚ್ಚನ್ ನತಿಷ್ಠನ್, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಓಡೋಗೋಕ್ಕೂ ಆಗ್ತಾ ಇಲ್ಲ, ಇರುವುದೊಂದೇ ಬಾಗಿಲು, ಕಿಟಕಿನೂ ಇಲ್ಲ, ಬಾಗಿಲಿಗೆ ಅಡ್ಡವಾಗಿ ಯಶೋದೆ ನಿಂತು ಬಿಟ್ಟಿದ್ದಾಳೆ ಮತ್ತು ಹಗ್ಗ ಬೇರೆ ಮುಂದೆ ಹಿಡಿದಿದ್ದಾಳೆ. ಅದಕ್ಕೇನು ಮಾಡಿಬಿಟ್ಟ, ಸಪದಿ ನಯನೇ ಮೀಲಯನ್, ತಾನು ಕಣ್ಣು ಮುಚ್ಕೊಂಡು ಬಿಟ್ಟನಂತೆ. ಈ ಉಷ್ಟ್ರಪಕ್ಷಿ ಆಸ್ಟ್ರಿಚ್ ತಾನು ತನ್ನ ತಲೆಯನ್ನು ಮಣ್ಣಲ್ಲಿ ಹೊಗೆಸಿಬಿಟ್ಟು ಯಾರಿಗೂ ಕಾಣದಂತೆ ಆಗ್ತೀನಿ ಅಂತ ಹೇಳುತ್ತೆ ಅಂತ ಒಂದು ಉಂಟು. ಭೂಲಿಂಗ ಅಂತ ಒಂದು ಪಕ್ಷಿ ಉಂಟಂತೆ, ಅದು ಹೀಗೆ ಮಾಡುತ್ತೆ ಅಂತ ಹೇಳ್ತಾರೆ. ಮಣ್ಣಿನೊಳಗಡೆ ತಲೆಯನ್ನು ಹುದುಗಿಸಿಬಿಟ್ಟು ತಾನು ಯಾರಿಗೂ ಕಾಣಿಸಲಿಲ್ಲ ಅಂತ ಸಂತೋಷ ಪಟ್ಟುಕೊಂಡಿರುತ್ತೆ ಅಂತ. ಹಾಗೆ ಇಲ್ಲಿ ದೇಶಿಕರು ಹೇಳುವ ಸ್ವಾರಸ್ಯ, ಜಗತ್ತನ್ನು ಕಾಪಾಡುವವನು ತನ್ನನ್ನು ಕಾಪಾಡೋಕ್ಕೆ ಕಣ್ಣು ಮುಚ್ಚಿಕೊಂಡ, ಅವನಿಗೆ ಇನ್ಯಾರು ರಕ್ಷಣೆ ಕೊಡೋದಕ್ಕೆ ಸಾಧ್ಯ, ಹಾಗಾಗಿ ಅವನು ಕಣ್ಣು ಮುಚ್ಚಿಕೊಂಡು ನಾನು ತಾಯಿಗೆ ಕಾಣದಂತೆ ಆಗ್ತೀನಿ ಅಂತ ಮಕ್ಕಳ ಮುಗ್ಧತೆಯೂ ಉಂಟು. ಮತ್ತು ಇನ್ನೊಂದು ಅಲೌಕಿಕ ಧ್ವನಿ ಉಂಟು, ವಿಶ್ವಗೋಪ್ತ ಜಗತ್ತನ್ನು ಕಾಪಾಡುವವನು ಕಣ್ಣು ಮುಚ್ಚಿಕೊಂಡ್ರೆ, ಸೂರ್ಯ ಚಂದ್ರ ಇಬ್ಬರೂ ಕಣ್ಣು ಮುಚ್ಚಿಕೊಂಡ್ರೆ ಜಗತ್ತು ಕತ್ತಲೆಯಾಯಿತು, ಅದು ಅಮಾವಾಸ್ಯೆಯ ನಟ್ಟಿರುಳು, ಯಾವ ಬೆಳಕೂ ಇಲ್ಲ. ನ ತತ್ರ ಸೂರ್ಯೋ ಭಾತಿ ನ ಭಾತಿ ಚಂದ್ರಮಾನೇ ಮಾ ವಿದ್ಯುತೋ ಭಾಂತಿ ಕುತೋಯಂ ಅಗ್ನಿ, ಅವನ ಬೆಳಗಿಂದ ಮಿಕ್ಕದ್ದು ಬೆಳಗಬೇಕು, ಅವನೇ ಕಣ್ಣು ಮುಚ್ಕೊಂಡು ಬಿಟ್ಟ ಅಂದರೆ ತಾಯಿ ಕೂಡ ಕತ್ತಲೆಯಲ್ಲಿ ಗೊತ್ತಾಗದೆ ತಡವರಿಸಿದಳು ಅಂತ ಅನ್ನುವಂಥದ್ದು. ಈ ವಿದ್ವಾಂಸರಾದ ಜ್ಞಾನಿಗಳಾದ ಭಕ್ತ ಕವಿಗಳ ಕಾವ್ಯ ಸ್ವಾರಸ್ಯ ವೇದಾಂತ ರಹಸ್ಯವನ್ನು ಹೃದ್ಯವಾಗಿ ಕಾವ್ಯದಲ್ಲಿ ಅಡಗಿಸಿಡುವಂಥದ್ದು. ಎಲ್ಲಕ್ಕೂ ಆಲಂಬನ ಕೃಷ್ಣ, ಆ ಸೊಗಸನ್ನು ನಾವೀಗ ಕಂಡ್ವಿ. ಮುಂದೆ ನಮ್ಮ 20ನೇ ಶತಮಾನದಲ್ಲಿ ಇದ್ದ ಒಬ್ಬ ಒಳ್ಳೆಯ ಕವಿಗಳು, ಮೇಲುಕೋಟೆಯ ಜಗ್ಗು ಶಿಂಗ್ರೇಂಗಾರ್, ಅವರು ಕೃಷ್ಣ ಕಥಾ ರಹಸ್ಯ ಅಂತ ಒಂದು ಖಂಡಕಾವ್ಯ ಬರೆದಿದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿರುವ ಕೆಲವು ಪದ್ಯಗಳು, ಅವನ್ನು ನಾನು ಕೆಲವನ್ನೇ ಆರಿಸಿಕೊಂಡು ಈಗ ವಿನಿಕೆ ಮಾಡಿಸುವುದಾಗಿದೆ.
लाला जलासार परंपरा भी पादाम्बुजं रुष्णिकुलेन्द्र सिंचन वसुंधरायामपि कामपित्वं गंगा नदी प्रष्टुमहोद्यत किं पुरेव लोकक्रमणे यदि स्यात् आशा तवांग्रे वदने मदीये संदर्शयाम्यत्र विनान्य याचा क्रमस्वलोकानिति किं ब्रवीषि क्रमस्वलोकानिति किं ब्रवीषि ತುಂಬ ಸೊಗಸಾದ ಎರಡು ಉಪಜಾತಿ ಛಂದಸ್ಸಿನ ಪದ್ಯಗಳಲ್ಲಿ ಕೃಷ್ಣನ ಒಂದು ವ್ಯಕ್ತಿತ್ವದಲ್ಲಿ ಮಿಕ್ಕ ಅವತಾರಗಳೆಲ್ಲ ಹೇಗೆ ಅಡಗಿವೆ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿದ್ದಾರೆ. ಆ ಕೃಷ್ಣ ಕಥಾ ರಹಸ್ಯ ಕಾವ್ಯದ ಮುಖ್ಯ ಸ್ವಾರಸ್ಯವೇ ಇದು, ಕೃಷ್ಣನಲ್ಲಿ ಸಕಲಾವತಾರಗಳು ಅಡಗುತ್ತವೆ ಅಂತ. ಇಲ್ಲಿ ವಾಮನಾವತಾರ ಹೇಗೆ ಅಡಗಿದೆ ಅನ್ನೋದನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಬಹಳ ಆಕೃತಕ ಮನೋಹರವಾದ ಕಲ್ಪನೆ ಇಲ್ಲಿದೆ. ಕೃಷ್ಣ ಪರಿಪೂರ್ಣ ಅವತಾರಿ, ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಅಂಶಾವತಾರ, ಅರ್ಚಾವತಾರ, ವಿಭವಾವತಾರ, ನಿತ್ಯಾವತಾರ, ಲೀಲಾವತಾರ, ನಿಮಿತ್ತಾವತಾರ, ಪೂರ್ಣಾವತಾರ, ಇದರೊಳಗೆ ಪೂರ್ಣಾವತಾರ ಭಗವಾನ್ ಶ್ರೀಕೃಷ್ಣ ಅಂತ ಹೇಳಿ ಭಾಗವತದಲ್ಲಿ ವಿಷ್ಣೋರಂಶ ಅನ್ನುವ ಮಾತು ಬರುತ್ತದೆ ನಿಜ. ಆದರೆ ನಮಗೆ ತತ್ಸತ್ಯಂ ರಮಣೀಯತಾ ಪ್ರಣತಿ ಸ್ವಯೇವ ಪಾರಂಗತ ಅಂತ ನಂಬುವವರಿಗೆ ಕೃಷ್ಣ ಪೂರ್ಣಾವತಾರಿಯೇ ಆಗಿದ್ದಾನೆ. ನಮ್ಮ ಶಂಕರನೇ ಹೇಳಲಿಲ್ವೇ ಯಾತಕ್ಕೆ, ಕಾಮಂ ಪುರಾಣ ಪುರುಷ ಕಶ್ಚಿದ್ವಹತು ಕೌಸ್ತುಭಂ ಅಸ್ಮಾಕಂ ಬಾಲಕೃಷ್ಣಸ್ತು ಶಿಖಂಡೇನೇವ ಶೋಭತೆ ಅಂತ. ನಮಗೆ ಆ ಕೌಸ್ತುಭಧಾರಿಗಿಂತ ಬರ್ಹಿಬರ್ಹಧಾರಿಯಾದ ಕೃಷ್ಣನೇ ಸಾಕು. ಇಲ್ಲಿ ಆ ಮಗುವಿನ ಬಾಯಿಂದ ಸುರಿಯುವ ಜೊಲ್ಲು ಯಾವ ಸೊಗಸನ್ನು ತಾಳಿದೆ ಅಂತ. ಈ ಕೃಷ್ಣನ ಲಾಲಾಜಲ ಧಾರೆಯನ್ನು ವರ್ಣಿಸಿದ ಕವಿ ಪೂರ್ವದಲ್ಲಿ ಯಾರೂ ಇರಲಿಲ್ಲ. ಅದನ್ನು ಜಗ್ಗು ಶೇಂಗ್ರೈಂಗಾರ್ ಅವರು ಮಾಡ್ತಾರೆ. ನೋಡಿ, ಆ ಬಾಯಿಂದ ಜೊಲ್ಲು ಸುರಿಯೋದನ್ನು ನೋಡಿದ್ರೆ ಮತ್ತೆ ಅದು ಜೊಲ್ಲು ಸುರಿಯುವ ಬಾಯಿಗೆ ಕಾಲು ಬೆರಳನ್ನು ಇಟ್ಟುಕೊಂಡಿದ್ದಾನೆ ಕೃಷ್ಣ. ಅದು ಬಹಳ ಪ್ರಸಿದ್ಧವಾದದ್ದು. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶ ಯಂತಂ ವಟಸ್ಯ ಪಟ್ರಸ್ಯ ಪುಟೇಶಯಾನಂ ಬಾಲಂ ಮುಕುಂದಂ ಮನಸಾಸ್ಮರಾಮಿ ಅಂತ ಕುಲಶೇಖರ ಆಳ್ವಾರರ ಆ ಭಕ್ತಿ ಸ್ತೋತ್ರ ಕೃತಿ ಮುಕುಂದಮಾಲಾದಲ್ಲಿ ಇದೆ. ಮತ್ತು ಇದನ್ನು ಬೇರೆ ಬೇರೆಯವರ ಹೆಸರಿನಲ್ಲಿ ನಾವು ಕಾಣ್ತೀವಿ. ಲೀಲಾಶೋಕನ ಕರ್ಣಾಮೃತದಲ್ಲಿಯೂ ಬರುತ್ತದೆ, ವಲ್ಲಭದೇವನ ಸುಭಾಷಿತಾವಲಿಯೂ ಉಂಟು. ಆಥರ್ಶಿಪ್ ಮೇ ಬಿ ಡಿಸ್ಪ್ಯೂಟೆಡ್ ಬಟ್ ಬ್ಯೂಟಿ ಈಸ್ ಅನ್ಡಿಸ್ಪ್ಯೂಟೆಡ್ ಅಷ್ಟೆ. ಅಲ್ಲಿ ತನ್ನ ಪಾದಪದ್ಮವನ್ನು ಕರಪದ್ಮದಿಂದ ಹಿಡಿದು ಮುಖಪದ್ಮದಲ್ಲಿ ಇಟ್ಟ ಕೃಷ್ಣ, ಆ ಚಿತ್ರಣ, ಅದು ಹೆಬ್ಬೆರಳಿನ ತುದಿಯಿಂದ ಜಾರತಾ ಇದೆ ಜೊಲ್ಲು. ಅದಕ್ಕೆ ಕವಿಯ ಕಲ್ಪನೆ, ಭೂಮಿಯಲ್ಲೂ ಮತ್ತೊಂದು ಗಂಗೆಯ ಧಾರೆಯನ್ನು ಹರಿಸಬೇಕು ಅನ್ನುವ ತ್ರಿವಿಕ್ರಮ ಸ್ವರೂಪದ ಅಂತರರ್ಥವೋ ಇದು ಅಂತ. ತ್ರಿವಿಕ್ರಮ ಬ್ರಹ್ಮಾಂಡ ಭಾಂಡವನ್ನು ಕಾಲು ಚಾಚಿ ಒಡೆದಾಗ ಅದರಿಂದ ಆ ಒಂದು ಆ ದಿವ್ಯ ನದಿ ಆಕಾಶ ಗಂಗೆ ಹರಿಯಿತು ಅಂತ ತಾತ್ಪರ್ಯ. ಈಗ ಭೂಮಿಯಲ್ಲಿ ಈ ಲಾಲಾಜಲ ರೂಪವಾದ ಗಂಗೆ ಹರಿಯಲಿ ಅಂತ ಮಾಡಿದ್ದ ಅಂತ. ಮತ್ತು ಇನ್ನೊಂದು, ಬಾಯಿಗೆ ಕಾಲನ್ನು ಇಟ್ಟಿದ್ದಕ್ಕೆ ಕಾರಣ ಬಾಯಲ್ಲಿ ತಾಯಿಗೆ ಬ್ರಹ್ಮಾಂಡ ತೋರಿಸಿದ ಅಲ್ವಾ, ಹಾಗಾಗಿ ಎಲೆ ಪಾದವೇ ಮತ್ತೆ ನಿನಗೆ ತ್ರಿವಿಕ್ರಮಾವತಾರದಂತೆ ಜಗತ್ತನ್ನು ಅಳೆಯಬೇಕು ಅಂತ ಆಸೆ ಇದ್ದರೆ ಇಲ್ಲಿಯೇ ತೀರಿಸ್ಕೊಂಡ್ಬಿಡು ಅಂತ ಬಾಯೊಳಗೆ ಅಳೆದು ಬಿಡು ಅಂತ ಅಳೆಯೋದಕ್ಕೆ ಹೊರಟಿದ್ದಾನ ಅನ್ನುವಂಥದ್ದು. ಹಿಂದೊಮ್ಮೆ ಒಂದು ಕಾವ್ಯಚಿತ್ರ ಕಾರ್ಯಕ್ರಮದಲ್ಲಿ ಈ ವಟಪತ್ರಶಾಹಿಯ ಚಿತ್ರವನ್ನು ನಮ್ಮ ಬಿ ಕೆ ಎಸ್ ವರ್ಮ ಅವರು ಬರೆದಿದ್ದರು. ಆಗ ಅದಕ್ಕೆ ಹೇಳಿದ ಪದ್ಯ, ಪಾದಶೂದ್ರನನ್ನು ಮುಖ ಬ್ರಾಹ್ಮಣನನ್ನು ಒಂದು ಮಾಡಬೇಕು ಅಂತ ಕೃಷ್ಣ ಈ ತರಹ ಪಾದವನ್ನು ಬಾಯಿಗೆ ತಂದಿಟ್ಟಿದ್ದಾನೆ ಅಂತ. ಪರಮಾರ್ಥತಃ ಯಾವ ವರ್ಣಗಳೂ ಇಲ್ಲ, ಇರುವುದು ಒಂದೇ ನಿರ್ವರ್ಣ. ಇವೆಲ್ಲ ಔಪಾಧಿಕವಾದಂಥವು ಮತ್ತು ಇವು ವಿಶೇಷ ಧರ್ಮಗಳೇ ಹೊರತು ಸಾಮಾನ್ಯ ಧರ್ಮದ ಲೆಕ್ಕಕ್ಕೆ ಬರುವಂಥವು ಅಲ್ಲ ಅಂತ. ಹಾಗಾಗಿ ಅವನು ಆ ವರ್ಣದ ಪರಮಾರ್ಥವನ್ನು ತೋರಿಸೋದಕ್ಕೆ ಮಾಡಿದ್ದಾನ ಅಂತ. ಮತ್ತೊಬ್ಬ ಕವಿ ಮಾಡ್ತಾನೆ,
ಎಲ್ಲರೂ ತನ್ನ ಪಾದಪದ್ಮದ ಮಕರಂದ ಅತ್ಯಂತ ಸ್ವಾದ್ಯವಾದದ್ದು ಅಂತ ಹೇಳ್ತಾರೆ. ನಿನ್ನ ಪಾದಪದ್ಮದಲ್ಲಿ ನಾನು ಭೃಂಗಾಯಮಾನನಾಗಿರಬೇಕು, ಒಂದು ಭ್ರಮರವಾಗಬೇಕು ಅಂತ. ಅದು ಏನು ರುಚಿಯೋ ನೋಡೋಣ ಅಂತ ತಾನೇ ಕಾಲಿನ ಬಾಯಿಗಿಟ್ಕೊಂಡು ಚೀಪ್ತಾ ಇದ್ದಾನ ಅಂತ. ಮತ್ತೊಬ್ಬ ಕವಿ ಮಾಡ್ತಾನೆ ಚಮತ್ಕಾರವನ್ನು, ಈ ಚಂದ್ರನಿಗೂ ಕಮಲಕ್ಕೂ ನಿತ್ಯ ವೈರ, ಯಾಕೆ ವೈರ ಇರಬೇಕು? ಎಲ್ಲ ವೈರಗಳನ್ನು ಉಪಶಮನ ಮಾಡುವಂತಹ ಮೈತ್ರಿ ಮೂರ್ತಿ ಅಲ್ಲವೇ, ಅದಕ್ಕೆ ಮುಖಚಂದ್ರನಿಗೆ ಪಾದಪದ್ಮವನ್ನು ತಂದು ರಾಜಿ ಮಾಡಿಸ್ತಾ ಇದ್ದಾನೋ ಎನ್ನುವಂತೆ ಕಾಣಿಸುತ್ತೆ ಅಂತ. ಕಲ್ಪನೆ ಕೆರಳಿದರೆ ಏನನ್ನ ಬೇಕಾದರೂ ಮಾಡಬಹುದು. ಎಲ್ಲ ಕಲ್ಪನೆಗಳ ಶಿಲ್ಪನಕ್ಕೂ ಆತನೇ ಕಲ್ಪವೃಕ್ಷವಾಗಿದ್ದಾನಲ್ವ. ಪೂರ್ವವಾಗಿ ಕೃಷ್ಣನ ಪೂರ್ವಾವತಾರವನ್ನು ಚಿತ್ರಣ ಮಾಡ್ತಾ ಇದ್ದಾರೆ ಕವಿಗಳು. ಏನೆಂದರೆ ನೃಸಿಂಹಾವತಾರದ ಸಂಕೇತ ಇಲ್ಲಿದೆ. ನೀನು ನೂನಂ ಕುವಲಯಾ ಪೀಡಂ ಹಂತುಂ, ಕುವಲಯಾ ಪೀಡ ಆ ಆನೆಯನ್ನು ಕೊಂದಲೋದಕ್ಕೋಸ್ಕರವಾಗಿ ನೀನು ಉದ್ಯತನಾಗಿ ಕಂಸನ ಆಸ್ಥಾನಕ್ಕೆ ಹೋಗುವಾಗ ಕುವಲಯಾ ಪೀಡ ಅನ್ನುವ ಆನೆಗೆ ಮದವೇರಿಸಿ ಅದು ಕೃಷ್ಣನನ್ನು ಎದುರಿಸುವಂತೆ ಮಾಡಿ ತನ್ಮೂಲಕವಾಗಿ ಯಾವುದೇ ರೀತಿಯಲ್ಲಿ ಕೃಷ್ಣ ಉಳಿಯಬಾರದು ಅಂತ ವ್ಯವಸ್ಥೆ ಮಾಡಿದ್ದು ಕವಿ. ಆದರೆ ಇವನು ಕಾಲ ಕಂಸ ವ್ಯವಸ್ಥೆ ಮಾಡಿದ್ದು, ಆದರೆ ಅದು ಬೇರೆ ರೀತಿಯಾಯಿತು. ಕೃಷ್ಣ ಲೀಲಾಜಾಲವಾಗಿ ಕುವಲಯಾಪೀಡವನ್ನು ಕೊಂದು ಅದರ ದಂತಗಳನ್ನು ಕಿತ್ತುಕೊಂಡು ಕೃಷ್ಣ ಬಲರಾಮರು ಭುಜದ ಮೇಲೆ ಇಟ್ಟುಕೊಂಡು ಟ್ರೋಫಿ ತಗೊಂಡಂತೆ ರಂಗವನ್ನು ಪ್ರವೇಶ ಮಾಡಿದರು. ಅದಕ್ಕೆ ಶಂಕರಂಗಾರ್ ಅವರು ಹೇಳ್ತಾರೆ, ನೀನು ಕುವಲಯಾಪೀಡವನ್ನು ಕೊಂದದ್ದನ್ನು ಕಂಡಾಗ ಅದ್ಯಾಪಿ ಸಿಂಹಗಂಧಂ ತುಂಬ ಮುಂಚಸಿ, ಆ ಸಿಂಹದ ವಾಸನೆ ನಿನಗಿನ್ನೂ ಹೋಗಿಲ್ಲ. ಸಿಂಹಕ್ಕೆ ಆನೆಯನ್ನೇ ಕೊಲ್ಲುವುದರೊಳಗೆ ಉತ್ಸಾಹ, ಆ ನೃಸಿಂಹಾವತಾರದ ಅಂಶ ವಾಸನೆ ನಿನಗಿನ್ನೂ ಇದೆ ಅಂತ ಅನಿಸುತ್ತೆ ಅಂತ ಚಮತ್ಕರಿಸ್ತಾರೆ. ಕಂಸಂ ತತಾತ್ಮಬಂಧುಂ ಸ್ವಯಮೇವ ಕಥಂ ರಮೇಜ ಸಮಹಂಸ್ತ್ವಂ ಮಾತುರ್ಹಂತ ತ್ವಮಭೂರ್ಮಾತುಲ ಹಂತಾದ್ಯ ಹಂತತೆ ಚೇಷ್ಟ ಪರಶುರಾಮಾತಾರದ ಸಂಕೇತ. ನೀನು ಕಂಸನನ್ನು ಕೊಂದಿದ್ದೀಯ, ಸ್ವಯಂ ನಿನ್ನ ಬಂಧು ಸೋದರ ಮಾವ, ತಾಯಿ ಸತ್ರು ಸೋದರ ಮಾವ ಇರಲಿ ಅಂತಂತಾರೆ. ನೀನು ಏನು ಕೆಲಸ ಮಾಡಿದೆ ಅಂದರೆ ಗೊತ್ತಾಯಿತು, ಪರಶುರಾಮಾವತಾರದಲ್ಲಿ ತಾಯಿಯನ್ನೇ ಕೊಂದವನು, ಅದಕ್ಕಾಗಿ ಈಗ ತಾಯಿಯ ಅಣ್ಣನನ್ನೋ ತಮ್ಮನನ್ನೋ ಕೊಲ್ಲೋದಕ್ಕೆ ಏನು ದಾಕ್ಷಿಣ್ಯ ಅಂತ. ಆ ಪರಶುರಾಮಾವತಾರದ ಮತ್ತೊಂದು ಮುಖ ಕ್ಷಾತ್ರ ಬ್ರಹ್ಮ ಸಮಾಹಾರ, ಅದನ್ನು ಈ ಅವತಾರದಲ್ಲಿ ಪರಿಪೂರ್ಣವಾಗಿ ಮಾಡಿದ್ದಾನೆ ಕೃಷ್ಣ. ಇನ್ನು ಯಾವ ಅವತಾರದಲ್ಲಿಯೂ ಈ ಮಟ್ಟದ ಕ್ಷಾತ್ರ ಬ್ರಹ್ಮ ಸಮಾಹಾರ ಆಗಲೇ ಇಲ್ಲ ನೋಡಿ. ಕೃಷ್ಣ ಸ್ವಯಂ ಕ್ಷಾತ್ರವನ್ನು ಆಚರಿಸಿ ಬ್ರಹ್ಮವನ್ನು ಆಚರಿಸಿ ಎರಡನ್ನೂ ಉಪದೇಶಿಸಿ ಕೂಡ ತೋರಿಸಿದ್ದಾನೆ. ಪಡೆದುಕೊಂಡದ್ದು ಹೌದು ಕ್ಷಾತ್ರ ಬ್ರಹ್ಮ ವಿದ್ಯೆಗಳನ್ನು, ಘೋರ ಅಂಗಿರಸರ ಬಳಿ ಶಸ್ತ್ರಶಾಸ್ತ್ರಗಳನ್ನು ಎರಡನ್ನೂ ಕಲಿತ, ಜೊತೆಗೆ ತಾನು ಶಸ್ತ್ರಾಭ್ಯಾಸವನ್ನು ಬೇರೆಯವರಿಗೆ ಮಾಡಿಸಿದ. ಸಾತ್ಯಕಿ, ಅಭಿಮನ್ಯು,
ಕೃತವರ್ಮ ಇವರೆಲ್ಲ ಅವನ ಶಿಷ್ಯರೇ ಅಲ್ವೇ. ಹಾಗೆ ಶಾಸ್ತ್ರವನ್ನು ಪಾಠ ಹೇಳಿದ ಸ್ವಯಂ ಕೃಷ್ಣನಿಗೆ ಶಿಷ್ಯರು ಅರ್ಜುನ ಉದ್ಧವ ಮೊದಲಾದ ಅನೇಕರು ಇದ್ದಾರೆ. ಎರಡನ್ನೂ ಕೂಡ ಸದ್ಗುರು ಪರಂಪರೆಯಿಂದ ಕಲಿತು ತಾನು ಬೋಧಿಸಿ ಸಚ್ಚಿಷ್ಯರಿಗೆ ಆ ಆನರಣ್ಯವನ್ನು ಋಷಿರಣವನ್ನು ತೀರಿಸಿಕೊಂಡು ಪಾಲಿಸಿದ ಅಂತ ಗೊತ್ತಾಗುತ್ತೆ. ಶಿಶುಪಾಲವಧೆ ಶರಾವಮೇವ ಜ್ವಲದುಗ್ರಾರ ಸುದರ್ಶನಂ ಚ ಕರ್ತಾ ತೃಣಮಪ್ಯಕರೋ ಪುರಾಮಹಾಸ್ತ್ರಂ ತೃಣಮಪ್ಯಕರೋ ಪುರಾಮಹಾಸ್ತ್ರಂ ಭಗವನ್ ಬ್ರಹ್ಮಮತೋ ಚಿತ್ರಮತ್ರ ಇಲ್ಲಿರುವುದು ಶ್ರೀರಾಮಾವತಾರದ ಸೂಚನೆ. ಹಿಂದೆ ನೀನು ಒಂದು ಫುಲ್ಲು ಕಡ್ಡಿಯನ್ನು ಬ್ರಹ್ಮಾಸ್ತ್ರವಾಗಿ ಅಭಿಮಂತ್ರಿಸಿದವನಲ್ವಾ ಅಂತ ಆ ರಾಮಾವತಾರದ ಕಾಕಾಸುರ ನಿಬರ್ಹಣದ ಕಥಾ ಸಂದರ್ಭವನ್ನು ನೆನಪಿಸ್ತಾ ಇದ್ದಾರೆ ಕವಿಯಲ್ಲಿ. ಒಂದು ತಳಿಗೆಯನ್ನು ಅರ್ಘ್ಯಕ್ಕೆ ಮೀಸಲಾದ ತಳಿಗೆಯನ್ನು ಚಕ್ರವಾಗಿ ಮಾಡಿಕೊಂಡು ಶಿಶುಪಾಲನ ಶಿರಸ್ಸನ್ನು ಚಕರ್ಥ ಕತ್ತರಿಸಿದೆಯಲ್ವ, ಇದು ಒಂದು ಮಹಾಭಾರತದ ಪಾಠ. ಸಾಮಾನ್ಯವಾಗಿ ಹೇಳುವುದುಂಟು ಸುದರ್ಶನ ಚಕ್ರದಿಂದಲೇ ಶಿಶುಪಾಲನ ಶಿರಶ್ಛೇದನ ಮಾಡಿದ ಅಂತ. ಪ್ರಕಾರಾಂತರವಾಗಿ ಕೂಡ ಕಥೆಗಳು ಉಂಟು. ಅದು ಅರ್ಘ್ಯಕ್ಕಾಗಿ ಅವನಿಗೆ ತಟ್ಟೆಯನ್ನು ಒಪ್ಪಿಸಿದಾಗ ಅಧಿಕ್ಷೇಪ ಮಾಡ್ತಾ ಇರೋ ಶಿಶುಪಾಲನ್ನು ನೋಡ್ತಾ ಆ ತಟ್ಟೆಯನ್ನೇ ಚಕ್ರವನ್ನಾಗಿ ಬಳಸಿ ಅವನು ಶಿರಸ್ಸನ್ನು ಕತ್ತರಿಸಿದ ಅಂತ. ಪರಾಕ್ರಮಿಗೆ ಶಾಸ್ತ್ರ ಶಸ್ತ್ರ ಅಸ್ತ್ರ ಕೋವಿದನಿಗೆ ಯಾವುದು ತಾನೇ ಆಯುಧ ಆಗೋದಿಲ್ಲ. ಉಪಕರಣ ಏನು ದೊಡ್ಡದಲ್ಲ, ಕ್ರಿಯಾಸಿದ್ಧಿಸತ್ವೇ ಭವತಿ ಮಹತಾಂ ನೋಪಕರಣೆ ಅಂತಲ್ವೇ ಮಾತು, ಹಾಗೆ ಮಾಡಿದ ಅಂತ. ಪಂಪ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾನೆ. ಆ ತಳಿಗೆಯಲ್ಲಿ ಶಿಶುಪಾಲನ ತಲೆ ಬಂದು ಕೂತ್ಕೊಳ್ತಂತೆ. ಅದು ಹೇಗಿತ್ತು ಅಂದರೆ ಅವನಿಗೆ ನೀರಾಜನ ಎತ್ತೋದಕ್ಕೆ ಕುಂಕುಮಾಂಕಿತವಾದಂಥ ಒಂದು ಕಮಲ ಇದ್ದಂತೆ ಕಾಣಿಸ್ತು ಅಂತ ಹೇಳಿಬಿಟ್ಟು ಅದ್ಭುತವಾಗಿ ಕಲ್ಪಿಸಿದ್ದಾನೆ. ನಮ್ಮ ತೆಲುಗಿನ ಒಂದು ಸಿನಿಮಾದಲ್ಲಿ ಎನ್ ಟಿ ರಾಮರಾವ್ ಡೈರೆಕ್ಷನ್ ಮಾಡಿದ ಸಿನಿಮಾ, ಆತನೇ ಕೃಷ್ಣನ ಪಾತ್ರಧಾರಿ. ಅರ್ಘ್ಯವನ್ನು ಕೊಟ್ಟಾಗ ತಾಂಬೂಲದ ಸಮೇತ ತಟ್ಟೆಯನ್ನು ಕೊಡ್ತಾರೆ. ಅಲ್ಲಿ ವಿಪುಲವಾಗಿ ಪೂಗಿ ಫಲ ಅಡಕೆ ಇರ್ತದೆ. ಶಿಶುಪಾಲ ಒಂದೊಂದು ಅಧಿಕ್ಷೇಪ ಮಾಡಿದ್ರೂ ಒಂದೊಂದು ಅಡಕೆಯನ್ನು ಪಕ್ಕಕ್ಕೆ ತಳಿತಾ ಹೋಗ್ತಾನೆ ಅಂತ. ಹಾಗೆ ಎಣಿಕೆ ಮಾಡ್ತಾ ಹೋಗಿ ಅದು ಮುಗಿದ ತಕ್ಷಣ ಆ ತಳಿಗೆಯನ್ನೇ ತೆಗೆದುಕೊಂಡು ಚಕ್ರವಾಗಿ ಮಾಡಿ ಪ್ರಯೋಗ ಮಾಡಿದ್ದು ಅಂತ. ಅಂದರೆ ಕಲಾವಿದರಿಗೆ ಅಸಂಖ್ಯ ವಿಧವಾದ ಕಲ್ಪನೆಗಳಿಗೆ ಆಲಂಬನವಾಗುವಂಥದ್ದು ಕೃಷ್ಣನ ಸ್ವಾರಸ್ಯ. ಕಾಕಾಸುರನ ಮೇಲೆ ಬ್ರಹ್ಮಾಸ್ತ್ರದ ರೂಪದಲ್ಲಿ ಹುಲ್ಲುಕಡ್ಡಿಯನ್ನು ಪ್ರಯೋಗ ಮಾಡಿದೆ, ಈಗ ಮತ್ತೊಬ್ಬ ಅಸುರನಾದ ಶಿಶುಪಾಲನ ಮೇಲೆ ತಳಿಗೆಯನ್ನು ಎಸೆದೆ, ಇದು ನಿನ್ನ ಪೂರ್ವಾವತಾರದ ಸ್ಮರಣೆಯಲ್ಲದೆ ಮತ್ತೇನು ಅಂತ. ಮುಂದೆ ನಾವು ಮತ್ತೊಬ್ಬ ಶ್ರೇಷ್ಠ ಕವಿ ಕೇರಳದ ಕವಿಯ ಕಡೆಗೆ ನಾವು ತಿರುಗೋಣ. ನಿಖಿಲ ಭುವನ ಮುಕ್ತಿದೆ ಮುರಾರೋ ಭಗವತಿ ಗಾಢ ಮುಲುಕಲೇ ನಿಬದ್ಧೆ ಪರಿಶಿಥಿಲ ಸಮಾಧಿರಾ ವಿರಾಸೀನ್ ಮನಸಿ ಮಹಾಮುನಿಮಂಡಲಸ್ಯ ಹಾಸ. ಸುಕುಮಾರ ಕವಿ ಕೇರಳದ ಅತ್ಯುತ್ತಮ ಸಂಸ್ಕೃತ ಕವಿಗಳಲ್ಲಿ ಒಬ್ಬ. ಆತ ಗುರುಕುಲದಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲೇ ಮಹಾಪ್ರತಿಭಾಶಾಲಿಯಾಗಿ ವರಕವಿಯಾಗಿ ರೂಪುಗೊಂಡಿದ್ದ ಅಂತ ಕಥೆ. ಅವನೊಮ್ಮೆ
ತನ್ನ ಗುರು ತನ್ನನ್ನು ಅಧಿಕ್ಷೇಪ ಮಾಡುವುದನ್ನು ಕಂಡು ಈತನಿಗೆ ಅಹಂಕಾರ ಮೇಧಾವಿ ಅಂತ ಇದ್ದಾನೆ ಅಂತ ಬೇಕು ಅಂತಲೇ ನಿನಗೇನು ಗೊತ್ತಿಲ್ಲ ಅಂತ ಆಕ್ಷೇಪ ಮಾಡ್ತಾ ಇದ್ದಾಗ ಅವನು ಹೇಗಾದರೂ ಮಾಡಿ ಗುರುವನ್ನು ಕೊಲ್ಲಬೇಕು ಅಂತ ಭಾವಿಸಿ ಗುರುವಿನ ಸಾವಿಗಾಗಿ ವ್ಯವಸ್ಥೆ ಮಾಡಿಕೊಂಡ. ಆಮೇಲೆ ಗೊತ್ತಾಯಿತು ಗುರು ತನ್ನ ಅಭ್ಯುದಯಕ್ಕಾಗಿ ಹೇಳ್ತಾ ಇರೋದು, ಆತ ತುಂಬ ಮೆಚ್ಚುಗೆಯನ್ನು ಅಭಿಮಾನವನ್ನು ತನ್ನಲ್ಲಿ ಇಟ್ಟುಕೊಂಡಿದ್ದಾನೆ ಅಂತ. ಇದು ಭಾರವಿಯ ಕಥೆಯನ್ನೇ ಹೋಲುವಂಥದ್ದು. ಆಗ ಹೋಗಿ ಗುರುವನ್ನು ಕೇಳಿದ. ಭಾರವಿಗೆ ತಕ್ಕ ಮಟ್ಟಿಗೆ ಒಳ್ಳೆಯ ಶಿಕ್ಷೆ ಹೇಳಿದ್ದು ಗುರು ಅಂದರೆ ಅವನ ತಂದೆಯೇ. ಏನದಂತಂದರೆ ಶ್ವಶುರ ಗೃಹದಲ್ಲಿ ಷಣ್ಮಾಸ ನಿವಾಸ, ಮಾವನ ಮನೆಯಲ್ಲಿ 6 ತಿಂಗಳು ವಾಸ ಮಾಡಬೇಕು ಅಂತ. ಅದಕ್ಕೆ ಅವನಿಗೆ ಸ್ವಲ್ಪ ಪರಿಪಾಟ್ಲೆ ಆಯಿತು ಅಂತ ಇಟ್ಕೊಳ್ಳಿ. ಶ್ವಶುರ ಗೃಹ ನಿವಾಸ ಸ್ವರ್ಗತುಲ್ಯೋ ನರಾಣಾಂ ಯದಿಭವತಿ ದಿನಾನಿ ತ್ರಿಣಿವಾ ಪಂಚಸಪ್ತ. ಮಾವನ ಮನೆಯಲ್ಲಿ 3, 5 ಅಥವಾ ಈ 1 ವಾರ ಇದ್ದರೆ ಪರವಾಗಿಲ್ಲ. ಮಧುದಧಿ ಘೃತಧಾರ ಕ್ಷೀರಸಾರ ಪ್ರವಾಹ, ಹಾಲು ಜೇನುಗಳ ಹೊಳೆ ಹರಿಯುತ್ತೆ. ತದುಪರಿ ದಿನಮೇಕಂ ಪಾದರಕ್ಷಾ ಪ್ರಯೋಗ, ಆಮೇಲೊಂದು ದಿವಸ ಇದ್ದರೆ ಪಾದರಕ್ಷಾ ಪ್ರಯೋಗವೇ ಆಗುವುದು ಅಂತ. ಅದರಿಂದ ಭಾರವಿ ಕಿರಾತಾರ್ಜುನಿ ಇದಂಥ ಮಹಾಕಾವ್ಯ ಬರೆಯೋದಕ್ಕೆ ಆಯಿತು. ಪಾಪ ಸುಕುಮಾರನಿಗೆ ಹೇಳಿದಂಥ ಪ್ರಾಯಶ್ಚಿತ್ತ ಘೋರವಾದದ್ದು. ಕೊರಳವರೆಗೂ ಬೆರಣಿಯನ್ನು ಪೇರಿಸಿಕೊಂಡು ತಾನೇ ಅಂಟಿಸಿಕೊಂಡು ಸಾಯಬೇಕು ಅಂತ. ಈ ಕುಮಾರೆಲ್ಲ ಭಟ್ಟರ ತುಷಾಜ್ಞ ಪ್ರವೇಶದ ಹಾಗಿರುವಂಥ ದಂಡನೆ. ಕೇರಳದವರು ಕರ್ಮಠರು, ಮೀಮಾಂಸಕರು ಜಾಸ್ತಿ, ಶಂಕರಾಚಾರ್ಯರನ್ನು ಇರಗೊಡಿಸಲಿಲ್ಲ. ಹಾಗಿದ್ದವರು ಇಷ್ಟು ಕಠೋರ ಶಿಕ್ಷೆಗಳನ್ನು ವಿಧಿಸುವುದು ಸರಿಯೇ. ಅವರು ಮತ್ತೆ ಸಂಪ್ರದಾಯ ಜಡರು ಛಾಂದಸ್ಸರು ಹೌದು ಅಂತ ಅವರ ಕಥಕಳಿ ನೋಡಿದ್ರೇ ಗೊತ್ತಾಗುತ್ತೆ. ಕೂಡಿಯಾಟಂ ನೋಡಿದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ ನಮಗಾದದ್ದು ನಷ್ಟ. ಸುಕುಮಾರನಂಥ ಒಳ್ಳೆಯ ಕವಿ ತೀರಿ ಹೋದದ್ದು. ಅವನ ಹಾಗೆ ಪೇರಿಸಿಕೊಂಡು ಬೆರಣಿಯನ್ನು ತನ್ನ ಸದ್ಗತಿಗಾಗಿ ಕೃಷ್ಣ ಕಥಾ ವಿಪಂಚಿಯನ್ನು ನುಡಿಸಲು ಮೊದಲಿಟ್ಟ, ಅಂದರೆ ಕೃಷ್ಣ ಕಾವ್ಯವನ್ನು ಹೇಳಲು ಆರಂಭ ಮಾಡಿದ. ಆಗ ಅವನು ಆ 12ನೆಯ ಸರ್ಗ ಪ್ರಾಯಶಃ ಪಶ್ಯಪ್ರಿಯೇ ಕೊಂಕಣ ಭೂಮಿ ಭಾಗಾನ್ ಅನ್ನುವ ಆ ಭಾಗಕ್ಕೆ ಬರ್ತಿದ್ದಂತೆಯೇ ಅಗ್ನಿ ಪೂರ್ಣವಾಗಿ ಅವನ ಮುಖವನ್ನು ಆವರಿಸಿ, ನಾಲಿಗೆಯನ್ನು ಆವರಿಸಿಕೊಂಡು ತಿಂದು ಕೊಂದು ತೇಗಿತು. ಹೀಗಾಗಿ ಮಹಾಕವಿಯ ಬಾಯಲ್ಲಿ ಸರಸ್ವತಿ ಹಾಗೆಯೇ ಬತ್ತಿ ಹೋಗಿಬಿಟ್ಲು. ಜಗತ್ತಿನ ಪಾಲಿಗೆ ಇಂಥ ಒಂದು ಕಾವ್ಯ ಅಪೂರ್ಣವಾಗಿಯೇ ಉಳಿಯಿತು ಅನ್ನುವಂಥದ್ದು ಕಾವ್ಯದ ಒಂದು ಪರಂಪರೆಯಲ್ಲಿ ಬಂದ ಜನಶ್ರುತಿ. ಆದರೆ ಆ 12ನೇ ಸರ್ಗದ ಹೊತ್ತಿಗೆ ರುಕ್ಮಿಣಿ ಕಲ್ಯಾಣ ಎಲ್ಲ ಬರುತ್ತೆ. ಒಂದು ಹಂತಕ್ಕೆ ಕೃಷ್ಣ ಕಥೆ ಮುಗಿದಿದೆ ಅಂತಲೂ ಅಂದುಕೊಳ್ಳಬಹುದು. ಇರಲಿ, ಒಟ್ಟಿನಲ್ಲಿ ಅದು ಅಪೂರ್ಣ ಕಾವ್ಯ, ಆದರೆ ಚೆನ್ನಾಗಿರುವ ಕಾವ್ಯ. ಅದರ ಕೆಲವು ಪದ್ಯಗಳಲ್ಲಿ ಈ ಒಂದು ಪದ್ಯ ಕೃಷ್ಣನಿಗೆ ಬಂಧನವಾಗಿದೆ. ನಿಖಿಲ ಭುವನ ಮುಕ್ತಿದೆ ಮುರಾರು ನಿಖಿಲ ಭುವನ ಮುಕ್ತಿದೆ ಮುರಾರು. 3 ಲೋಕಗಳಿಗೆ ಮುಕ್ತಿಯನ್ನು ಕೊಡಬಲ್ಲಂತಹ ಕೃಷ್ಣನಿಗೆ ವರಳಕಲ್ಲಿನ ಜೊತೆಯಲ್ಲಿ ಬಂಧನ ಆಯಿತು. ಭಗವತಿ ಗಾಢ ಮುಲೂಕಲೆ ನಿಬದ್ಧೆ ಪರಿಶಿತಿಲ ಸಮಾಧಿ ರಾವಿರಾಸೀನ್ ಮನಸ್ಸಿ ಮಹಾಮುನಿ ಮಂಡಲಸ್ಯ ಹಾಸ. ಆಗ ಮುನಿಜನರು ತಮ್ಮ ತಪಸ್ಸಮಾಧಿಯನ್ನು ಬಿಟ್ಟು ಮುಖದಲ್ಲಿ ಒಂದು ಕ್ಷಣಕಾಲ ನಗು ಬಂತಂತೆ. ಅದು ಏನು ನಗು? ಇಂಥ ಭಗವಂತನಿಗೆ ಬಂಧನ ಕಲ್ಪಿಸುವ ಆ ತಾಯಿ ಎಷ್ಟು ಗಟ್ಟಿಯಾದವಳು. ಅವಳ ವಾತ್ಸಲ್ಯದ ಮುಂದೆ ನಮ್ಮ ತಪಸ್ಸಮಾಧಿಯೆಲ್ಲ ಯಾವ ಮೂಲೆಗೆ ಅಂತ ಒಂದು. ಮತ್ತು ಇನ್ನೊಂದು, ನಾವು ಎಷ್ಟು ಕಷ್ಟಪಡ್ತೀವಿ ಬಂಧನದಲ್ಲಿ, ಭವಬಂಧನದಲ್ಲಿ. ಒಂದು ಕ್ಷಣ ಕೃಷ್ಣನಿಗೂ ಇದರ ಅನುಭವ ಆಗಿ ಆಮೇಲೆ ಆ ಅನುಭವದ ಕಾರಣ ಸ್ವಲ್ಪ ಕಾರುಣ್ಯವಂತ ಆಗಲಿ, ಇನ್ನು ಬೇಗ ನಮಗೆ ಮೋಕ್ಷ ಕೊಡುವಂತೆ ಆಗಲಿ ಅಂತಲೂ ಇರಬಹುದು. ಒಟ್ಟಿನಲ್ಲಿ ಬಗಬಗೆಯಾದ ಅರ್ಥ ಪರಂಪರೆಯನ್ನು ಹೊಮ್ಮಿಸುವಂಥದ್ದು ಈ ಪದ್ಯ. ಲೀಲಾಶುಕ ಇದೇ ಕಾನ್ಸೆಪ್ಟ್ನ ಅತ್ಯದ್ಭುತವಾಗಿ ಬಳಸಿದ್ದಾನೆ. ನಿನ್ನೆ ಹೇಳಿದೆ, ಆ ಮಹಾಕವಿಯ ಸಕಲ ಪದ್ಯಗಳಲ್ಲಿಯೇ ಮುಳುಗಿಬಿಡ್ಬೋದು, ಆದರೆ ಸಮಯಾಭಾವ ವೈವಿಧ್ಯಕ್ಕಾಗಿ ಬೇರೆ ಕವಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಯಿತು. ಅವನು ಹೇಳ್ತಾನೆ, ಪರಮಿಮ ಉಪದೇಶ ಮಾದ್ರಿಯದ್ವಂ ನಿಖಿಲ ನಿಗಮ ವನೇಶು ನಿತಾಂತಚಾರ ಖಿನ್ನ ವಿಚಿನುತ ಭವನೇಶು ವಲ್ಲವೀನಾಂ ಉಪನಿಷದರ್ಥ ಮುಲೂಖಲೇ ನಿಬದ್ಧಂ. ನನ್ನ ಶ್ರೇಷ್ಠವಾದ ಉಪದೇಶ ಕೇಳಿ, ಸುಮ್ಮನೆ ಉಪನಿಷತ್ತುಗಳ ಕಾಡುಗಳಲ್ಲಿ ಯಾಕೆ ಅಡ್ಡಾಡಿ ಒದ್ದಾಡ್ತಾ ಇದ್ದೀರಾ? ಅಲ್ಲಿ ಏನೂ ಸಿಗೋದಿಲ್ಲ ನಿಮಗೆ. ನಿಮ್ಮ ಉಪನಿಷತ್ತಿನ ಅರ್ಥ ಒರಳಕಲ್ಲಿಗೆ ಕಟ್ಟಲ್ಪಟ್ಟಿದೆ. ಗೊಲ್ಲರ ಮನೆಯಲ್ಲಿ ಒರಳಕಲ್ಲಿಗೆ ಕಟ್ಟಾಕಿದೆ ಉಪನಿಷತ್ತಿನ ಪರಮ ಸ್ವಾರಸ್ಯ, ಅದನ್ನು ಹೋಗಿ ಹುಡುಕಿ ಅಂತ ಹೇಳ್ತಾನೆ. ಮಾತುಲಮಿತಿ ಪ್ರದರ್ಶಿತಂ ಯಾಮಿನೀಷು ಗಗನೇ ಯಶೋದಯ ಆಜುಹಾವ
ललितेन पाणिना आजुहाव ललितेन पाणिना शीतबानुम् अरविन्दलोचन आजुहाव ललितेन पाणिना शीतभानुमरविन्दलोचन ಈ ಅಠಾಣ ರಾಗ ಏನೆಲ್ಲ ಕೆಲಸಕ್ಕೆ ಪ್ರಯೋಜನಕ್ಕೆ ಬರುತ್ತೆ ನೋಡಿ, ಬಹಳ ಇಕ್ಕಟ್ಟಾದ ರಾಗ. ಸರಿಯಾಗಿ ಹಾಡಿದ್ರೆ 5 ನಿಮಿಷಕ್ಕೆ ಅದು 10 ಬಾರಿ ಇನ್ಸಾಲ್ವೆನ್ಸಿ ತಗೊಳ್ಬಲ್ಲಂಥ ರಾಗ. ಆದರೆ ಅದರೊಳಗೆ ಅದು ಮಾಡುವಂತಹ ಸೊಗಸು, ಬೆಡಗು, ಭಿನ್ನಾಣ, ಆ ಗಮಕಗಳಲ್ಲಿರುವಂತಹ ಜೀವಂತಿಕೆ ಅಸಾಧಾರಣ. ಮೊದಲ ಪದ್ಯದಲ್ಲಿ ಅಧಿಕ್ಷೇಪ ವಿನೋದಗಳಿಗೆ ಅದೆಷ್ಟು ಚೆನ್ನಾಗಿ ಸ್ಪಂದಿಸಿದೆಯೋ, ಇಲ್ಲಿ ಹಾಗೆ ಹಾರ್ದವಾದ ವಿನೋದ ಭಾವಕ್ಕೆ, ವಾತ್ಸಲ್ಯಕ್ಕೆ ತುಂಬ ಸೊಗಸಾದ ಪೂರಕ ರಾಗವಾಗಿದೆ. ಕೃಷ್ಣನಿಗೆ ತಾಯಿ ಚಂದ್ರನನ್ನು ತೋರಿಸ್ತಾಳೆ. ಪಶ್ಯಮಾತುಲ ಮಿತಿ ಪ್ರದರ್ಶಿತಂ, ಈ ರಾಗಕ್ಕೆ ತಕ್ಕಂತೆ ಛಂದಸ್ಸು ಕೂಡ ರಥೋದ್ಧತ ಲಯಾನ್ವಿತವಾದ ಛಂದಸ್ಸು ಬಹಳ ಚೆನ್ನಾಗಿದೆ. ಮಗು ಕೃಷ್ಣ ಅಲ್ಲಿ ನೋಡು ಚಂದಮಾಮ ಅಂತ. ಚಂದ್ರ ಸೋದರ ಮಾವ ಇಡೀ ಭಾರತೀಯರಿಗೆ. ಬೇರೆ ದೇಶಗಳಲ್ಲಿ ಚಂದ್ರನನ್ನು ಸೋದರ ಮಾವ ಅಂತ ಭಾವಿಸುವ ಪರಿಪಾಟಿ ಇದ್ದಂತೆ ಕಾಣೆ. ನಮಗೆ ಲಕ್ಷ್ಮೀ ಜಗನ್ಮಾತೆ ತಾಯಿ, ಹಾಗಾಗಿ ತಾಯಿಯ ತಮ್ಮ ಸೋದರ ಮಾವ ಚಂದಮಾಮ ಚಂದ್ರಮ. ಹಾಗಾಗಿ ಪಶ್ಯಮಾತುಲ ಮಿತಿ ಪ್ರದರ್ಶಿತಂ ಯಾಮಿನೀಶು ಗಗನೇ ಯಶೋದಯ, ಚಂದ್ರನನ್ನು ತೋರಿಸಿದಾಗ ಇದು ಎಲ್ಲ ಮಕ್ಕಳಿಗೂ ಎಲ್ಲ ತಾಯಂದರು ತೋರಿಸ್ತಾರೆ, ತೋರಿಸುವವರೆಗೂ ಭಾರತೀಯತೆ ಇರುತ್ತೆ ಅಂತ ನನಗನ್ಸುತ್ತೆ. ಇಷ್ಟಿಷ್ಟು ಹಾಡುಗಳೆಲ್ಲ ಇವೆ. ಮಕ್ಕಳೆಲ್ಲ ಆ ಚಂದ್ರನನ್ನು ಕರೆಯುವಂಥದ್ದೇ ತುಂಬ ಪ್ರೀತಿ ವಾತ್ಸಲ್ಯಗಳಿಂದ ಕರೀತವೆ. ಆಜುಹಾವ ಲಲಿತೇನ ಪಾಣಿನ ಶೀತಭಾನು ಅರವಿಂದ ಲೋಚನ, ಇವನು ನಳಿನಾಕ್ಷ ಅರವಿಂದ ಲೋಚನ. ಚಂದ್ರನ ಕಂಡ್ರೆ ಆಗಬಾರದು, ಕಮಲ ಮುಚ್ಚಿಕೊಳ್ಳಬೇಕು. ಆದರೆ ಇದು ವಿಲಕ್ಷಣವಾದ ಅರವಿಂದ. ಚಂದ್ರನನ್ನು ನೋಡಿ ವಿಸ್ಫುರಾಯಮಾನವಾಗಿ ಅರಳಿ ತನ್ನ ಕಣ್ಣನ್ನು ತುಂಬ ಎಳೆಯ ಕೈಗಳು, ಮುದ್ದು ಮುದ್ದಾದ ಪುಟ್ಟ ಬೆರಳುಗಳು, ಆ ಮೃದುವಾದ ಮೆತ್ತಗಿನ ಕೈಯಿಂದ ಮಕ್ಕಳು ಕೈ ಬೀಸುವಾಗ ಅದರೊಳಗೆ ಯಾವ ಹಸ್ತಕರಣಗಳ ಕೃತಕತ್ವವೂ ಇರೋದಿಲ್ಲ. ಲಲಿತ ಮನೋಹರವಾಗಿ ಅವು ಬಾ ಬಾ ಅಂತ ಕರೆಯುತ್ತವಲ್ಲ, ಹಾಗೆ ಕರೆದ ಅಂತ. ಇನ್ನೇನೂ ಇಲ್ಲ ಪದ್ಯದ ಸ್ವಾರಸ್ಯ, ಆ ಚಿತ್ರ ಕಲ್ಪಿಸಿಕೊಳ್ಳಬೇಕು. ಆ ಎಳೆಯ ಮಗು ಮುಗ್ಧವಾಗಿ ಬೊಚ್ಚು ಬಾಯಲ್ಲಿ ನಗತಾ ಚಂದ್ರಮಾಮ ಬಾ ಬಾ ಅಂತ ಕರೆಯೋದಿದೆಯಲ್ಲ, ಅದು ಸ್ವಾರಸ್ಯ. ಅಂದರೆ ಈ ಸ್ನಿಗ್ಧ ವಾತ್ಸಲ್ಯವನ್ನು, ಬಾಲಭಾವವನ್ನು ಎಲ್ಲಿ ಬಿಂಬಿಸೋದಕ್ಕೆ ಸಾಧ್ಯ? ಮತ್ತೆ ಆಲಂಬನ ಕೃಷ್ಣ ಅನ್ನುವುದು ಅಲ್ಲಿ ಅನಿವಾರ್ಯವಾದ ಪಲ್ಲವಿ. ನೃತ್ತಂ ನವನೀತಮೂಲ್ಯಂ ಕೃಷ್ಣೇತಿ ಸಾಭ್ಯರ್ಥಂ ಸುಷೀಣಾ ವ್ರಜಾಂಗನಾ ಸಪುನಃ ಸಲೀಲಾ ಚಯಾಮಾಸ ಜಯಾಮಾಸ ಪದಾರವಿಂದಂ. ಬಹಳ ಬಹಳ ಸೊಗಸಾದ ರಾಗಭಾವ, ಅದಿಷ್ಟು ಚೆನ್ನಾಗಿ ತುಂಬಿರುವಂಥದ್ದು. ಇದು ಮತ್ತೆ ಕೃಷ್ಣನನ್ನು ಕುಣಿಸುವ ಗೋಪಿಕೆಯರ ಚಮತ್ಕಾರ, ಚಾತುರ್ಯ. ಕುರುಶ್ವ ನೃತ್ತಂ, ಕೃಷ್ಣ ಕುಣಿ, ನಿನಗೆ ಒಂದು ಬೆಣ್ಣೆ ಮುದ್ದೆ ಕೊಡ್ತೀವಿ ಅಂತ. ಆ ಜಗತ್ತನ್ನು ಕುಣಿಸುವಂತಹ ಜಗನ್ನಾಟಕ ಸೂತ್ರಧಾರಿಗೆ ಇವರು ಬೆಣ್ಣೆ ಮುದ್ದೆಯ ಲಂಚ ಕೊಟ್ಟು ಕುಣಿಸುವಂಥದ್ದು, ಅದು ಅಲ್ಲಿರುವಂಥ ವಿಪರ್ಯಾಸ ಮಾಧುರ್ಯ. ಕುರುಶ್ವ ನೃತ್ತಂ ನವನೀತ ಮೂಲ್ಯಂ ಕೃಷ್ಣೇತಿ ಸಭ್ಯರ್ಥನಂ, ಕೊಡು ಕೃಷ್ಣ ನೃತ್ಯ ಮಾಡು, ಬೆಣ್ಣೆ ಕೊಡ್ತೀವಿ ನಿನಗೆ ಅಂತ ಕೇಳಿಕೊಂಡಾಗ ಅವನು ಉದಂಚಯಾಮಾಸ ಪದಾರವಿಂದಂ, ಆಗ ತುಂಬ ಸೊಗಸಾಗಿ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕಿ ನರ್ತನವನ್ನು ತೋರಿಸಿದ ಅಂತ. ಈ ಪದ್ಯಗಳಲ್ಲಿ ಕಾಣುವ ಆ ಎಳೆಯ ಮಗುವಿನ ಸ್ನಿಗ್ಧತೆ ಅನ್ಯಾದೃಶವಾದದ್ದು.
ಇಷ್ಟು ಬರೀತಾನೆ ಅಂದರೆ ಅದನ್ನು ಎಲ್ಲವನ್ನು ಹಾಡಿಸಿ ವಿವರಿಸೋದಕ್ಕೆ ಸಮಯ ಇಲ್ಲ. ಮುಖಡಿಂಡಿಮ ವಾದಿನ ಪರೀತೋ ಮಧುಜಿತ್ ಕೌತುಕಿನ ಸುಹೃದ್ಗಣೇನ ಅಧಿರೋಪಿತ ವಾರಣೇಂದ್ರ ಭಾವೋ ಲಲಿತಾಭಿರ್ಗತಿಭಿರ್ ಗೃಹೇಶು ರೇಮೆ. ಬಾಯನ್ನು ಮೃದಂಗದಂತೆ ಶಬ್ದ ಮಾಡ್ತಾ, ಬಾಯಿಯೊಳಗಡೆ ಮಕ್ಕಳು ಏನೆಲ್ಲ ಶಬ್ದ ಮಾಡ್ತಾರಲ್ಲ ಹಾಗೆ ಮಾಡಿಕೊಂಡು ಗೆಳೆಯರ ಜೊತೆ ಮನೆಯೊಳಗೆ ಒಬ್ಬರ ಹೆಗಲ ಮೇಲೆ ಹತ್ತಿ ಆನೆ ಸವಾರಿ ಕುದುರೆ ಸವಾರಿ ಅನ್ನುವಂಥ ಚೇಷ್ಟೆಯನ್ನು ಕೃಷ್ಣ ಮಾಡ್ತಾ ಇದ್ದ ಅಂತ. ಮತ್ತೊಂದು ಕಡೆ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿ ಹೊಸದಾಗಿ ನೋಡಿದ್ದು, ಆತ್ಮನ ಪ್ರತಿಕೃತಿಂ ವಿಲೋಕ ಎನ್ ಮಾತೃಹಸ್ತ ಮಣಿದರ್ಪಣೋದರೆ ಏಹಿ ಮಿತ್ರ ಕಿಮಿ ಹೇತಿ ಕೌತುಕ ವ್ಯಾಜಹಾರ ಶತಪತ್ರ ಲೋಚನ. ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿ ತನ್ನ ಗೆಳೆಯ ಅಂದ್ಕೊಂಡು ಬಾ ಬಾ ಅಂತ ಆ ಕನ್ನಡಿಯ ಪ್ರತಿಬಿಂಬವನ್ನು ಕರೆಯೋದಕ್ಕೆ ನೋಡ್ದ ಅಂತ. ಇದನ್ನು ಕರ್ಣಾಮೃತಕಾರ ಮತ್ತೊಂದು ರೀತಿಯಲ್ಲಿ ಹೇಳ್ತಾನೆ. ರತ್ನಸ್ಥಲೇ ಜಾನುಚರ ಕುಮಾರ ಸಂಕ್ರಾಂತಮಾತ್ಮೀಯ ಮುಖಾರವಿಂದಂ ವಿಲೋಕ್ಯ ಆಧಾತು ಕಾಮಸ್ತದಲಬ್ಧ ಕೇದಾ ತ್ವಿಲೋಕ್ಯ ಧಾತ್ರಿ ವದನಂ ರುರೋದ. ಫಳಫಳ ಹೊಳೆಯುವಂತಹ ರತ್ನಮಯವಾದ ಮಣಿಕುಟ್ಟಿಮ ಅಂದರೆ ಹೈ ಕ್ಲಾಸ್ ಮಾರ್ಬಲ್ ನೆಲ, ಅದರ ಮೇಲೆ ಅಂಬೆಗಾಲಿಡ್ತಾ ಹೋಗ್ತಾ ಇದ್ದ ಜಾನುಚರ ಅಂದರೆ ಮಂಡಿಯಲ್ಲಿ ತೆವಳ್ಕೊಂಡು ಹೋಗುವಂಥ ಕೃಷ್ಣ. ಹಾಗೆ ಓಡಾಡ್ತಾ ತನ್ನ ಪ್ರತಿಬಿಂಬ ಆ ಫಳಫಳ ಹೊಳೆಯುವ ನೆಲಗಟ್ಟಿನಲ್ಲಿ ಇರುವುದನ್ನು ಕಂಡು ಅದು ಮತ್ತೊಂದು ಗೊಂಬೆ ಅಂತ ಭಾವಿಸಿ ಅದನ್ನು ಇಟ್ಕೊಳಕ್ಕೆ ಹೋಗಿ ಮತ್ತೆ ಮತ್ತೆ ನುಣುಪಾದ ಆ ಒಂದು ನೆಲವೇ ಸಿಕ್ಕು ಕೈ ಜಾರತಾ ಇರೋದನ್ನು ನೋಡಿ ದಾದಿಯ ಮುಖ ನೋಡಿ ಜೋರಾಗಿ ಅಳೋದಿಕ್ಕೆ ಆರಂಭ ಮಾಡಿದ ಅಂತನ್ನುವಂಥದ್ದು. ನೃತ್ಯಂತ ಮತ್ಯಂತ ವಿಲೋಕನೀಯಂ ಕೃಷ್ಣಂ ಮಣಿಸ್ತಂಭಗತಂ ಮೃಗಾಕ್ಷಿ ವಿಲೋಕ್ಯ ಸಾಕ್ಷಾದಿವ ಕೃಷ್ಣಮಗ್ರೇ ದ್ವಿಧಾವಿತೇನೆ ನವನೀತಮೇಕಂ. ಕುಣಿ ಕುಣಿತ ಕುಪ್ಪಳಿಸ್ಕೊಂಡು ಬೆಣ್ಣೆ ತಗೊಳ್ಳೋದಕ್ಕೆ ತಾಯಿ ಕೈಯಿಂದ ಬರ್ತಾ ಇದ್ದಾನೆ ಕೃಷ್ಣ. ಆಗ ಅವನ ಪ್ರತಿಬಿಂಬ ಫಳಫಳ ಹೊಳೆಯುವ ಕಂಬದಲ್ಲಿ ಇನ್ನೊಂದಾಗಿ ಕಾಣಿಸಿ ಇಬ್ಬರು ಕೃಷ್ಣನ ಅಂತ ಯಶೋಧೆ ಕೈಯಲ್ಲಿದ್ದ ಬೆಣ್ಣೆ ಮುದ್ದೆಯನ್ನು ಎರಡು ತುಂಡು ಮಾಡಿದಳು ಅಂತನ್ನುವ ಭಾವ. ಈ ಭ್ರಾಂತಿಮದ ಅಲಂಕಾರ, ಈ ಸೊಗಸು, ಏನು ಹೇಳೋಣ. ದೇವೋ ನಿಶಾಸು ಹರಿರಂಗಕಥೋ ಜನನ್ಯ ಶೃಣ್ವನ್ ಕಥಾ ಮಧುಮುಚೋ ಮಹತಾದರೇಣ ಮಂದಂ ತದೀಯ ಕರಪಲ್ಲವ ತಾಡಿತೋರ ಸುಶ್ವಾಪ ಕುಡ್ಮಲಿತ ಲೋಚನ ಪುಂಡರೀಕ. ತಾಯಿ ತೊಡೆ ಮೇಲೆ ಇಂಪಾದ ಕಥೆಗಳು, ಬಣ್ಣ ಬಣ್ಣದ ಕಥೆಗಳನ್ನು ಕೇಳ್ತಾ, ಬಣ್ಣ ಬಣ್ಣದ ಕನಸು ಕಾಣ್ತಾ ಆ ಅರವಿಂದ ನಯನಗಳನ್ನು ಮೆಲ್ಲ ಮೆಲ್ಲನೆ ಮುಚ್ಚುತ್ತಾ ಇದ್ದ ಕೃಷ್ಣ ತಾಯಿ ಮೆಲ್ಲನೆ ತಟ್ಟುತ್ತಾ ಇದ್ದರೆ ಆ ತಟ್ಟುವಿಕೆಯ ಲಯಕ್ಕೆ ತಕ್ಕಂತೆ ಹೂಗುಟ್ಟುತ್ತಾ ನಿದ್ರೆ ಮಾಡಿದ ಅಂತ. ವಾತ್ಸಲ್ಯ ಬಹಳ ಬಹಳ ಅದ್ಭುತ. ಜನಂ ಚೌರ್ಯ ಭವಸ್ಯ ಭೂಯಾನ್ನ ಸ್ತಂಹಸೋ ಭೂಯಾನ್ನ ಸ್ತಂಹಸೋ ನಿರ್ಹರಣಾಭ್ಯುಪಾಯಃ ಮತ್ವೇತಿ ನೂನಂ ನವನೀತ ಚೌರ್ಯೇ ಮಥೋರ್ನಿಹಂತ ಮತಿ ಮಾಮ ಬಂಧ. ಶಂಕರಾಭರಣದ ಸ್ವಾರಸ್ಯವೇ ಸ್ವಾರಸ್ಯ ಶಂಕರಾಭರಣರಾಗದ್ದು. ದಿಗ್ಯಾಚನಂ ಚೌರ್ಯ ಭವಸ್ಯ ಭೂಯಾತ್ ಅಸ್ತ್ಯಂಹಸೋ ನಿರ್ಹರಣಾಭ್ಯುಪಾಯ. ಕೃಷ್ಣ ಬೆಣ್ಣೆ ಕದಿಯೋದಕ್ಕೆ, ಆ ಗವ್ಯ ಹಾಲು ಮೊಸರು ಬೆಣ್ಣೆ ತುಪ್ಪಗಳನ್ನು ಕದಿಯೋದಕ್ಕೆ ಕಾರಣ ಏನಂದರೆ, ಬೇಡಬಹುದಾಗಿತ್ತಲ್ಲ, ನೀನು ಕೇಳಿದ್ರೆ ನಾವು ಕೊಡೋದಿಲ್ವಾ ಅಂತಂದರೆ, ಬೇಡುವ ಪಾಪಕ್ಕೆ ಪರಿಹಾರ ಇಲ್ಲ, ಯಾಚನೆಗಿಂತ ಹೀನ ಇನ್ಯಾವುದೂ ಇಲ್ಲ ಅಂಥ ಪಾರ್ವತಿಗೆ ಶಿವ ಭಿಕ್ಷಾಟನೆ ಮಾಡೋದನ್ನು ನೋಡಿ ಸಂಕಟ ಆಯಿತಂತೆ. ರಾಮಾದ್ಯಾಚಯ ಮೇದಿನೀಂ ಧನಪತೇರ್ ಬೀಜಂ ಬಲ ಲಾಂಗನಂ ಪ್ರತೇಶಾನ್ ಮಹಿಷಂ ತವಸ್ತಿ ವೃಷಭ ಬಾಲಂ ತ್ರಿಶೂಲಾದಪಿ ಶಕ್ತಾಹಂ ತವಚಾನ್ನದಾನಕರಣೆ ಸ್ಕಂದೋಸ್ತಿ ಗೋರಕ್ಷಣೆ ಖಿನ್ನಾಹಂ ತವ ಯಾಚನಾತ್ ಪಶುಪತೆ ಭಿಕ್ಷಾಟನಂ ಮಾಕೃತಾಹ ಅಂತಂದಳು. ಹೋಗಿಬಿಟ್ಟು ಪರಶುರಾಮನ ಹತ್ರ ಜಮೀನನ್ನು ದರಖಾಸ್ತು ಮಾಡಿಸ್ಕೋ, ಅವನು ಮೂರು ಲೋಕವನ್ನು ಗೆದ್ದಿದ್ದಾನೆ, 21 ಬಾರಿ ಕ್ಷತ್ರಿಯರನ್ನ ಧ್ವಂಸ ಮಾಡಿ ಸಕಲ ಭೂಮಿಯೂ ಅವನದಾಗಿದ್ದೆ, ಇನ್ನು ಕುಬೇರನ ಹತ್ರ ಹೋಗಿ ಬೀಜಗಳಿಗೆ ಸಾಲ ತೆಗೆದುಕೋ, ಇನ್ನು ಯಮನ ಹತ್ರ ಕೋಣ ಉಂಟು, ನಿನ್ನ ಹತ್ರ ಎತ್ತು ಉಂಟು, ಇಬ್ಬರನ್ನೂ ಸೇರಿಸಿಕೋ, ಮತ್ತು ಬಲರಾಮನ ಹತ್ರ ನೇಗಿಲನ್ನು ಕಡಾತ, ಆಮೇಲೆ ಇನ್ನೂ ಅಗಿಯಬೇಕು ಅಂದರೆ ತ್ರಿಶೂಲವೇ ಇದೆ, ನಾನು ಬುತ್ತಿ ತರ್ತೀನಿ ಅಡುಗೆ ಮಾಡಿ ಹಾಕ್ತೀನಿ ಅನ್ನಪೂರ್ಣೆ, ನಮ್ಮ ಸ್ಕಂದ ಇದ್ದಾನೆ ಅವನು ದನ ಮೇಯಿಸ್ತಾನೆ, ಗಣಪತಿಗೆ ಮಾತ್ರ ಕೆಲಸ ಹೇಳಲಿಲ್ಲ ಮುದ್ದಿನ ಮಗ, ಅದಕ್ಕಾಗಿ ಬೆಳೆ ಬೆಳೆದ ಮೇಲೆ ತಿನ್ನೋದಕ್ಕೆ ಮಾತ್ರ ಅವನು.
ನೀನು ಭಿಕ್ಷೆ ಎತ್ತೋದನ್ನು ನೋಡಿ ನನಗೆ ಬೇಜಾರಾಗಿದೆ ಶಿವ, ಖಿನ್ನ ಅಹಂ ತವ ಯಾಚನಾ ಅತ್ತಂತ. ಹೀಗಾಗಿ ಯಾಚನೆ ತುಂಬ ಅವಮಾನಕಾರಿಯಾದದ್ದು. ಕಳ್ಳತನ ಮಾಡಿದರೆ ಪ್ರಾಯಶ್ಚಿತ್ತ ಉಂಟು, ಧರ್ಮಶಾಸ್ತ್ರಗಳೇ ಹೇಳುತ್ತವೆ. ಹಾಗಾಗಿ ನಿಷ್ಕೃತಿ ಅನ್ನುವಂಥದ್ದು ನಿರ್ಹರಣಾಭಿಪಾಯ ಇದೆ ಚೌರ್ಯಕ್ಕೆ. ಅದಕ್ಕೋಸ್ಕರವಾಗಿ ಚೌರ್ಯ ಅದರೊಳಗೆ ಸ್ವರ್ಣಸ್ಥೇಯ ಮಾಡಿದ್ರೆ ಮಾತ್ರ ಮಹಾಪರಾಧ, ಬಂಗಾರ ಕದ್ದರೆ. ನಾವು ಕದಿಯೋದು ಬೆಣ್ಣೆ, ಅದಕ್ಕೋಸ್ಕರವಾಗಿ ಏನು ತೊಂದರೆ ಇಲ್ಲ, ಪರಿಹಾರ ಉಂಟು ಅಂತ ಭಾವಿಸಿ ಕದಿಯೋದಕ್ಕೆ ಆರಂಭ ಮಾಡ್ದ ಅಂತ ಕವಿಯ ತನ್ನದೇ ಆದಂಥ ಕಾವ್ಯಲಿಂಗಾಲಂಕಾರದ ಒಂದು ಪದ್ಯ. ನಿಪೀಡಯನ್ನಗ್ರಪದೇನ ಪೃಥ್ವೀ ಉನ್ನಮ್ಯ ದೇಹಂ ದೃಶಮೂರ್ಧ್ವಬಾಹುಃ ಪಯೋಘಟಸ್ಪರ್ಶಮಶಕ್ನುವಾನಃ ಪಯೋಘಟಸ್ಪರ್ಶಮಶಕ್ನುವಾನಃ ತ್ರಿವಿಕ್ರಮೋಭೂ ಪರಿಹಾಸಪಾತ್ರಂ ತ್ರಿವಿಕ್ರಮೋಭೂ ಪರಿಹಾಸಪಾತ್ರಂ. ಮತ್ತೊಂದು ಅದೇ ಸುಕುಮಾರ ಕವಿಯ ಕೃಷ್ಣ ವಿಲಾಸದ ಪದ್ಯ. ಬೆಣ್ಣೆ ಕದಿಯೋದಕ್ಕೆ ಅಂತ, ಹಾಲು ಕದಿಯೋದಕ್ಕೆ ಅಂತ ಕೋಣೆಗೆ ಉಗ್ರಾಣಕ್ಕೆ ಹೊರಟಿದ್ದಾನೆ. ಮೇಲೆ ನೆಲುವಿನಲ್ಲಿ ಆ ಬೆಣ್ಣೆಯ ಗಡಿಗೆಗಳು, ಹಾಲಿನ ಮೊಸರಿನ ಗಡಿಗೆಗಳನ್ನು ಕಟ್ಟಿದ್ದಾರೆ. ಅದನ್ನು ಎಟುಕಿಸಿಕೊಳ್ಳಬೇಕು. ಅದಕ್ಕೆ ಕೃಷ್ಣನ ಪ್ರಯತ್ನ ನೋಡಿ. ತುದಿಗಾಲಲ್ಲಿ ಅಗ್ರಪದೇನ ನಿಪೀಡಯನ್ ಪೃಥ್ವೀಂ, ತುದಿಗಾಲಲ್ಲಿ ಭೂಮಿಯನ್ನೆಲ್ಲ ಬಲಬಿಟ್ಟು ಒತ್ತಿಕೊಂಡು ಸಾಕಷ್ಟು ಮೇಲಕ್ಕೆ ಹಿಮ್ಮಡಿಯನ್ನು ಎತ್ತಿಕೊಂಡು ಕಣ್ಣನ್ನು ಮೇಲಕ್ಕೆ ಹೀಗೆ ಚಾಚಿಕೊಂಡು ಕೈಯನ್ನು ಮೇಲೆ ಮೇಲೆ ಚಾಚಿ ಚಾಚಿ, ಆದರೂ ಆ ಹಾಲಿನ ಪಾತ್ರೆ ಸಿಗದೆ ತ್ರಿವಿಕ್ರಮ ಪರಿಹಾಸ ಪಾತ್ರವಾಗ್ತಾ ಇದ್ದಾನೆ ಅಂತ. ಅವನು ತ್ರಿವಿಕ್ರಮನಾದಾಗ ಸೂರ್ಯ ಬಿಂಬವೇ ಪಾದಪೀಠವಾಯಿತು, ಅಷ್ಟು ಎತ್ತರಕ್ಕೆ ಅವನು ಹೋದ. ಆದರೆ ಈಗ ಮೇಲಿನ ಮೊಸರುಗಡಿಗೆಯನ್ನು ಎಟಕಿಸಿಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದಾನೆ ಅಂತ ಇನ್ನೊಂದು ಕಡೆ ಕವಿ ಹೇಳ್ತಾನೆ. ನಿಮಿತ ಶ್ವಸಿತೋ ನಿಭೃತೈಃ ಪದೈಃ ನಿಶಿಕಥಂಚನ ಗರ್ಭಗೃಹಂಗತಃ ಸತು ಭಯಾದ ಸಮಪ್ತ ಮನೋರಥೋ ನಿವವೃತೇ ನವನೀತ ಹರೋ ಹರಿಹಿ. ಉಸಿರು ಬಿಗಿ ಹಿಡ್ಕೊಂಡು ಇಲ್ಲಿ ಉಸಿರಾಡಿದ್ರೆ ಶಬ್ದ ಕೇಳಿಸುತ್ತು ಅಂತ ಅಂದುಕೊಂಡು ಕತ್ತಲಿನಲ್ಲಿ ಹೇಗೇಗೋ ತಡವುಕೊಂಡು ತಟ್ಟಾಡಿಕೊಂಡು ಅಡುಗೆ ಮನೆಗೆ ಹೋದ. ಆದರೆ ಆ ಕತ್ತಲನ್ನು ನೋಡಿ ಹೆದರಿಕೆಯಾಗಿ ಓಡಿ ಬಂದುಬಿಟ್ಟ ವಾಪಸ್ಸು ಅಂತ ಹೇಳಿಬಿಟ್ಟ. ಅಂದರೆ ಯಾವ ಪ್ರಳಯಕಾಲದ ಕತ್ತಲಿನಲ್ಲಿ ಯಾವನೊಬ್ಬನೇ ಬೆಳಕಾಗಿರ್ತಾನೋ ಅವನು ಈ ಕತ್ತಲನ್ನು ನೋಡಿ ಹೆದರದ ಅಂತ. ಅಂದರೆ ಕಾವ್ಯ ಇರುವುದೆಲ್ಲ ಅಷ್ಟೇ, ಅಧ್ಯಾರೋಪದಲ್ಲಿಯೇ ಇಡೀ ಕಾವ್ಯ. ನಾನು ಸದಾ ಹೇಳ್ತಾ ಇರ್ತೀನಿ, ನಿಜವಾಗಿ ವೇದಾಂತ ಅರ್ಥ ಆಗಬೇಕು ಅಂದರೆ ಕಾವ್ಯ ಓದಬೇಕು. ಕಾವ್ಯ ಓದದೆ ವೇದಾಂತ ಅರ್ಥ ಆಗಿದೆ ಅಂದರೆ ಅವರು ವೇದಾಂತ ಸರಿ ಇಲ್ಲ ಅಂತ, ಅಥವಾ ಅವರಿಗೆ ಲೋಕವನ್ನೇ ಚೆನ್ನಾಗಿ ಕಾವ್ಯದಂತೆ ಗಮನಿಸಿ ವೇದಾಂತವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಅಂತ. ಇದು ಎರಡು, ಪಶುರಥವಾ ಪಶುಪತಿ, ಇದು ಎರಡಾಗಿರಬೇಕು. ಈ ಕಾವ್ಯ ಕಲ್ಪನೆಯಲ್ಲಿ ಇರುವುದೆಲ್ಲ ಅಧ್ಯಾರೋಪಾಪವಾದ ವಿವೇಕ. ಹಾಗಾಗಿ ವೇದಾಂತಕ್ಕೋಸ್ಕರವಾಗಿ ಇದೇ ಬೇಕು, ಮತ್ತಿನ್ಯಾವುದೂ ಅಲ್ಲ. ತತ್ಸವಿಧ ಸಂಚರಣೆ ಸತತ್ರ ವಕ್ತುಂ ನಿಮಿತ್ತಮುಚಿತಂ ಕೃತನಿಶ್ಚಯಸಂ
अभ्यर्णयेव निदधे दधिभाजनस्य लीलायतोपकरणानि निजानि शौरिः ಇದು ಇನ್ನೊಂದು ತುಂಬ ಅಭಿರಾಮವಾದ ಕಲ್ಪನೆ, ತುಂಬ ಅಭಿನವವಾದ ಕಲ್ಪನೆಯೂ ಹೌದು. ಕೃಷ್ಣ ತಾನು ಹಾಲು ಮೊಸರು ಗಡಿಗೆಗಳೆಲ್ಲ ಇರುವ ಜಾಗದಲ್ಲಿಯೇ ತನ್ನ ಆಟದ ಸಾಮಾನನ್ನೆಲ್ಲ ಇಟ್ಟಿದ್ದಂತೆ. ಯಾವುದಾದರೂ ಒಂದು ನೆಪ ಮಾಡಿಕೊಂಡು ಅದರ ಹತ್ತಿರಕ್ಕೆ ಹೋಗಬೇಕು ಅಂತ ಹಾಗೆಯೇ ಓಡಾಡ್ತಾ ಇದ್ರಂತೆ. ಇಷ್ಟೇ ಈ ಪದ್ಯದ ತಾತ್ಪರ್ಯ. ಅದು ಸಾಕಷ್ಟು ಕ್ಷಮೆ ಆಗ್ತಾ ಇತ್ತಲ್ವ, ಯಾಕಲ್ಲಿ ಹೋದೆ ಅಂದರೆ ನನ್ನ ಆಟದ ಸಾಮಾನು ಇತ್ತು ಅಂತ. ಒಂದೇ ಎರಡೇ ಆಟದ ಸಾಮಾನು ಬೇಕಾದಷ್ಟು. ಮಕ್ಕಳ ಬದುಕನ್ನೆಲ್ಲ ಬಗೆಗಣ್ಣನ್ನು ತೆರೆದು ನೋಡದೇ ಇದ್ದರೆ ಇಂಥ ಪದ್ಯಗಳನ್ನು ಬರೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಇಡೀ ಕೃಷ್ಣವಿಲಾಸದ ಮೂರನೇ ಸರ್ಗದಲ್ಲಿ ಇಂಥ ಪದ್ಯರತ್ನಗಳು ಹಲವಾರು ಉಂಟು. ಇನ್ನು ನಮಗೆ ಸಮಯವಿಲ್ಲದ ಕಾರಣ ಇಲ್ಲಿಗೆ ಆ ಕೃಷ್ಣವಿಲಾಸಕ್ಕೆ ವಿದಾಯ ಹೇಳಿ ಮುಂದೆ ಹೋಗಬೇಕಾಗಿದೆ. ಕೃತಿರೇವ ನಾಸ್ತಿ ಘಟಿತೋ ಘೋರೋಪಚಾರೋ ಮಯಾ ಮಾಕಾಶ್ಗಿ ಸುವಿಷಾದಮೆತ್ರ ವಿಪುಲಂ ದೈವಂ ನಿಷಾದಾತ್ಮ್ಯಹಂ ದೇವೇಶೇ ತ್ವಯಿ ದೈವತಂ ಕಿಮಪರಂ ಯಸ್ಮಸ್ಸಲಾಗ್ರಂ ಫಲಂ ಗಾಂಧಾರೀವಚಸಾಂ ಫಲಂ ತವ ಶರೇ ತತ್ಖಾದಿತಂ ರೋಚಕಂ. ಶ್ರೀಕೃಷ್ಣನ ಬದುಕಿನ ಬೇರೆ ಮುಖಗಳನ್ನು ಪೂರ್ವಕವಿಗಳು ಅಷ್ಟಾಗಿ ಚಿತ್ರಿಸಲಿಲ್ಲ ಅಂತ ಆ ಒಂದು ಪ್ರಯತ್ನದಿಂದ ನಾನು ಮಾಡಿದ ಚಪಲ ಪ್ರಯತ್ನ ಇದು. ಇದು ಸುಮಾರು ಈ ಕೆಲವು ಪದ್ಯಗಳು 25 ವರ್ಷಗಳ ಹಿಂದೆ ಬರೆದದ್ದು, 20-25 ವರ್ಷಗಳ ಹಿಂದೆ. ಕೃಷ್ಣ ಭಾವ ಆಗಲಿಂದ ಜಾಗೃತವಾದದ್ದು. ಕಾಲಿನಲ್ಲಿ ಬೇಡನ ಬಾಣ ಬೇಯ್ತಾ ಇದೆ. ಆಗ ಕೃಷ್ಣನಿಗೂ ಆ ಬೇಡನಿಗೂ ಆದಂಥ ಸಂವಾದ ಇದು. ಬೇಡ ಜರ ಅವನು ಕೇಳ್ತಾನೆ, ಸ್ವಾಮಿನ್ ನಿಷ್ಕೃತಿರೇವ ನಾಸ್ತಿ ಘಟಿತೋ ಘೋರೋಪಚಾರಮಯ. ನನ್ನಿಂದ ಘೋರವಾದ ಅಪಚಾರ ಘಟಿತವಾಗಿದೆ, ಇದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ, ನಿಮ್ಮ ಕಾಲಿಗೆ ಬಾಣ ಹಾಕ್ಬಿಟ್ನಲ್ಲ ನಾನು ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಮಾಕಾರ್ಷಿ ಸುವಿಷಾದಮತ್ರ ವಿಪುಲಂ ದೈವಂ ನಿಷಾದ ಅದ್ಮ್ಯಹಂ. ನೀನು ದುಃಖ ಪಡಬೇಡ, ಇದು ದೈವ, ಇದು ವಿಧಿ, ನಾನು ಹೀಗೆ ಹೋಗಬೇಕು ಅಂತ ಇದ್ದದ್ದು ಆ ಒಂದು ಫಲವನ್ನು, ಅದನ್ನು ನಾನು ದೈವವನ್ನು ನಾನು ತಿಂತಾ ಇದ್ದೀನಿ, ಮತ್ತೇನೂ ಅಲ್ಲ ಅಂತ. ಅದಕ್ಕೆ ಒಂದು ಪ್ರಶ್ನೆ, ದೈವೇಶೇ ತ್ವಯಿ ದೈವತಂ ಕಿಂ ಅಪರಂ. ದೇವೇಶನಾದ ನೀನೇ ಇರುವಾಗ ಮತ್ತೊಂದು ವಿಧಿ ಅಂತ ಹೇಗೆ ಸಾಧ್ಯ, ವಿಧಿಗೆ ಅಪ್ಪ ಅಲ್ವಾ ಅಂತ ಅವನ ಪ್ರಶ್ನೆ. ಅದಕ್ಕೆ ಈತ ಹೇಳ್ತಾನೆ, ಎನ್ ಮೌಸಲಾಗ್ರಂ ಫಲಂ, ಯಾವುದು ನಾನು ತಿನ್ನುವುದೀಗ ಅಂದರೆ ಒನಕೆಯ ತುದಿಯ ಫಲ ಅಂತ. ಇದಕ್ಕೆ ನಾವು ಆ ಒಂದು ಮೌಸಲ ಪರ್ವಕ್ಕೆ ಹೋಗಬೇಕು. ಗಾಂಧಾರಿ ವಚಸಾಂ ಫಲಂ ತವಶರೇ ತತ್ಖಾದಿತಂ ರೋಚಕಂ ಅಂತ. ಗಾಂಧಾರಿ ಕುರುವಂಶ ನಾಶವನ್ನು ನೀನೇ ಮಾಡದೆ ಅಂತ ಭ್ರಮೆಪಟ್ಟು ಶಾಪ ಕೊಡ್ತಾಳೆ, ನಿನ್ನ ವಂಶವೂ ಹೀಗೆ ಹಾಳಾಗಲಿ ಅಂತ. ಆಯ್ತಮ್ಮ ಅದಕ್ಕೇನು ಅನುಭವಿಸ್ತೀನಿ ಅಂತ ಹೇಳಿದ್ದ. ಗೊತ್ತು ತನ್ನ ವಂಶದವರು ಕೆಟ್ಟ ಕೆಲಸ ಮಾಡಿದರೆ ಅವರಿಗೂ ಇದೇ ಗತಿ ಅಂತ. ಆದರೆ ಗಾಂಧಾರಿಗೆ ಕೃಷ್ಣನ ದೃಷ್ಟಿ ಎಲ್ಲಿ ಬರೋಕ್ಕೆ ಸಾಧ್ಯ, ಅವಳಿಗೆ ಧೃತರಾಷ್ಟ್ರನ ದೃಷ್ಟಿಯೇ ಇದ್ದದ್ದು. ಕಣ್ಣನ್ನು ಕಟ್ಟಿಕೊಂಡ ಮೇಲೆ ಇದ್ದ ದೃಷ್ಟಿಯು ಹೋದ ಮೇಲೆ ಇನ್ನು ಹೇಗೆ ಅಂತರ್ದೃಷ್ಟಿ ಬರೋಕ್ಕೆ ಸಾಧ್ಯ, ಬಹಿರ್ದೃಷ್ಟಿಯೇ ಇಲ್ಲದೇ ಇದ್ದಾಗ. ಹಾಗಾಗಿ ಅವಳ ಮಾತನ್ನು ನಡೆಸೋಣ. ಯಾತಕ್ಕೆ ತನ್ನ ಒಂದು ಅವತಾರದ ಕಟ್ಟ ಕಡೆಯ ಪ್ರಾಜೆಕ್ಟ್ ಏನಂದರೆ ತನ್ನ ವಂಶನಾಶವನ್ನು ಮಾಡುವಂಥದ್ದು. ವೇದಾಂತದ ಮುಖ್ಯ ಸ್ವರೂಪ ಇದೇನೆ.
ವೇದ ತಾನು ಪ್ರತ್ಯೇಕವಾಗಿ ನಿಂತರೆ ವೇದ ಹೇಗೆ ವೇದ ಆಗುತ್ತೆ? ಎತ್ತರ ವೇದ ಅವೇದಾಹ, ಇದು ಉಪನಿಷತ್ತಿನದೇ ಮಾತು. ಶಂಕರರು ಛಾಂದೋಗ್ಯ ಭಾಷ್ಯದಲ್ಲಿ ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ನಿಮ್ಮ ವಾದದಂತೆ ನೋಡಿದ್ರೆ ಕಡೆಗೆ ವೇದವನ್ನು ತಿರಸ್ಕರಿಸಬೇಕಲ್ಲ ಅಂತ. ತದಿಷ್ಯತೆಯೇವ ಅಸ್ಮಾಭಿ, ನಾವು ಬಯಸೋದೇ ಅದಲ್ವೇ ಅಂತ. ವೇದ ಒಂದು ಪ್ರತ್ಯೇಕವಾಗಿ ನಾನು ಇದ್ದೀನಿ ಅಂತಂದರೆ ಆ ಅದ್ವೈತ ಏನು ಬಂತು ಅಂತ ಹೇಳಿಬಿಟ್ಟಿದನುವೆ. ಇದನ್ನೇ ರಸಸಿದ್ಧಾಂತದಲ್ಲಿ ಕೂಡ ಬಳಸ್ತೀವಿ ನಾವು. ಭಾವದಿಂದ ಯಾವ ರಸ ಬರುತ್ತೆ ಆ ರಸಾಸ್ವಾದನ ಕಾಲದಲ್ಲಿ ಭಾವ ಅಭಾವವಾಗಿರುತ್ತೆ ಅಂತ. ಭಾವ ಅಭಾವವಾಗದೆ ರಸ ಹೇಗೆ ಸಿದ್ಧವಾಗುತ್ತೆ? ಜಗತ್ತು ಜಗತ್ತಾಗಿ ತೋರದೇ ಇದ್ದಾಗಲೇ ಬ್ರಹ್ಮವಾಗಿ ಕಾಣುವುದು. ಜಗತ್ತಿನ ನಾಮರೂಪಗಳು ಅಳಿದಲ್ಲದೆ ಬ್ರಹ್ಮಭಾವ ಹೇಗೆ ಬರುವಂಥದ್ದು? ಹಾಗಾಗಿ ನನ್ನ ಅವತಾರದ ಫಲ ನನ್ನ ವಂಶವನ್ನು ನಾಶನ ಮಾಡುವಂಥದ್ದು. ಅನ್ಯಾಯ ಎಲ್ಲಿದ್ದರೂ ಅದನ್ನು ವೈಂಡ್ ಅಪ್ ಮಾಡಬೇಕು, ಅದನ್ನು ಧ್ವಂಸ ಮಾಡಬೇಕು ಅಂತ. ಹಾಗಾಗಿ ನಿಷಾದ, ನಾನು ಒನಕೆಯ ತುದಿಯ ಫಲ ತಿಂದೆ ಅಂತ. ಒನಕೆ ಚಿಗುರೋದೆಲ್ಲಿ? ಇನ್ನು ಅದು ಹೂತು ಅದು ಹಣ್ಣಾಗೋದು ಎಲ್ಲಿ? ಅಂದರೆ ಒನಕೆ ಚಿಗುರದಂತೆಯೇ ನಾನು ಹಣ್ಣು ತಿನ್ನೋದು ಅಂತ. ನಾನು ಭೋಗಿ ಅಲ್ಲ ಅನ್ನುವುದು ಒಂದು ತಾತ್ಪರ್ಯ. ಅದು ದ್ವಾಸುಪರ್ಣ ಮಂತ್ರದಲ್ಲಿ ಬರುತ್ತಲ್ಲ, ಒಂದು ಏಕಃ ಪಕ್ಷಿ ಯಾವುದಿದೆ ಅದು ಸುಪರ್ಣ, ಸ್ವಾದು ಪಿಪ್ಪಲ ಮತ್ತಿ ಅನ್ಯ ಅಭಿಷಾಕ ಶೀತಿ. ಸುಮ್ಮನೆ ಅದನ್ನು ನೋಡ್ತಾ ಇರುತ್ತೆ. ಆ ರೀತಿಯಲ್ಲಿ ನಾನು ಸಾಕ್ಷಿಯಾಗಿದ್ದವನು, ಯಾವ ಫಲವನ್ನು ತಿನ್ನಲ್ಲ, ತಿಂದರೆ ಒನಕೆ ಹಣ್ಣು ಒನಕೆ ಮರ ಬಿಟ್ಟಂತ ಹಣ್ಣು ತಿನ್ನುವುದಷ್ಟೇ, ಅದು ಮೃಗತೃಷ್ಣಿಕಾಲ ಜಲದೃಷ್ಟಿಯ ಅಸಂಭವ್ಯವಾದದ್ದು ಅಂತ. ಮತ್ತು ಇನ್ನೊಂದು, ಅದು ನಿನ್ನ ಬಾಣದ ಫಲ ಅಂತ. ಫಲ ಅನ್ನೋದಕ್ಕೆ ಬಾಣದ ತುದಿ ಅಂತಲೂ ಸಂಸ್ಕೃತದಲ್ಲಿ ಅರ್ಥ ಉಂಟು. ನಿನ್ನ ಬಾಣದ ತುದಿ ನಾನು ತಿಂದಂಥ ಫಲ, ಹಾಗಾಗಿ ಅದು ಬಹಳ ರುಚಿಕರವಾದ ಫಲ ತಿಂದಿದ್ದೀನಿ.